सच्चास्त्रोदितवर्त्मना पदमिदं ध्यायन् मदंकांकितो मन्मन्त्रं जप शास्त्र संपदमथो दास्यामि भाग्यैसा तत्तत्वान्यपि बोधयामि तदनुप्राप्यो मदङ्घ्रिर्भवे द्वित्याघोषयतीव यःकरचयैस्तम्वाजि वक्त्रं भजे सत्सङ्घमानस सरोवरमध्यवर्ती कृष्णाङ्घ्रिचारु कमलार्पित चित्तवृत्तिः शास्त्रातिमञ्जुपदरञ्जितरम्य संसत् आस्माकहृत्सरसिजेस्तु समध्वहंसः विमलसकलगात्रं शुद्धकैवल्यपात्रं शुभगुणगणसान्द्रं भूमिभूषामणीन्द्रम् विदितसकलशास्त्रं साधुचित्तं यतीन्द्रं तुरगवदनभाजं नौमि सद्वादिराजम् श्रीराघवेन्द्र सकल प्रदाता स्वपाद कंजद्वय भक्तिमद्भ्यः अगाद्रि संभेदन दृष्टि वज्र क्षमा सुरेन्द्रो वतु मां सदायं श्री गुरुभ्यो नमः क्षेम इति वाचि जन्माद्यस्य यतोऽन्वयात् इतरतश्चार्थेष्वभिज्ञस्वराट् तेने ब्रह्म हृदायादिकवये मुह्यन्ति यं सूरयः तेजो वारिमृदां यथा विनिमयो यत्र त्रिसर्गो मृषा धाम्ना स्वेन सदा निरस्तकुहकं सत्यं परं धीमहि ತನ್ನನ್ನು ಗರ್ಭದಲ್ಲಿ ಬದುಕಿಸಿದಂತಹ ಭಗವಂತ ಕೃಷ್ಣನ ಬಗ್ಗೆ ನನಗೆ ಇನ್ನೂ ಚೆನ್ನಾಗಿ ವಿವರಿಸಿ ಅಂತ ಪರೀಕ್ಷಿತ ರಾಜ ಶುಕಾಚಾರ್ಯರಲ್ಲಿ ಕೇಳ್ತಾ ಇದ್ದಾನೆ. ಸುತ್ತಲೂ ಪರ್ಯವಸ್ಥಿತನಾಗಿ, ಪರ್ಯವಸ್ಥಿತಾಯ ನಮಃ ಅಂತ ಒಂದು ವಿಷ್ಣು ಸಹಸ್ರನಾಮದಲ್ಲಿ ನಾಮ, ಸುತ್ತಲೂ ರಕ್ಷಣೆ ಮಾಡುವವನು ಅಂತ. ಪರಿತಃ ಸುತ್ತಲೂ ನಮ್ಮನ್ನು ರಕ್ಷಣೆ ಮಾಡುವವನು, ಆದ್ದರಿಂದ ಅವನನ್ನು ಪರ್ಯವಸ್ಥಿತ ಅಂತ ಕರೆಯು. ನನ್ನನ್ನು ಸುತ್ತಲೂ, ಆ ಗರ್ಭದ ಸುತ್ತಲೂ ನನ್ನನ್ನು ರಕ್ಷಣೆ ಮಾಡಿದಲ್ವ ಕೃಷ್ಣ, ಪರ್ಯವಸ್ಥಿತ ರೂಪದಿಂದ ನನ್ನನ್ನು ರಕ್ಷಣೆ ಮಾಡಿದಲ್ವ, ಆ ಕೃಷ್ಣನ ಬಗ್ಗೆ ಇನ್ನೂ ಚೆನ್ನಾಗಿ ನನಗೆ ವಿವರಿಸಿ ಅಂತ ಶುಕಾಚಾರ್ಯರ ಬಳಿ ಪರೀಕ್ಷಿತ್ ಮಹಾರಾಜ ಕೇಳ್ತಾ ಇದ್ದಾನೆ. ಶುಕಾಚಾರ್ಯರು ಆಯಿತು ಅಂತ ಹೇಳಿದರು. ಕೃಷ್ಣನ ಬಗ್ಗೆ ಕೇಳಿದಿ, ಇದು ನನ್ನನ್ನು ನಿನ್ನನ್ನು ಯಾರು ಪ್ರಶ್ನೆ ಮಾಡ್ತಾರೆ ಅವರನ್ನೆಲ್ಲರನ್ನೂ ಕೂಡ ಈ ಕೃಷ್ಣನೆಂಬ ಕಥೆ ಪವಿತ್ರಗೊಳಿಸ್ತದೆ, ಶುಚಿಯನ್ನಾಗಿ ಮಾಡ್ತದೆ. ಶುಚಿಯಾದ ಭಗವಂತ, ಆ ಶುಚಿಯಾದ ಭಗವಂತನನ್ನು ನಾವು ಉಪಾಸನೆ ಮಾಡಿದರೆ ನಾವು ಕೂಡ ಶುಚಿಯಾಗ್ತದೆ. ಅದಕ್ಕೆ ಅವನಿಗೆ ಶುಚಯೇ ನಮಃ ಅಂತ ಹೇಳು, ಶುಚಿ ಅಂತ ಒಂದು ನಾಮ ಬರ್ತದೆ. ಶ್ರೀ ಶುಚಯೇ ನಮಃ, ಶ್ರೀ ಅವನು ಶುಚಿಯಾದವ, ನಮ್ಮನ್ನು ಶುಚಿಗೊಳಿಸ್ತಾನೆ. ನಾವು ಯಾವತ್ತೂ ಕೂಡ ಅಶುಚಿ ಸ್ನಾನ ಮಾಡ್ತೇವೆ, ದೇಹದ ಹೊರಗೆ ಸ್ನಾನ ಮಾಡ್ತೇವೆ, ಮಾನಸಿಕವಾಗಿ ನಾವು ಯಾವತ್ತೂ ಕೂಡ ಅಶುಚಿಗಳೇ. ಆ ಮಾನಸಿಕ ಶುಚಿಯನ್ನು ಕೊಡುವವ ಭಗವಂತ. ಅದರಿಂದ ಅವನ ಕಥೆಯನ್ನು ಹೇಳ್ತೇನೆ ಅಂತ
ಪರೀಕ್ಷಿತ್ ಮಹಾರಾಜರಿಗೆ ಶುಕಾಚಾರ್ಯರು ತಿಳಿಸಿದ್ರು. ದಶಮ ಸ್ಕಂದ ಒಂದ್ ಸ್ಕಂದ ಒಂದೇ, ಆದ್ರೆ ಪೂರ್ವಾರ್ಧ ಉತ್ತರಾರ್ಧ ಅಂತ ಡಿವೈಡ್ ಮಾಡಿ ನಮಗೆ ಈ ಹನ್ನೆರಡು ಸ್ಕಂದದ್ದು ಈ ಒಂದು ಸ್ಕಂದದಲ್ಲಿ ತುಂಬಿದೆ. ಅಷ್ಟುಂಟು ಕೃಷ್ಣನ ಕಥೆ. ಬೇರೆ ಎಲ್ಲ ಒಂಬತ್ತು ಹನ್ನೊಂದು ಹನ್ನೆರಡು ಹತ್ತನೇ ಸ್ಕ ಇಷ್ಟು ಸ್ಕಂದ ಎಲ್ಲ ಕತೆ ಇದರಲ್ಲಿ ಎರಡರಲ್ಲಿ ಸೇರಿದ್ರೆ ಆಗ್ತದೆ. ಅಷ್ಟು ಕತೆ ಕೃಷ್ಣನ ಕತೆ ಉಂಟು. ಏಳು ದಿವಸ ಕೃಷ್ಣನ ಕತೆಗೆ ಬೇಕು. ಅದರಿಂದ ಅಷ್ಟು ವಿಸ್ತಾರವಾದಂತಹ ಕತೆ. ಎಲ್ಲ ಕತೆಗಳನ್ನು ನೋಡಲಿಕ್ಕೆ ನಮಗೆ ಆಗಲ್ಲ. ಕಾಲ ನಿಯಾಮಕ ಭಗವಂತನ ಅನುಗ್ರಹ ಇರುವುದರಿಂದ ಆ ಕಾಲವನ್ನೇ ವಿಸ್ತಾರ ಮಾಡುವಂತ ಕೇಳ್ತಾ ಒಂದು ಗಂಟೆ ಕಾಲ ಅದೇ ನಮಗೆ ಎರಡು ಗಂಟೆ ಆಗಿ ಪರಿವರ್ತನೆ ಆಗಿದೆ. ಅಂದ್ರೆ ಭಗವಂತ ವಿಸ್ತಾರ ಅಂತ ಭಗವಂತನಿಗೆ ಒಂದು ಹೆಸರು ನಾಮ ವಿಸ್ತಾರಗೊಳಿಸುವ ಅಂತ. ನಮಗೆ ಆ ಒಂದು ಗಂಟೆಯಲ್ಲಿ ಎರಡು ಗಂಟೆಗಳ ಕತೆ ಆಗುವೆ. ಆ ರೀತಿಯಾಗಿ ಭಗವಂತ ಆ ಕಾಲವನ್ನು ವಿಸ್ತಾರ ಮಾಡುವೆ. ಕಾಲ ಒಂದೇ ಗಂಟೆ, ಆದ್ರೆ ಆ ಕಾಲದಲ್ಲಿ ಎರಡು ಗಂಟೆ ಆಗುವಷ್ಟು ಕತೆ ಅವನು ಒಂದು ಗಂಟೆಯಲ್ಲಿ ಹೇಳಿಸ್ಬೇಕು. ಅದರಿಂದ ಕಾಲವನ್ನು ವಿಸ್ತಾರ ಮಾಡುವಂತ ಕೇಳ್ತಾ ಕೃಷ್ಣನ ಕತೆಗೆ ನಾವು ಇಳಿಯೋಣ. ಮುಖ್ಯವಾಗಿ ಪ್ರತಿಯೊಂದು ಕೃಷ್ಣನ ಕಥೆಯನ್ನು ಕೇಳುವಾಗ ಕೃಷ್ಣ ಎಂಬ ಪದದಲ್ಲಿ ಅದನ್ನು ಅನುಸಂಧಾನ ಮಾಡಿಕೊಳ್ಳುವ. ಅವನಿಗೆ ಕೃಷ್ಣ ಅಂತ ಹೆಸರು. ಏನೇ ಒಂದು ಕತೆ ಕೇಳಿ, ಒಂದ ಅವನ ಕಥೆಯಲ್ಲಿ ಬಂದದ್ದು ಇನ್ನೊಬ್ಬರ ಪಾಪವನ್ನು ಅಪಹರಣ ಮಾಡಿದ್ರಿಂದ ಅವನಿಗೆ ಕೃಷ್ಣ. ಇಲ್ವ ಇನ್ನೊಬ್ಬರನ್ನು ಉದ್ಧಾರ ಮಾಡಿದ್ದಾನೆ, ಉದ್ಧಾರ ಮಾಡಿದಾಗ ಅವರ ಪಾಪವನ್ನು ಸೇರಿ ಅವರನ್ನು ಉದ್ಧಾರ ಮಾಡಿದ್ದಾನೆ, ಆದ್ರಿಂದ ಕೃಷ್ಣ. ಇಲ್ಲ ತನ್ನ ಸೌಂದರ್ಯದಿಂದ ಆ ಗೋಪಿಕಾಸ್ತ್ರೀಯರನ್ನು, ಗೋಪಿಕಾಸ್ತ್ರೀಯರ ಕಥೆ ಇಷ್ಟೇ, ಅವರೆಲ್ಲರೂ ಕೃಷ್ಣನ ಸೌಂದರ್ಯಕ್ಕೆ ಮರುಳಾಗಿ ಕೃಷ್ಣನೇ ತನ್ನ ಪತಿಯನ್ನಾಗಿ ಮಾಡಿಕೊಂಡವರು. ಆದ್ರೆ ಆ ಸೌಂದರ್ಯದ ಮೂಲಕ ತನ್ನೆಡೆಗೆ ಆಕರ್ಷಿಸಿದವನು ಕೃಷ್ಣ. ಇನ್ನು ಎಲ್ಲರನ್ನು ನಿಯಮನ ಮಾಡುವುದರಿಂದ ಅವನನ್ನು ಕೃಷ್ಣ. ಎಷ್ಟು ಅರ್ಜುನಾದಿಗಳನ್ನು ಎಲ್ಲರನ್ನೂ ಕೂಡ ನಿಯಮನ ಮಾಡಿದ್ದಾನೆ, ಅವರು ಎಲ್ಲರನ್ನು ನಿಯಮನ ಮಾಡುವುದರಿಂದ ಅವನು ಕೃಷ್ಣ. ಇನ್ನೊಬ್ಬರಿಗೆ ಸುಖವನ್ನು ಕೊಡುವುದರಿಂದ ಅವನು ಕೃಷ್ಣ. ನಂದಗೋಪನಿಗೆ, ಯಶೋಧೆಗೆ, ವಸುದೇವನಿಗೆ, ದೇವಕಿಗೆ, ಉದ್ಧವನಿಗೆ, ಅಕ್ರೂರನಿಗೆ, ಕುಬ್ಜೆಗೆ, ಯಾರೆಲ್ಲ ಇದ್ದಾರೆ ಯುಧಿಷ್ಠಿರನಿಗೆ, ಇವರೆಲ್ಲರಿಗೂ ಕೂಡ ಸುಖ ಕೊಟ್ಟವನಾದ್ರಿಂದ ಅವನನ್ನು ಕೃಷ್ಣ. ಈ ರೀತಿಯಾಗಿ ಕೃಷ್ಣ ಎಂಬ ನಾಮದಿಂದಲೇ ಇಡೀ ಕೃಷ್ಣನ ಕಥೆಯನ್ನು ನಾವು ಸ್ವೀಕಾರ ಮಾಡಬಹುದು. ಈ ರೀತಿಯಾಗಿ ಸುಖ ಕೊಟ್ಟದ್ದು ಮೊದಲು ಯಾರಿಗೆ, ಭೂಮಿಗೆ ಸುಖ ಕೊಟ್ಟವನಾದ್ರಿಂದ ಅವನು ಕೃಷ್ಣ. ಭೂಮಿಗೆ ಸುಖ ಕೊಟ್ಟ ಅಲ್ವಾ, ಆದ್ರಿಂದ ಕೃಷ್ಣ. ಏನಾಯ್ತು, ಒಮ್ಮೆ ಭೂಮಿಯಲ್ಲಿ ರಾಕ್ಷಸರ ಉಪಟಳ ಹೆಚ್ಚಾಯಿತು, ರಾಕ್ಷಸರ ಸಂಖ್ಯೆ ತುಂಬಾ ಆಯ್ತು. ಆವಾಗ ಭೂದೇವಿ ತುಂಬಾ ಕಷ್ಟಪಟ್ಟು, ಭೂಮಿಯಲ್ಲಿ ಸಜ್ಜನರಿರಬೇಕು, ಸಜ್ಜನರಿದ್ರಂತ ಭೂಮಿ ನಮ್ಮನ್ನು ಹೊತ್ಕೊಳ್ತಾಳೆ, ಯಾಕೆ ಸಜ್ಜನರಿಂದ ಉಪಕಾರ. ಅವರು ಸಾಧನ ಅನುಷ್ಠಾನವನ್ನೆಲ್ಲ ಮಾಡಿ ದೇವದೇವರ ಮೂಲಕ ಭೂಮಿಗೆ ಮಳೆ ತರಿಸ್ತಾರೆ, ಎಲ್ಲವನ್ನು ತರಿಸ್ತಾರೆ. ಆದ್ರೆ ಈ ರಾಕ್ಷಸರ ಸಂಖ್ಯೆ ಉಪಟಳ ಹೆಚ್ಚಾಯಿತು, ಭೂದೇವಿಗೆ ಆ ಭಾರವನ್ನು ಹೊತ್ಕೊಳ್ಳಿಕ್ಕೆ ಆಗ್ಲಿಲ್ಲ. ಆವಾಗ ಭೂಮಿ ಗೋರೂಪವನ್ನು ಧಾರಣೆ ಮಾಡಿಕೊಳ್ತಾಳೆ. ಗೋರೂಪವನ್ನು ಧಾರಣೆ ಮಾಡಿಕೊಂಡು ಆ ಗೋರೂಪದಿಂದನೇ ಬ್ರಹ್ಮದೇವರ ಬಳಿಗೆ ಹೋಗ್ತಾಳೆ. ಬ್ರಹ್ಮದೇವರ ಬಳಿಗೆ ಹೋದಾಗ ಬ್ರಹ್ಮದೇವರು ಆ ಗೋರೂಪದಲ್ಲಿರುವ ಭೂತಾಯಿಗೆ ಸಮಾಧಾನವನ್ನು ಮಾಡಿ ಅನಂತರ ಎಲ್ಲಾ ದೇವತೆಗಳನ್ನು ಕರೆದುಕೊಂಡು, ಎಲ್ಲ ಆ ದೇವತೆಗಳನ್ನು ಕರೆದುಕೊಂಡು ಸೀದಾ ಶ್ರೀಕೃಷ್ಣನ ಪರಮಾತ್ಮನ ಬಳಿಗೆ ಬ್ರಹ್ಮದೇವರು ಅವರನ್ನೆಲ್ಲ ಕರ್ಕೊಂಡು ಹೋಗ್ತಾರೆ, ಮಹಾವಿಷ್ಣುವಿನ ಬಳಿಗೆ ಕರ್ಕೊಂಡು ಹೋಗ್ತಾರೆ. ಆಗ ಭಗವಂತ ಏನು ಮಾಡಿದ ಕೇಳಿದ್ರೆ ಬ್ರಹ್ಮದೇವನಿಗೆ ಮಾತ್ರ ಕೇಳುವಂತೆ, ಇತರ ಯಾವ ದೇವತೆಯೂ ಕೇಳಲಿಲ್ಲ, ಬ್ರಹ್ಮದೇವರಿಗೆ ಮಾತ್ರ ಕೇಳುವಂತೆ ಭಗವಂತ ಆಕಾಶದಿಂದ ವಾಣಿಯನ್ನು ನುಡಿಸಿದ. ಭಗವಂತ ನುಡಿಸಿದ, ಏನು ಹೇಳಿದ ಅಲ್ಲಿ, ನಾನು ಅವತಾರ ಮಾಡಲಿಕ್ಕಿದ್ದೇನೆ, ವಸುದೇವ ದೇವಕಿಯರಲ್ಲಿ ನಾನು ಅವತಾರ ಮಾಡಲಿಕ್ಕಿದ್ದೇನೆ, ನಂದಗೋಪ ಯಶೋಧೆಯಲ್ಲಿ ನನ್ನ ಹೆಂಡತಿ ಆದಂತ ದುರ್ಗಾದೇವಿ ನನ್ನ ತಂಗಿಯಾಗಿ ಅವತರಿಸ್ತಾಳೆ, ಬಲರಾಮ ರೋಹಿಣಿಯಲ್ಲಿ ನನ್ನ ಅಣ್ಣನಾಗಿ ಅವತರಿಸ್ತಾನೆ. ಯಾಕೆ ಬಲರಾಮ ಅಣ್ಣನಾಗಿ ಬಂದದ್ದು,
ರಾಮಾಯಣ ಕಾಲದಲ್ಲಿ ಈ ಬಲರಾಮನೇ ಲಕ್ಷ್ಮಣನಾಗಿ ಬಂದದ್ದು. ಪುಣ್ಯವನ್ನು ಅಧಿಕವಾಗಿ ಸಂಪಾದನೆ ಮಾಡಿದ, ಅಂದರೆ ತನ್ನ ಯೋಗ್ಯತೆಯನ್ನು ಮೀರಿ. ಒಂದು ಕೊಡಪಾನದಲ್ಲಿ ಒಂದು ನೀರು ಹಾಕಬೇಕು, ಅದು ಎಷ್ಟು ತುಂಬುತ್ತದೆ ಅಷ್ಟು ಹಾಕಬೇಕು, ಅದಕ್ಕಿಂತ ಜಾಸ್ತಿ ನೀರು ಹಾಕಿದರೆ ಅದು ಚೆಲ್ತದೆ. ಅದೇ ರೀತಿ ಲಕ್ಷ್ಮಣ ತನ್ನ ಯೋಗ್ಯತೆಯ ಮೀರಿ ಪುಣ್ಯವನ್ನು ಸಂಪಾದನೆ ಮಾಡಿದ. ಇಷ್ಟು ಪುಣ್ಯ ಸಂಪಾದನೆ ಮಾಡಬೇಕಾದ, ಅದಕ್ಕೆ ಯೋಗ್ಯತೆ ಮೀರಿ ಪುಣ್ಯ ಸಂಪಾದನೆ ಮಾಡಿದರೆ ಅದು ಅವರಿಗೆ ಸಮಸ್ಯೆ ಆಗ್ತದೆ. ಇದು ದೇವತೆಗಳಿಗೆ ಮಾತ್ರ, ನಮಗೆ ನಿಮಗೆಲ್ಲ ಇನ್ನು ನಾವು ನೀವೆಲ್ಲ ಏನಾದರೂ ತಪ್ಪು ಕೆಲಸ ಮಾಡಿ ನಾವು ಯೋಗ್ಯತೆ ಮೀರಿ ಪುಣ್ಯ ಮಾಡಿತ್ತು, ಅದಕ್ಕೆ ದೇವರು ನಮ್ಮಲ್ಲಿ ಈ ರೀತಿ ಕೆಲಸ ಮಾಡಿಸಿದ ಅಂತ ಹೇಳುವುದಲ್ಲ. ಯೋಗ್ಯತೆ ಮೀರಿ ಪುಣ್ಯ ಮಾಡಿದದು ದೇವತೆಗಳು ಋಷಿಗಳು ಮಾತ್ರ. ನಾವು ನೀವು ನಮ್ಮ ಯೋಗ್ಯತೆ ಇರುವಷ್ಟು ಕೂಡ ಅಲ್ಲಿಗೂ ಕೂಡ ನಾವು ತಲುಪಲ್ಲ ಅಂತೆ. ನಮ್ಮ ಯೋಗ್ಯತೆನೇ ಚಿಕ್ಕದು, ತುಂಬಾ ಚಿಕ್ಕ ಯೋಗ್ಯತೆ, ಆ ಚಿಕ್ಕ ಯೋಗ್ಯತೆಯನ್ನು ನಮಗೆ ತಲುಪ್ಲಿಕ್ಕಾಗಲ್ಲ. ಎಷ್ಟೋ ಅಷ್ಟೋ ಇಷ್ಟೋ ನಾವು ಮಾಡ್ತೇವೆ ಅಷ್ಟೇ. ಆದ್ರೆ ಬಲರ ಲಕ್ಷ್ಮಣ ಯೋಗ್ಯತೆ ಮೀರಿ ಪುಣ್ಯ ಮಾಡಿದ, ಅಣ್ಣನಾಗಿ ಹುಟ್ಟು ಅಂದ ಕೃಷ್ಣ. ಅಣ್ಣನಾಗಿ ಹುಟ್ಟಿದ್ರೆ ಅಣ್ಣನ ಸೇವೆಯನ್ನು ಕೃಷ್ಣ ಮಾಡಬೇಕಾಗ್ತದೆ, ಆಗ ಲಕ್ಷ್ಮಣನ ಪುಣ್ಯ ಆಟೋಮೆಟಿಕ್ ಆಗಿ ಕಮ್ಮಿ ಆಗ್ತದೆ. ಮಾಡಿದ ಆಯ್ತು, ಅಣ್ಣನಾಗಿ ಬಂದ. ಇಲ್ಲಿ ಕೃಷ್ಣನ ಮುಂದೆ ಯಾದವರ ಅರಸನಾದ ಶೂರಸೇನ ಇದ್ದಾನೆ, ಅವನು ಮಥುರಾ ನಗರವನ್ನು ಆಳ್ತಾ ಇದ್ದ. ಅಲ್ಲಿಯೇ ಅವರ ಮಕ್ಕಳೇ ವಸುದೇವ ಇತ್ತ. ಆಹುಕನ ಮಕ್ಕಳು ಯಾರು? ದೇವಕ ಮತ್ತು ಉಗ್ರಸೇನ. ಆ ದೇವಕನ ಮಗಳು ದೇವಕಿ, ಉಗ್ರಸೇನನ ಮಗ ಕಂಸ. ಈ ದೇವಕನ ಮಗಳಾದಂತಹ ದೇವಕಿಯನ್ನು ಭಗವಂತ ವಸುದೇವನಿಗೆ ಕೊಟ್ಟು ಮದುವೆ ಮಾಡಿದ. ಆ ಸಮಯದಲ್ಲಿ ಕಂಸನೂ ಕೂಡ ಭಾರಿ ತನ್ನ ತಂಗಿಯ ಮದುವೆ ಅಂತ ಭಾರಿ ಮದುವೆಯನ್ನು ಗ್ರ್ಯಾಂಡ್ ಮಾಡಿದ. ತಾನೇ ಎಲ್ಲ ಅಲ್ಲಿ ನಿಂತು ಭಾರಿ ಮಾಡಿದ. ಇಷ್ಟು ಹೊತ್ತಿಗೆ ಒಂದು ಸಮಸ್ಯೆ ಆಯ್ತು. ಏನು ಗೊತ್ತ? ವಾಯುದೇವರು ಆಕಾಶದಲ್ಲಿ ವಾಯುದೇವರು ಅಶರೀರವಾಣಿಯನ್ನು ಹೇಳಿಸಿದರು. ಈ ದೇವಕಿಯ ಗರ್ಭದಲ್ಲಿ ಹುಟ್ಟುವ ಎಂಟನೇ ಮಗು ನಿಮ್ಮನ್ನು ಸಾಯಿಸ್ತದೆ ಅಂತ ಹೇಳಿದರು. ಸ್ವಭಾವತಃ ಕೆಟ್ಟವನೇ ಕಂಸ, ಏನು ಒಳ್ಳೆಯವನಲ್ಲ. ಈಗ ಕೇಳಿಸಿದ್ದೆ ತಡ ಕತ್ತಿ ಹಿಡ್ಕೊಂಡ ದೇವಕಿಯ ತಲೆ ಕಲಿಲಿಕ್ಕೆ ಹೋದದ್ದೆ. ಆ ಹೊತ್ತಿಗೆ ವಸುದೇವ ಏನೋ ಅವನನ್ನು ಬೇಚಾಡಿ ಅವನನ್ನು ಮನವೊಲಿಸಿ ಏನಂದ ಅಂದ್ರೆ, ಮಗು ನಿನ್ನನ್ನು ಕೊಲ್ತದೆ ಅಂದದ್ದು ದೇವಕಿ ಕೊಲ್ತದೆ ಅಂದದ್ದಲ್ಲ, ಆದ್ರಿಂದ ಇವನನ್ನು ಯಾಕೆ ಸುಮ್ಮನೆ ಸಾಯಿಸ್ತಿ? ಸ್ತ್ರೀ ಹತ್ಯೆಯನ್ನು ಮಾಡಿ ಯಾಕೆ ಪಾಪ ಕಟ್ಟುಕೊಳ್ತಿ ಕಂಸ? ವಸುದೇವನ ತಲೆಯಲ್ಲಿ ಏನಿತ್ತು ಹೇಳಿದ್ರೆ, ಈಗ ನನಗೆ ಹುಟ್ಟುವ ಎಂಟನೇ ಮಗು, ಈಗ ಒಂದು ಮಗು ಹುಟ್ಟಿದೆ, ಮಗು ಹುಟ್ಟುವಾಗ ಕಂಸ ಇದ್ರೆ ಸತ್ತಿದ್ರೆ ಅಥವಾ ನನಗೆ ಮಕ್ಕಳೇ ಆಗ್ಲಿಲ್ಲದಿದ್ರೆ, ಹೀಗೆಲ್ಲ ಅವನ ತಲೆಯಲ್ಲಿತ್ತು. ಆ ರೀತಿಯಾಗಿ ಎಲ್ಲ ಇಟ್ಕೊಂಡು ಅವನು ಮಾತಾಡಿದ್ದು. ಒಂದು ವೇಳೆ ಮಗು ಹುಟ್ಟಿದಾಗನು ಕಂಸ ಇದ್ದ ಅಂತಾದ್ರೆ ಮತ್ತೆ ಎಲ್ಲ ದೇವರಿಗೆ ಬಿಟ್ಟದ್ದು ಅಂತ ಯೋಚನೆ ಮಾಡಿದವ. ಅದಕ್ಕೋಸ್ಕರ ಈ ರೀತಿಯಾಗಿ ಹೇಳಿದ, ಎಂಟನೇ ಮಗು ನಿನ್ನನ್ನು ಸಾಯಿಸಿದು. ಮತ್ತವನು ಹೇಳಿದ, ಹುಟ್ಟಿದ ಮಗುವನ್ನು ನಾನು ಒಂದೊಂದು ಮಗುವನ್ನು ನಿಮಗೆ ತಂದು ಕೊಡ್ತೇನೆ, ಮಗುವನ್ನು ಮಾತ್ರ ಸಾಯಿಸು, ದೇವಕಿಯನ್ನು ಸಾಯಿಸ್ಲಿಕ್ಕೆ ಬರಬೇಡ, ತಂಗಿಯನ್ನು ಕೊಲ್ಲಬೇಡ. ತಂಗಿಯನ್ನು ಕೊಂದ್ರೆ ನಿನಗೆ ಎಲ್ಲಾ ಕಡೆಯಲ್ಲೂ ಕೂಡ ಅಪಕೀರ್ತಿ ಬರ್ತದೆ, ಸ್ತ್ರೀ ಹತ್ಯೆಯನ್ನು ಮಾಡಿದಂತ ಅಪಕೀರ್ತಿ ನಿನಗೆ ಬರ್ತದೆ, ಅದನ್ನು ಮಾಡಲಿಕ್ಕೆ ಹೋಗ್ಬೇಡ ಅಂತ ವಸುದೇವ ಕಂಸನತ್ಯ ಹೇಳಿದ. ಕಂಸ ಅದಕ್ಕೆ ಆಯಿತು ಅಂತ ಒಪ್ಕೊಂಡ. ಅವನಲ್ಲಿ ಕೆಲವೊಮ್ಮೆ ಭೃಗು ಋಷಿಗಳು ಮಾತಾಡ್ತಾರೆ, ಕೆಲವೊಮ್ಮೆ ಅವನೇ ಮಾತಾಡ್ತಾನೆ. ಅಲ್ಲಿ ಭೃಗು ಋಷಿಗಳ ಆವೇಶವೂ ಕೂಡ ಇತ್ತು. ಯಾವ ಸಂದರ್ಭದಲ್ಲಿ ಅವರಿಗೊಂದು ಶಾಪ ಭಗವಂತನ ವಕ್ಷಸ್ಥಳಕ್ಕೆ ಬದ್ದದ್ರಿಂದ ಅದೊಂದು ಶಾಪ ಇತ್ತು ಅವರಿಗೆ. ಆದ್ರಿಂದ ಭೃಗು ಋಷಿಗಳ ಆವೇಶವೂ ಕೂಡ ಅವರಲ್ಲಿತ್ತು. ಈ ಎರಡು ಜೀವರಿದ್ರೆ ಕೆಲವೊಮ್ಮೆ ಹೀಗೆ,
ಕೆಲವೊಮ್ಮೆ ನಾವು ಕೂಡ ನಾವು ನೀವು ಅಷ್ಟೇ ಅಲ್ವಾ, ಕೆಲವೊಮ್ಮೆ ಭಾರಿ ಭಾರಿ ಉತ್ಸಾಹದಲ್ಲಿ ಇರ್ತೇವೆ. ದೇವರ ಜಪ, ಪೂಜೆ, ಪುನಸ್ಕಾರ, ಪಾಠ, ಪ್ರವಚನ ಕೇಳಬೇಕಂತ ಕೆಲವೊಮ್ಮೆ ಭಾರಿ ಭಾರಿ ಬೇಜಾರಲ್ಲಿ ಇರ್ತೇವೆ. ಯಾಕಪ್ಪ ಎಷ್ಟೊತ್ತು ಮುಗಿತದಪ್ಪ, ಬೇಗ ಮನೆಯಲ್ಲಿ ಮಲ್ಕೊಳ್ಳುವ, ಪೂಜೆನ ಮತ್ತೇನೋ ಅಂತ ಯೋಚನೆ ಮಾಡ್ತೇವೆ. ಕೆಲವೊಮ್ಮೆ ನಮ್ಮಲ್ಲಿ ಅಸುರರ ಆವೇಶ ಆಗ್ತಾರೆ, ಕೆಲವೊಮ್ಮೆ ನಮ್ಮಲ್ಲಿ ಒಳ್ಳೆಯವರ ಆವೇಶ. ಏನಂದ್ರೆ ಸತ್ವಗುಣ ಅಧಿಕವಾಗಿರುವಾಗ, ನಮ್ಮ ನಿಮ್ಮಲ್ಲಿ ಸತ್ವಗುಣಗಳು ಅಧಿಕವಾಗಿರುವಾಗ ನಮಗೆ ದೇವರಲ್ಲಿ ಆಸಕ್ತಿ ಬರ್ತದೆ. ತಾಮಸ ಗುಣ ಅಧಿಕವಾಗಿರುವಾಗ ಯಾವುದು ಆಲಸ್ಯ ಆದೆಯೋ ನಮ್ಮ ಹತ್ತಿರ ಬರ್ತದೆ. ಯಾಕಂದ್ರೆ ರಕ್ತ ಮಾಂಸದಿಂದ ತುಂಬಿದಂತಹ ಶರೀರ ಇದು. ಆದ್ದರಿಂದ ಸತ್ವ, ರಜೋ, ತಮೋ ಗುಣ. ಇಲ್ಲಿ ಕೆಲವರು ತುಂಬಾ ತಮೋ ಗುಣ ಅಧಿಕವಾಗಿರುವವರು ರಾಜಸ ತಾಮಸರು, ಅವರಿಗೆ ದೇವರಲ್ಲಿ ಯಾವತ್ತೂ ಕೂಡ ಆಸಕ್ತಿ ಬರಲ್ಲ. ಇನ್ನು ರಜೋಗುಣ ತುಂಬಾ ಅಧಿಕವಾಗಿರುವವರು ರಾಜಸರು, ಕೆಲವೊಮ್ಮೆ ದೇವರು, ಕೆಲವೊಮ್ಮೆ ಬೇಕಾ ಬೇಡ, ಆದ್ರೆ ಆಯ್ತು ಹೋದ್ರೆ ಹೋಯ್ತಂತ. ಇನ್ನು ಸತ್ವ, ಅವರು ಯಾವತ್ತೂ ದೇವರಲ್ಲಿ ಆಸಕ್ತರಾಗಿರ್ತಾರೆ, ಕೆಲವೊಮ್ಮೆ ಈ ರಜೋಗುಣ ಅಧಿಕವಾಗಿರುವಾಗ ಇದೆಲ್ಲ ಬೇಡ ತೋರ್ತದೆ, ತಪೋಗುಣ ಅಧಿಕವಾಗಿರುವಾಗ ಏನೋ ಬೇಡ ತೋರ್ತದೆ, ಚಾಪೆ ಹಾಕೊಂಡು ಮಲಗುವ ತೋರ್ತದೆ. ತಮೋಗುಣಕ್ಕಲ್ಲ ನಿದ್ದೆ, ಅದು ತಮೋಗುಣದ ಒಂದು ಸಂಕೇತ ಅಲ್ಲ, ಎಲ್ಲವೂ ನಿದ್ದೆ ಮಾಡ್ತಾ ಸಮಯವನ್ನು ವ್ಯರ್ಥ ಮಾಡುವ ಅಂತ ತೋರ್ತದೆ. ಇವಾಗ ಆಯ್ತು ಅಂತ ಒಪ್ಪಿಕೊಂಡ, ಆಯ್ತು ಮುಂದೆ ಒಪ್ಪಿಕೊಂಡ ಮೇಲೆ ಕಾಲ ಕಳೆಯಿತು. ಕಂಸನಿಗೆ ಒಂದು ಮಗು ಆಯ್ತು. ಕಂಸಪ್ಪ ವಸುದೇವನಿಗೆ ಒಂದು ಮಗು ಆಯ್ತು. ವಸುದೇವ ಪ್ರಾಮಾಣಿಕ, ಹೋಗಿ ಆ ಮಗುವನ್ನು ಅವನಿಗೆ ತಂದು ಒಪ್ಪಿಸಿದ. ಅವತ್ತಿಗೆ ಕಂಸ ಅವನಿಗೆ ಬೇಜಾರಾಯ್ತಂತೆ. ಯಾಕೆ ಯಾಕೆ ಕೊಲ್ಲಬೇಕು ಈ ಮಗುವನ್ನು, ನನಗೆ ಎಂಟನೇ ಮಗು ಕೊಲ್ತದೆ ಅಂತ ಹೇಳಿದ್ದಲ್ವಾ, ಅಶರೀರವಾಣ ಆದದ್ದೇನು, ಈ ದೇವಕಿಯಲ್ಲಿ ಹುಟ್ಟುವ ಎಂಟನೇ ಮಗು ನನ್ನನ್ನು ಕೊಲ್ತದೆ ಅಂತ ಹೇಳಿದ್ದು, ಅಶರೀರವಾಣಿ ಹೇಳಿದ್ದ ಹಾಗೆ. ಮತ್ತೆ ಯಾಕೆ ಈ ಮಗುವನ್ನು ಕೊಲ್ಲಬೇಕು ಅಂತ ಅವನಿಗೆ ಯೋಚನೆ ಬಂತು. ಅಷ್ಟೊತ್ತಿಗೆ ನಮ್ಮ ನಾರದರು ಬಂದು ಈ ದೇವತೆಗಳ ಮಾತಿನಲ್ಲಿ ನಂಬ್ಲಿಕ್ಕೆ ಹೋಗ್ಬೇಡ ನೀವು, ಅವ್ರು ಯಾವಾಗ ಸತ್ಯ ಹೇಳ್ತಾರೆ ಯಾವಾಗ ಸುಳ್ಳು ಹೇಳ್ತಾರೆ ಅಂತ ಗೊತ್ತಾಗಲ್ಲ, ನಂಬಿಕ್ ಹೋಗ್ಬೇಡ, ಕೊಂದು ಬಿಡು ಅಂತ ನಾರದರು ಹೇಳ್ತು. ನಾರದ್ರು ಹೇಳಿದ್ದೇ ತರ, ನೀನು ಹಾಗೆಲ್ಲ ಮಾಡಿದ ಮತ್ತೆ ನಿಂಗೆ ಸಮಸ್ಯೆ ಆದ್ರೆ ಕಷ್ಟ ಅಂತ ನಾರದ್ರು ಹೇಳ್ತು. ಆಯ್ತು ಇವ ಶುರು ಮಾಡಿ, ಕೊಲ್ಲಿಕ್ಕೆ ಶುರು ಮಾಡಿ. ಈ ರೀತಿಯಾಗಿ ಏಳು ಆರು ಮಕ್ಕಳನ್ನು ಕೊಂದ. ಕೃಷ್ಣ ಎಂಟನೇ ಮಗ, ಅಲ್ಲಿ ಒಂದು ಟ್ವಿಸ್ಟ್ ಉಂಟು. ಅದೇ ಆರು ಮಕ್ಕಳನ್ನು ಕೊಂದ. ಆಯ್ತು ಇನ್ನು ಕೃಷ್ಣನ ಜನನ. ಇಲ್ಲಿ ಏನಾಯಿತು ಕೇಳಿದ್ರೆ, ಏಳನೇ ಮಗು ಗರ್ಭವನ್ನು ಪ್ರವೇಶ ಮಾಡಿತು. ಬಲರಾಮ ಗರ್ಭವನ್ನು ಪ್ರವೇಶ ಮಾಡಿದ. ಇದು ದೇವರ ವ್ಯವಸ್ಥೆ, ವ್ಯವಸಾಯೋ ವ್ಯವಸ್ಥಾನ ಅಂದ್ರೆ ದೇವರು ಹೀಗೆ ವ್ಯವಸ್ಥೆ ಮಾಡಿದ. ಬಲರಾಮ ಹೋದ, ಕೃಷ್ಣ ಅಂದ, ದೇವಿ ಲಕ್ಷ್ಮಿ ಹತ್ರ ಅಂದ, ಮಗುವನ್ನು ಅತ್ತ ಇತ್ತ ಮಾಡು. ನಮ್ಮ ಆಚಾರ್ಯ ಮಧ್ಯರು ಹುಟ್ಟುವಾಗನು ಹೀಗೆ ಅಲ್ಲ, ಆಚಾರ್ಯ ಮಧ್ಯರು ಗರ್ಭದಲ್ಲಿ ವೇದವತಿಯ ಗರ್ಭದಲ್ಲಿ ಎಂಟು ತಿಂಗಳು ಮೊದಲು ಬೇರೆ ಮಗು ಇತ್ತಲ್ವ, ಆ ಮಗುವನ್ನು ತೆಗೆದು ಪುನಃ ಅದೇ ಲೋಕಕ್ಕೆ ಕಳಿಸಿ ಅಲ್ಲಿ ಆಚಾರ್ಯ ಮಧ್ವರು ಬಂದರು, ಕೂತ್ಕೊಂಡ್ರು. ಗರ್ಭವಾಸ ಆಚಾರ್ಯ ಮಧ್ವರಿಗೆ ಇಲ್ಲ. ಬಲರಾಮ ಯಾವತ್ತು ಮಲಗುವಾಗ ನಾವು ಮೊದಲು ಮಲಗುವುದಲ್ಲ, ಮೊದಲು ಮಲಗುವುದು ಯಾವುದು, ಮೊದಲು ಕೆಳಗೆ ಹಾಕುವುದು ಯಾವುದನ್ನು, ನಾವು ಹಾಸಿಗೆಯನ್ನು ಕೆಳಗೆ ಹಾಕುವುದು ಮೊದಲು. ನಾವು ಬಡಕ್ಕ ಹೋಗಿ ನೆಲದಲ್ಲಿ ಮಲಗುವುದಿಲ್ಲ. ಅದೇ ರೀತಿಯಾಗಿ ದೇವರಂದ, ನಾನು ಮೊದಲು ದೇವಕಿಯ ಗರ್ಭವನ್ನು ಪ್ರವೇಶಿಸುವುದಿಲ್ಲ, ನನ್ನ ಹಾಸಿಗೆ ಹೋಗಲಿ, ನನ್ನ ಹಾಸಿಗೆ ಹೋಗಿ ಅಲ್ಲಿ ಹಾಸಿಗೆ ಹಾಕಲಿ, ಅದರ ಮೇಲೆ ಟ್ರಾನ್ಸ್ಫರ್ ಆಗಲಿ. ಒಂದು ಹಾಸಿಗೆ ಸನ್ನಿಧಾನ ಇರ್ತದಲ್ವ, ಈಗ ಹೋಮಕುಂಡದಲ್ಲಿ ಹೋಮ ಮಾಡ್ತೀರಲ್ವ ನೀವು, ಹೋಮ ಮಾಡಿದ್ಮೇಲೆ ಖಾಲಿ ಭಸ್ಮ ಉಳಿದಿರು ಕೂಡ ಅಲ್ಲಿ ಮಂತ್ರದ ಸನ್ನಿಧಾನ ಭಸ್ಮದಲ್ಲಿ ಇರ್ತದಲ್ವ, ಪೂರ್ತಿಯಾಗಿ ಹೋಗ್ತದ ಇಲ್ಲ? ಆ ಭಸ್ಮವನ್ನು ನಾವು ಇಷ್ಟು ದಿವಸ ಅದು ಇರೋದಾಗ ನಾವು ಹಚ್ಚಿಕೊಳ್ಳುವುದಿಲ್ವಾ? ಒಂದು ದೊಡ್ಡ ದೊಡ್ಡ ಹೋಮ ಮಾಡಿತು ಅಂತಾದ್ರೆ ಅದು ಯಾವತ್ತೋ ಜೀವನದಲ್ಲಿ ಒಮ್ಮೆ ನಾವು ಮಾಡುವುದು.
ಮಾಡುದು. ಆ ಹೋಮದ ಹುತವಸ್ಪ ನಾವು ಮನೆಯಲ್ಲಿ ತಂದಿಟ್ಕೊಳ್ಳುದಿಲ್ಲ. ಇದೇನು ರುಕ್ಸಂಹಿತ ಯಾಗ ನಾವು ಮಾಡಿತ್ತು ಅಂತಾದ್ರೆ ರುಕ್ಸಂಹಿತ ಯಾಗ ಹೋಮ ಹುತ ಆದ್ಮೇಲೆ ಅದರ ಭಸ್ಮವನ್ನು ತಂದು ನಾವು ಮನೆಯಲ್ಲಿ ಇಟ್ಕೊಳ್ಳುದಿಲ್ಲ. ಯಾಕೆ ಇಟ್ಕೊಳ್ತೇವೆ? ಜೀವನದಲ್ಲಿ ಒಮ್ಮೆ ಮಾಡುದೇ ದೊಡ್ಡದಲ್ಲ, ಮತ್ತೆ ಇನ್ನೊಮ್ಮೆ ನಮ್ಮಿಂದ ಮಾಡ್ಲಿಕ್ಕೆ ಆಗ್ತದೆ ಇಲ್ವೋ ಗೊತ್ತಿಲ್ಲ ಅಂತ ಹೋಮಾದಿಗಳನ್ನು. ಅದೇನು ಆ ಭಸ್ಮವನ್ನು ಯಾಕೆ ಇಟ್ಕೊಳ್ದು? ಆ ಮಂತ್ರದ ಶಕ್ತಿ ಅದರಲ್ಲಿ ಇರ್ತದೆ ಎಂಬ ಕಾರಣಕ್ಕೆ ನಾವು ಅದನ್ನು ಇಟ್ಕೊಳ್ತೇವೆ. ಅದೇ ರೀತಿಯಾಗಿ ಬಲರಾಮ ದೇವಕಿಯ ಗರ್ಭವನ್ನು ಪ್ರವೇಶಿಸಿ ಅಲ್ಲಿ ಶೇಷನ ಸನ್ನಿಧಾನ ಬಂತು, ಮತ್ತೆ ನಾನು ಅಲ್ಲಿ ಹೋಗಿ ಪವಡಿಸ್ತೇನೆ ಅಂತ ದೇವರು ಮೊದಲು ಬಲರಾಮನನ್ನು ಕಳುಹಿಸಿದ. ಶೇಷ ಹೋದ. ದುರ್ಗಾದೇವಿ ಏನು ಮಾಡಿದ್ಲು? ಅದನ್ನು ತೆಗೆದು ರೋಹಿಣಿಯ ಗರ್ಭಕ್ಕೆ ಹಾಕಿದ್ಲು. ಇಲ್ಲಿ ಕೃಷ್ಣ ಬಂದು ಕೂತ್ಕೊಂಡ. ದುರ್ಗಾದೇವಿ ಅಲ್ಲಿ ಹೋಗಿ ಕೂತ್ಕೊಂಡು ಯಶೋಧೆಯ ಗರ್ಭಕ್ಕೆ ಹೋಗಿ ಕೂತ್ಕೊಂಡು ಇಲ್ಲಿ ಈ ರೀತಿಯಾಗಿ ಮೂರೂ ಜನರು ಕೂಡ ಗರ್ಭವನ್ನು ಧಾರಣೆ ಮಾಡಿತು. ಅನಂತರ ಈ ರೀತಿಯಾಗಿ 9 ತಿಂಗಳಾಗುವಾಗ ಕೃಷ್ಣ ದೇವಕಿಯ ಗರ್ಭದಿಂದ ಪ್ರಾದುರ್ಭೂತನಾದ. ಅದನ್ನೇ ತಮದ್ಭುತಂ ಬಾಲತಮಂ ಭುಜೇ ಕ್ಷಣಂ ಚತುರ್ಭುಜಂ ಶಂಖ ಗದಾದಿ ಆಯುಧಂ ಶ್ರೀವತ್ಸ ಲಕ್ಷ್ಮಂ ಗಲಶೋಭಿ ಕೌಸ್ತುಭಂ ಪೀತಾಂಬರಂ ಸಾಂದ್ರ ಪಯೋಧ ಸೌಭಗಂ ಮಹಾರವೈಡೂರ್ಯ ಕಿರೀಟ ಕುಂಡಲ ತ್ವಿಷ ಪರಿಕ್ಷ್ವತ್ತ ಸಹಸ್ರ ಕುಂತಲಂ ಉದ್ಭಾಮ ಕಾಂಚಂಗಗಳ ಉದ್ಭಾಮ ಕಾಂಚಂಗದ ಕಂಕಣಾದಿಭಿ ವಿರೋಚಮಾನಂ ವಸುದೇವ ಇಕ್ಷತ ಸವಿಸ್ಮಯೋತ್ಫುಲ್ಲ ವಿಲೋಚನ ಹರಿಂ ಸುತಂ ವಿಲೋಕ್ಯಾನಕ ದುಂದು ಕೃಷ್ಣಾವತಾರೋತ್ಸವ ಸಂಭ್ರಮೋ ಸ್ಪೃಶನ್ ಮುದಾ ದ್ವಿಜೇಭ್ಯೋ ಪ್ಲುತ ಮಾಪ್ಲುತೋ ಗವಾಂ. ಕೃಷ್ಣ ಆವಿರ್ಭೂತನಾದ. ಕಮಲದಂತಹ ಕಣ್ಣುಳ್ಳಂತಹ ಕೃಷ್ಣ ಪುಂಡರೀಕಾಕ್ಷ. ಏನು ಪುಂಡರೀಕಾಕ್ಷ ಅಂದ್ರೆ? ಭಗವಂತನ ಪುಂಡರೀಕಾಕ್ಷ, ಕಮಲದಂತಹ ಕಣ್ಣುಳ್ಳವನಂತ ಉಪಾಸನೆ ಮಾಡುದು. ಯಾಕೆ? ನಮ್ಮ ನಿಮ್ಮ ಕಣ್ಣು ನಾವೇನಾದ್ರೂ ಒಂದು ನೋಡಿದ್ರೆ, ಏನಾದರೂ ಒಂದು ಕೆಟ್ಟ ದೃಶ್ಯವನ್ನು, ಏನೋ ಒಂದು ಅಪಘಾತವನ್ನೆಲ್ಲ ನೋಡಿದ್ರೆ ಅದನ್ನೇ ಮೆಲುಕು ಹಾಕ್ತೇವೆ. ಯಾಕಪ್ಪ ಹೀಗಾಯ್ತು ಅಂತ ನಾವು ಅದನ್ನೇ ಮೆಲುಕು ಹಾಕ್ತೇವೆ. ಈ ಕಮಲ ಪುಷ್ಪ ಉಂಟಲ್ವಾ, ಕಮಲ ಪುಷ್ಪಕ್ಕೆ ನೀರು ಹಾಕಿ ನೀವು ಏನಾಗ್ತದೆ? ಇಳಿದು ಬರ್ತದೆ. ಯಾವುದನ್ನು ಅಂಟಿಸಿಕೊಳ್ಳಲ್ಲ, ಯಾವುದನ್ನು ತಂದು ಅಂತದ್ದು ಅಂಟಿಸಿಕೊಳ್ಳಲ್ಲ. ಅದೇ ರೀತಿಯಾಗಿ ಭಗವಂತನು ಕೂಡ ಯಾವುದನ್ನು ಕೂಡ ಅಂಟಿಸಿಕೊಳ್ಳಲ್ಲ. ನಾವೆಲ್ಲ ಅಂಟಿಸಿಕೊಳ್ತೇವೆ, ನಮ್ಮವರು ಅವ್ರಿಗೆ ಏನಾದ್ರೂ ಆದ್ರೆ ಭಾರಿ ದುಃಖ ಪಡ್ತೇವೆ. ಒಂದು ರೈಲು ಇರ್ತದೆ, ರೈಲು ಇವತ್ತು ರೈಲಲ್ಲಿ ಅಪಘಾತ ಆಯ್ತು ಅಂತ ನಾವು ಪೇಪರಲ್ಲಿ ದಿವಸ ನೋಡ್ತೇವೆ, ನಮ್ಮ ಕಣ್ಣಲ್ಲಿ ಒಂದು ತೊಟ್ಟು ನೀರು ಬರಲ್ಲರಿ. ಅದೇ ಆ ರೈಲಲ್ಲಿ ನಮ್ಮವರು ಯಾರಾದ್ರೂ ಇದ್ರೆ ಅದನ್ನೇ ಅಳ್ತಾ ಕೂತ್ಕೊಳ್ತೇವೆ. ಅವರ ವೈಕುಂಠ, ಅವ್ರದ್ದು ಒಂದು ವರ್ಷದ ಶ್ರಾರ್ಧವನ್ನು ನಮ್ಮ ಅಳಿದು ನಿಲ್ಲಿಸಿಲ್ಲ, ಅದೇ ಬೇಜರಲ್ಲಿ ಗುಂಗಲ್ಲಿ ನಾವಿರ್ತೇವೆ. ಆದ್ರೆ ಭಗವಂತ ಪುಂಡರೀಕಾಕ್ಷ, ಯಾವುದನ್ನೂ ಕೂಡ ಅಂಟಿಸಿಕೊಳ್ಳಲ್ಲ. ನಾವು ಭಗವಂತನ್ನು ಪುಂಡರೀಕಾಕ್ಷ ಅಂತ ಪ್ರತಿನಿತ್ಯ ಉಪಾಸನೆ ಮಾಡಿತಂತಾದ್ರೆ ಜೀವನದಲ್ಲಿ ಎಲ್ಲ ಅಂಟಿಸಿಕೊಳ್ಳದಂತೆ ಸಂಸಾರದಲ್ಲಿ ಇರಬೇಕು. ಇದ್ರೂ ಕೂಡ ಅದರ ಲೇಪ ನಮಗೆ ತುಂಬಾ ಆಗದಂತೆ ಭಗವಂತ ನಮ್ಮನ್ನು ಕಾಪಿಡ್ತಾನೆ ಅಂತ ಕಣ್ಣುಳ್ಳಂತ ಕೃಷ್ಣ ಚತುರ್ಭುಜಂ 4 ಚಕ್ರಶಂಖ ಗದಾ ಪದ್ಮಧಾರಿಯಾಗಿ ಆ ವಸುದೇವನಿಗೆ ಶ್ರೀವತ್ಸ ಚಿಹ್ನೆ ಕೌಸ್ತುಭ ಚಿಹ್ನೆಯನ್ನು ಹೊತ್ಕೊಂಡು ಆ ವಸುದೇವನ ಮುಂದೆ ಭಗವಂತ ಆವಿರ್ಭೂತನಾದ. ಮೊದಲು ವಸುದೇವ ಅಂತ ಭಗವಂತನನ್ನು ಕಂಡ. ಆಗ ಅವನಿಗೆ ಭಗವಂತ, ಹೋ ನನ್ನ ಮಗ ಅಲ್ಲಯ್ಯ ಭಗವಂತ ಎಂಬ ಜ್ಞಾನ ಇತ್ತು. ಮತ್ತೆ ಭಗವಂತ ಪುನಃ ಚಿಕ್ಕ ರೂಪ ಅಂತ ನನ್ನ ಮಗ ಅಂತ ನಾನು ಅಂದುಕೊಂಡ. ಅದು ಮಾಯೆ, ಭಗವಂತನ ಮಾಯೆ ಅಂದ್ರೆ. ದೇವೀಶೇಷ ಗುಣಮಯಿ ಮಮಾಯ ದುರತ್ಯಯ, ಭಗವಂತ ಆಚ್ಛಾದನೆ ಮಾಡಿಬಿಡ್ತಾನೆ ನಮಗೆ, ಅದು ದಾಟ್ಲಿಕ್ಕೆ ಭಾರಿ ಕಷ್ಟವಿ. ತಪ್ಪು ಅಂತ ಗೊತ್ತಿರ್ತದೆ, ಆದ್ರೆ ಆ ತಪ್ಪನ್ನು ಮಾಡದೇ ಇರ್ಲಿಕ್ಕೆ ಆಗಲ್ಲ. ಅಷ್ಟೊತ್ತಿಗೆ ನೀನು ಭಗವಂತ ನನ್ನ ಮಗ ಅಲ್ಲ ಅಂತ ಭಾರಿ ಕೊಂಡಾಡ್ತಾನೆ ವಸುದೇವ.
ಅನಂತರ ಪುನಃ ತನ್ನ ಮಗ ಅಂತಾನೆ ಅವನಿಗೆ ಇದು ಬಂದ್ಬಿಡ್ತು. ಆ ಮಗ ಹುಟ್ಟಿದ, ಹುಟ್ಟಿದ ಮೇಲೆ ಆ ಭಗವಂತನ ಹಿಡ್ಕೊಂಡು ಹೊರಟ. ಇಲ್ಲಿಗೆ ಭಗವಂತ ಅಂದ, ಸೀದಾ ನನ್ನನ್ನು ನಂದಗೋಕುಲ ಕರ್ಕೊಂಡು ಇಲ್ಲಿ ಬಿಡ್ಬೇಡ, ಕಕಲು ಎಲ್ಲ ಬಾಗಿಲು ಹಾಕಿದೆ, ಭಗವಂತ ಹುಟ್ಟಿದ್ದೇ ತಡ ಅದು ಬಾಗಿಲೆಲ್ಲ ತೆರೆಯಿತು. ಅಲ್ಲಿ ದುರ್ಗಾದೇವಿ ಹುಟ್ಟಿದ್ಲು. ಭಗವಂತ ಹುಟ್ಟಿದ ತಕ್ಷಣ ರಾತ್ರಿ ಮಧ್ಯರಾತ್ರಿ ಕಾಲದಲ್ಲಿ ಸಿಂಹಮಾಸದ ದಿನ, ಸಿಂಹಮಾಸದ ರೋಹಿಣಿ ನಕ್ಷತ್ರ ಬುಧವಾರದಂದು ಭಗವಂತ ಮಧ್ಯರಾತ್ರಿ ಕಾಲದಲ್ಲಿ ಆವಿರ್ಭೂತನಾದ. ಯಾಕೆ ಮಧ್ಯರಾತ್ರಿಯಲ್ಲಿ ಆವಿರ್ಭೂತನಾದ? ನಾನು ಬಂದದ್ದೇ ರಾಕ್ಷಸರನ್ನು ಸಂಹಾರ ಮಾಡಲಿಕ್ಕೋಸ್ಕರ ಬಂದದ್ದು, ಆದ್ದರಿಂದ ಮಧ್ಯರಾತ್ರಿ ಕಾಲದಲ್ಲಿ ಆವಿರ್ಭೂತನಾದ. ಆದ್ದರಿಂದ ಮಧ್ಯರಾತ್ರಿ ಕಾಲದಲ್ಲಿ ಹೊರಗೆಯಲ್ಲಿ ತಿರುಗಲಿಕ್ಕೆ ಹೋಗಬಾರದು, 12 ಗಂಟೆಗೆ 11 ಗಂಟೆ ನಂತರ ತಿನ್ನುವುದು ಕುಡಿಯುವುದೆಲ್ಲ ಮಾಡಲಿಕ್ಕೆ ಹೋಗಬಾರ್ದು. ನಮ್ದೆಲ್ಲ ಹೇಗಂದ್ರೆ ಈಗ ಎಲ್ಲರಲ್ಲ, ಕೆಲವರಲ್ಲ 5 ಗಂಟೆಗೊಂದು ಏನಾದರೂ ತಿನ್ನುವುದು ಗಟ್ಟಿ, ಮತ್ತೆ ಅವನಿಗೆ ಹಸಿವಾಗಲ್ಲ, 10:30 11 ಗಂಟೆ ರಾತ್ರಿ ಊಟ. ಇದು ಯಾರು ಮಾಡಬೇಕುಂಟ? ರಾಕ್ಷಸರು ಮಾಡು. ರಾತ್ರಿ ಊಟವನ್ನು ಸೂರ್ಯಾಸ್ತ ಆದ ನಂತರ 1 ಗಂಟೆ ಅಥವಾ 1.5 ಗಂಟೆ ಒಳಗೆ ಮಾಡಿ ಮುಗಿಸ್ಬೇಕು, ಇದು ಶಾಸ್ತ್ರದ ನಿಯಮ. ಈಗ ಸೂರ್ಯಾಸ್ತ 7 ಗಂಟೆಗೆ, ಸೂರ್ಯಾಸ್ತ ಆದ್ಮೇಲೆ 8:45 ಹೊತ್ತಿಗೆ ಊಟಕ್ಕೆ ಕೂತ್ಕೊಳ್ಬೇಕು. ಸಾಮಾನ್ಯ 9 ಗಂಟೆ ಒಳಗೆ ಈಗ ಊಟ ಮುಗಿಬೇಕು. ಯಾಕಂದ್ರೆ ಬೆಳಿಗ್ಗೆ ಸೂರ್ಯೋದಯ 6 ಗಂಟೆಗೆ. ಈಗ ಬೆಳಿಗ್ಗೆ ಸೂರ್ಯೋದಯ 6 ಗಂಟೆಗಾದ್ರೆ ಈ 8 ಹಿಂದಿನವರ ಕ್ರಮ ಹೇಗಂದ್ರೆ ಊಟದ ನಂತರ 6 ಗಂಟೆ ಗ್ಯಾಪ್ ಬಿಡಬೇಕು. 8 ಗಂಟೆಗೆ ಊಟ ಆದ್ರೆ 9 ಗಂಟೆ ಒಳಗೆ ಒಂದು ಗ್ಯಾಪ್, 1 ಗಂಟೆ ಮಲಗಬಾರ್ದು, ಊಟ ಆದ ತಕ್ಷಣ ಮಲಗಬಾರ್ದು. 9 ಗಂಟೆ ಆದ್ರೆ 10, 11, 12, 1, 2, 3 ಗಂಟೆ. 4 ಗಂಟೆ ಇದ್ರೂ ತೊಂದರೆ ಇಲ್ಲ, ಧರ್ಮಶಾಸ್ತ್ರದ 3 ಗಂಟೆ ಏಳ್ಬೇಕು. ಎದ್ದು ಎಲ್ಲ ಹಸ್ತ ಪ್ರಕ್ಷಾಲನಾದಿಗಳು ಮಾಡಿಕೊಂಡು ಪ್ರಾತಃ ಸ್ತೋತ್ರಾದಿಗಳನ್ನೆಲ್ಲ ಹೇಳುವಾಗ 4.5 ಗಂಟೆ ಆಗ್ತದೆ ಹಿಂದಿನ ಕ್ರಮ. ಆಮೇಲೆ ಸ್ನಾನ ಅರುಣೋದಯ ಕಾಲಕ್ಕೆ, ಆದ್ರಿಂದ 9 ಗಂಟೆಗೆ ಮಲಗಬೇಕು. ಮತ್ತೆ 9 ಗಂಟೆ ಮಲಗಬೇಕಂತ ಶಾಸ್ತ್ರ ವಿಧಿಸ್ತಾ ಉಂಟು. 11 ಗಂಟೆ ಊಟ ಮಾಡಿದರೆ ರಾಕ್ಷಸರು ಹೋಗಿ, ಅದು ರಾಕ್ಷಸರ ಊಟ ಆಗ್ತದೆ, ಭೂತಗಳು ಮಾಡುವಂತ ಊಟ ಅದು. ಅವುಗಳಿಗೆಲ್ಲ ರಾತ್ರಿಯ ಸಂಚಾರ ಮಾಡುದು, ಅವರಿಗೆಲ್ಲ ರಾತ್ರಿ ಬಲ. ನಮಗೂ ಕೂಡ ಈಗ ಅಷ್ಟೇ ರಾತ್ರಿಯ ಬಲ, ಯಾಕಂದ್ರೆ ನಾವು ರಾತ್ರಿ 11 ಗಂಟೆ ಮಲಗುವುದಿಲ್ಲ, ಬೆಳಿಗ್ಗೆ ಏಳುವುದಿಲ್ಲ. ಕೃಷ್ಣ ಅಂದ, ನಾನು ರಾತ್ರಿಯಲ್ಲಿ ಅವತಾರ ಮಾಡಿದ್ದೇನೆ, ಯಾಕೆ ಅಸುರರನ್ನು ಸಂಹಾರ ಮಾಡುವವನೆಂದು ಸೂಚಿಸಿದಕ್ಕೆ ರಾತ್ರಿ ಅವತಾರ ಮಾಡಿದ. ಹೋದ, ಎಲ್ಲಿಗೆ ಹೋದ? ನಂದಗೋಕುಲಕ್ಕೆ ಹೋದ. ಯಮುನಾ ನದಿ ಜಾಗ ಬಿಟ್ಟಿತು, ವಾಸುಕಿ ಬಂದ, ಶೇಷ ಬಂದ, ಮಳೆ ಬೀರದೆ ಜೋರು ಧಾರಾಕಾರವಾಗಿ ಮಳೆ ಬರ್ತಾ ಉಂಟು, ನೀರು ಬೀಳದಂತೆ ಭಗವಂತ ರಕ್ಷಣೆ ಭಗವಂತನೇ ನೀರು ಬೀಳದಂತೆ ಬಂದು ವಾಸುಕಿ ಶೇಷ ರಕ್ಷಣೆ ಮಾಡಿದ. ಕೊಡೆಯನ್ನು ಹಿಡ್ಕೊಳ್ಳುವಾಗ ನಾವು ನೀವು ಕೂಡ ಶೇಷನನ್ನು ಅನುಸಂಧಾನ ಮಾಡಿಕೊಳ್ತಾ ಕೊಡೆಯನ್ನು ಹಿಡ್ಕೊಳ್ಬೇಕು. ಮಳೆಗಾಲದಲ್ಲಿ ಕೊಡೆಯನ್ನು ಬಿಡಿಸ್ತೇವೆ, ಆ ಕೊಡೆಯಲ್ಲಿ ಶೇಷನನ್ನು ಚಿಂತನೆ ಮಾಡ್ತಾ ಕೊಡೆಯನ್ನು ಬಿಡಿಸ್ಬೇಕು, ಕೊಡೆಯನ್ನು ಹಿಡ್ಕೊಳ್ಬೇಕು. ನಮ್ಮ ಒಳಗಿರುವ ಭಗವಂತನನ್ನು ಯಾಕಂದ್ರೆ ನೋಡಿ, ನೀವು ಮಳೆಯಲ್ಲಿ ನೆರಳ್ತಾ ಹೋದ್ರೆ ನೆಗಡಿ ಜ್ವರ ಅದಿಗಳು ಬರ್ತದೆ, ನಾಳೆ ಸಾಧನೆ ಮಾಡಲಿಕ್ಕಾಗಲ್ಲ ನಮಗೆ. ಆದ್ರಿಂದ ನಮ್ಮ ಒಳಗಿರುವ ಭಗವಂತನಿಗೆ ಇದು ಒಂದು ಭಗವಂತನಿಗೆ ಛತ್ರಿ ಅಂತ ಅನುಸಂಧಾನ, ಆ ಛತ್ರಿಯನ್ನು ನಾವು ಬಿಡಿಸ್ಬೇಕು. ಆಗ ಅದೊಂದು ಕೂಡ ದೇವರ ಪೂಜೆ ಆಗ್ತದೆ. ಈ ರೀತಿಯಾಗಿ ಜಾಗ ಬಿಟ್ಟಿತು. ಇದು ಹೇಗೆ ಸಾಧ್ಯ ಅಂತ ಒಂದು ಪ್ರಶ್ನೆ ಬರುವಾಗ ಹೇಳ್ತಾರೆ, ಕರೇನಿದಾಯದ್ಭುತ ಮಾಲಮೇನಂ ಅಭೂತ್ ಬಹಿರ್ ನಿಸ್ಸರತೋಸ್ಯ ಶೌರೇ ನ ತದ್ಗ್ರಹ ದ್ವಾರ ಗುಣೋಂತರಾಯ ಕರಸ್ತದೇವಸ್ಯ ಕುತೋಂತರಾಯ. ಭಗವಂತನನ್ನು ಪೂಜೆ ಮಾಡುವವರಿಗೆ ಯಾವುದಾದ್ರೂ ವಿಘ್ನಗಳು ಬಂತು ಅಂತಾದ್ರೆ
ಆ ವಿಘ್ನಗಳನ್ನು ಭಗವಂತ ಪರಿಹಾರ ಮಾಡ್ತಾನೆ. ಅಂಥದ್ರಲ್ಲಿ ಕರೇ ಕರಸ್ಥದೇವಸ್ಯ, ಕರದಲ್ಲಿಗೆ ಭಗವಂತನನ್ನು ಆ ವಸುದೇವ ಹಿಡ್ಕೊಂಡ, ಕರದಲ್ಲಿಯೇ ವಸುದೇವನ್ನು ಹಿಡ್ಕೊಂಡು ಕೃಷ್ಣನನ್ನು ಹಿಡ್ಕೊಂಡದ್ರಿಂದ ಅವನಿಗೆ ಆಗದೇ ಇರುವುದು ಏನುಂಟು? ಭಗವಂತನನ್ನು ಪೂಜೆ ಮಾಡುವವರಿಗೆ ಎಲ್ಲ ವಿಘ್ನಗಳು ಪರಿಹಾರ ಆಗ್ತದಂತ ಆದ್ರೆ ವಸುದೇವನ ಕೈಯಲ್ಲೇ ದೇವರಿದ್ದಾನೆ. ವಸುದೇವನ ಕೈಯಲ್ಲೇ ದೇವರು ಇದ್ದದ್ರಿಂದ ಅವರಿಗೆ ಯಮುನಾ ನದಿಯು ಜಾಗಬಿಟ್ಟಿತು, ಮಳೆ ನೀರು ದೇವರಿಗೆ ಬೀಳದಂತೆ ಮಾಡಿತು, ಬಾಯಿಲು ಸರಿಯಿತು, ಎಲ್ಲರೂ ಮಲ್ಕೊಂಡ್ರು. ಒಬ್ಬನಿಗೆ ಎಚ್ಚರ ಇಲ್ಲ ನೋಡಿರಿ, ಎಲ್ಲರೂ ಕೂಡ ಅದರಿಂದ ಕೃಷ್ಣ ಕೈಯಲ್ಲಿ ಇದ್ದ ಅಂತಾದ್ರೆ ಕೃಷ್ಣ ಕೈಯಲ್ಲಿ ಇರುದಂದ್ರೆ ಕೃಷ್ಣನ ಕಥೆ ನಮ್ಮ ಕೈಯಲ್ಲಿ ಇದೆ ಅಂತಾದ್ರೆ ನಮಗೆ ಯಾವ ವಿಘ್ನಗಳು ಕೂಡ ಬರಲ್ಲ. ಭಗವಂತನ ಕಥೆಯನ್ನು ನಮ್ಮ ಕೈಯಲ್ಲಿ ಹಿಡ್ಕೊಳ್ಳುವುದಂದ್ರೆ ಭಗವಂತನ ಕಥೆಯನ್ನು ಹೇಳ್ತಾ ಇರುವುದು, ಭಗವಂತನಿಗೆ ನಮಸ್ಕಾರಾದಿಗಳನ್ನು ಮಾಡ್ತಾ ಇರುವುದೆಲ್ಲ ಭಗವಂತ ನಮ್ಮ ಕೈಯಲ್ಲಿರ್ತಾನೆ, ಆಗ ನಮಗೆ ಯಾವ ವಿಘ್ನಗಳು ಕೂಡ ಬರಲ್ಲ ಎಂಬುದನ್ನು ವಸುದೇವ ನಮಗೆ ತೋರಿಸ್ತಾ ಇದ್ದಾನೆ ಅಂತ ವಸುದೇವ ಕೃಷ್ಣನನ್ನು ಕರ್ಕೊಂಡು ಹೋದ. ಆಗ ಹೇಳ್ತಾನೆ ವಸುದೇವ, ಮಕ್ಕಳು ಅಂದ್ರೆ ಯಾರು? ಯೇಷ ಪುಸ್ಸಂಜಿತ ನಾರಕಸ್ಥಾನ್ ಜನಾನ್ ಸ್ವನಾಮ ಸ್ಮರಣೇನ ಪಾತಿ ಸದೃಷ್ಟಿಗ ಸನ್ ವಸುದೇವ ಪತ್ಯ ಕಥನ್ನ ಪತ್ರ ಶತ ಪತ್ರ ನೇತ್ರ ನೇತ್ರ. ಮಕ್ಕಳಂದ್ರೆ ಯಾರು? ಯಾರು ಪುನ್ನಾವ ನರಕದಿಂದ ನಮ್ಮನ್ನು ರಕ್ಷಣೆ ಮಾಡ್ತಾರೆ? ಪುತು ಎಂಬ ಒಂದು ನರಕ ಉಂಟು, ಆ ನರಕದಿಂದ ನಮ್ಮನ್ನು ಯಾರು ರಕ್ಷಣೆ ಮಾಡ್ತಾರೆ ಅವನನ್ನು ಪುತ್ರ ಎಂಬುದಾಗಿ ಕರೀತಾರೆ. ಅವನನ್ನು ಪುತ್ರ ಎಂಬುದಾಗಿ ಕರೆಯು. ಆದ್ರಿಂದ ಮತ್ತೆ ಭಗವಂತನನ್ನು ಯಾರು ಸ್ಮರಣೆ ಮಾಡ್ತಾರೆ ಅವರನ್ನು ಕೂಡ ಭಗವಂತ ಪುತ್ರಿಯ ಮಕ್ಕಳಿಲ್ಲ, ಆದರೆ ಭಗವಂತನು ಯಾವತ್ತೂ ನಿರಂತರ ಸ್ಮರಣೆ ಮಾಡ್ತಾ ಇರ್ತಾರೆ ಅವರನ್ನು ಕೂಡ ಭಗವಂತ ಪುತ್ರ ಎಂಬ ನರಕದಿಂದ ಕಾಪಾಡ್ತಾನೆ. ಆದ್ರಿಂದ ನಮ್ಮ ಮಗ ಅಂತ ನಾನು ನಿನ್ನನ್ನು ಹೇಳುವುದಿಲ್ಲ, ನಮ್ಮನ್ನು ಪುತ್ರ ಎಂಬ ನರಕದಿಂದ ರಕ್ಷಣೆ ಮಾಡುವ ಆದ್ರಿಂದ ನಿನ್ನನ್ನು ಪುತ್ರ ಅಂತ ಕರಿತೇವೆ ನಾವು. ಪುತ್ರ ಶಬ್ದಕ್ಕೆ ಅರ್ಥ ಆಗಿಲ್ಲ, ಪುತ್ರ ಎಂಬ ನರಕದಿಂದ ನಮ್ಮನ್ನು ರಕ್ಷಣೆ ಮಾಡುವವನಂತಲ್ಲ, ನಿನ್ನನ್ನು ಸ್ಮರಣೆ ಮಾಡಿದವರಿಗೂ ಕೂಡ ನಿನ್ನ ಪುತ್ರ ಎಂಬ ನರಕದಿಂದ ರಕ್ಷಣೆ ಮಾಡ್ತೀಯಲ್ಲ, ಆದ್ರಿಂದ ನಿನ್ನ ಹೊಟ್ಟೆಯಿಂದ ನಾವೆಲ್ಲ ನಮ್ಮ ಮಕ್ಕಳು ಅಂತ ಕರೀದಿ ಯಾಕೆ? ಅವರು ನಮ್ಮ ಹೊಟ್ಟೆಯಿಂದ ಬಂದದ್ರಿಂದ ಅವರು ನಮ್ಮ ಮಕ್ಕಳು, ಅವರು ನಮ್ಮನ್ನು ಪುತ್ರ ಎಂಬ ನರಕದಿಂದ ರಕ್ಷಣೆ ಮಾಡುವವರಾದ್ರಿಂದ ನಮ್ಮ ಮಕ್ಕಳು. ಆದ್ರೆ ನೀನು ಹಾಗಲ್ಲ, ನಮಗೆ ನೀನು ಹಾಗಲ್ಲ, ನೀನು ನಿನ್ನನ್ನು ನಾವು ಸ್ಮರಣೆ ಮಾಡ್ತೇವೆ, ಸ್ಮರಣೆ ಮಾಡಿದ್ರಿಂದ ನಮ್ಮನ್ನು ಪುತ್ರ ಎಂಬ ನರಕದಿಂದ ನೀನು ರಕ್ಷಣೆ ಮಾಡ್ತೀ ಎಂಬುದಾಗಿ ವಸುದೇವ ಅಂದ. ಅಂದ್ರೆ ನನ್ನ ಮಗ ನೀನಲ್ಲ, ಯಾರು ಅಲ್ಲ, ಭಗವಂತ ನರಸಿಂಹ ರೂಪದಿಂದ ಹೇಗೆ ಕಂಬದಿಂದ ಬಂದೋ ಅದೇ ರೀತಿಯಾಗಿ ಇಲ್ಲಿಯೂ ಕೂಡ ತಾನು ತಾನಾಗೆ ಪ್ರವೇಶ ಮಾಡಿದ್ದು. ನಮ್ಮ ನಿಮ್ಮಂತೆ ಒಂದು ಗಂಡು ಹೆಣ್ಣಿನ ಮೂಲಕ ಅವನು ಗರ್ಭವನ್ನು ಪ್ರವೇಶ ಮಾಡಿದ್ದಲ್ಲ, ನಾವು ನೀವು ಪ್ರವೇಶ ಮಾಡಿದಂತೆ ಅವನು ಪ್ರವೇಶ ಮಾಡಿದ್ದಲ್ಲ. ಅಂದ ವಸುದೇವ, ಹೋದ, ಹೋಗಿ ಮುಂದೆ ಯಶ ಅಲ್ಲಿಂದ ಶ್ರೀಧನಂದ ಗೋಪಕೋರ ಎಲ್ಲರೂ ಕೂಡ ದುರ್ಗಾದೇವಿ ಮಾಯೆ ಬಂದುಬಿಟ್ಲು, ದುರ್ಗಾದೇವಿ ಬಂದುಬಿಟ್ಲು. ಕೃಷ್ಣ ಹುಟ್ಟಿದ ಒಂದು ಕ್ಷಣದ ನಂತರ ಅವಳು ಹುಟ್ಟಿದ್ದು, ಅಂದ್ರೆ ಆ ಹೊತ್ತಿಗೆ ಅಷ್ಟಮಿ ಮುಗ್ದು ನವಮಿ ಬಂದಾಯ್ತು. ಕೃಷ್ಣ ಹುಟ್ಟಿದ್ದು ಅಷ್ಟಮಿಗೆ, ದುರ್ಗಾದೇವಿ ಹುಟ್ಟಿದ್ದು ನವಮಿಗೆ, ಅಂದ್ರೆ ಅಲ್ಲಿ ಕೃಷ್ಣ ಹುಟ್ಟಿದ ಮೇಲೆ ಅಷ್ಟಮಿ ತಿಥಿ ಮುಗಿಯಿತು, ಆನಂತರ ನವಮಿ ತಿಥಿ ಬಂತು. ಅಂದ್ರೆ ಅದೇ ಸಮಯದಲ್ಲಿ ಸಿಂಹ ಮಾಸದ ಏನು ಕೃಷ್ಣ ಹುಟ್ಟಿದ ಅಷ್ಟಮಿ ದಿವಸ ಅದೇ ಮರು ದಿವಸ ದುರ್ಗಾದೇವಿ ಅವತಾರ ಮಾಡಿ, ಅಂದ್ರೆ ನವಮಿ ತಿಥಿ ಸ್ವಲ್ಪ ಎರಡು ಸ್ವಲ್ಪ ಕ್ಷಣದಲ್ಲಿ ಒಂದು ಮೂರ್ತ ಅಂದ್ರೆ ಎಷ್ಟು ಹೇಳ್ತಾರೆ ಅಲ್ಲಿ, ಅಷ್ಟರಲ್ಲಿ ಕೃಷ್ಣ ದುರ್ಗಾದೇವಿ ಅವತಾರ ಮಾಡಿದ್ವಿ. ದುರ್ಗಾದೇವಿ ಅವತಾರ ಮಾಡಿದ ತಕ್ಷಣ ಎಲ್ಲರಿಗೂ ಕೂಡ ನಿದ್ದೆ ಬಂತು. ಅಂದ್ರೆ
ಮಾಯೆಯನ್ನು ಕೊಡುವವಳು. ಅದರಿಂದ ಆ ಎಲ್ಲರೂ ಕೂಡ ಮಾಯೆ ಆವರಿಸಿ ಬಿಟ್ಟಿತು. ಯಾ ಎಲ್ಲಿ ಅವಳು ಅಲ್ಲಿ ಹುಟ್ಟಿದ್ದು, ಇಲ್ಲಿ ಇಲ್ಲಿ ಕಂಸನಾಸ್ತ ಅಂದ ಎಲ್ಲರಿಗೂ ಕೂಡ ಎಲ್ಲರಿಗೂ ಕೂಡ ನಿದ್ದೆ ಬಂದಾಗಿತ್ತು. ಅಲ್ಲಿ ಕೃಷ್ಣನನ್ನು ಇಟ್ಟ ವಸುದೇವ ಯಶೋ ದುರ್ಗಾದೇವಿಯನ್ನು ಅಲ್ಲಿಂದ ಕರ್ಕೊಂಡು ಬಂದ. ಅಲ್ಲಿಟ್ಟ ತನ್ನ ಹೆಂಡತಿಯನ್ನು ಅಲ್ಲಿಂದ ಇಲ್ಲಿಗೆ ಕರ್ಕೊಂಡು ಬಂದ. ಬಂದು ಕಂಸನಲ್ಲಿಗೆ ಅವಳು ಬಂದು ಬಾಗಿಲು ಹಾಕಿದ್ದು ಅಷ್ಟೊತ್ತಿಗೆ ಅವಳು ಬೊಬ್ಬೆ ಹೊಡಲಿಕ್ಕೆ ಶುರು ಮಾಡಿದ್ರು. ಅಷ್ಟೊತ್ತಿಗೆ ಎಚ್ಚರ ಆಯಿತು, ಕಂಸನಲ್ಲಿ ದೂರಿಟ್ಟರು. ಕಂಸ ಬಂದ. ಬಂದಾಗ ಅವಳು ಕಂಸ ಕಡಿಲಿಕ್ಕೆ ಬರುವಾಗನೇ ದುರ್ಗಾದೇವಿ ಅಲ್ಲಿಂದ ಮೇಲೆ ಹಾರಿ ಹೋದ್ಲು. ಹಾರಿ ಹೋಗಿ ಮೇಲಿಂದ ಹೇಳ್ತಾಳೆ, ನಿನ್ನನ್ನು ಕೊಲ್ಲುವವ ನಂದಗೋಕುಲದಲ್ಲಿ ಬೆಳೀತಾ ಇದ್ದಾನೆ, ಇಲ್ಲಿ ಇಲ್ಲ. ನೀನು ನನ್ನನ್ನು ಕೊಂದ್ರೆ ಏನು ಪ್ರಯೋಜನ ಇಲ್ಲ, ನಿನ್ನನ್ನು ಅವನೇ ಬಂದು ಒಂದು ದಿವಸ ಕೊಲ್ತಾನೆ ಅಂತ ಹೇಳಿ ಅಲ್ಲಿಂದ ದುರ್ಗಾದೇವಿ ಹೊರಟು. ಒಬ್ಬೊಬ್ಬರು ಒಂದೊಂದು ಕಥೆಯನ್ನು ಹೇಳ್ತಾರೆ, ಕೆಲವರು ಕುಂಜಾರುಗಿರಿಗೆ ಹೋಗಿ ನಿಂತಲು ಒಂದೊಂದು ಹೇಳ್ತಾರೆ. ಅದಕ್ಕೆ ಆಧಾರಗಳು ಸ್ವಲ್ಪ ನೋಡಬೇಕಾಗ್ತದೆ. ಇರಲಿ, ನಮಗೆ ಅದೇನೇ ಇರಲಿ, ದುರ್ಗಾದೇವಿ ಅಲ್ಲಿಂದ ಹೋದ್ಲು. ಭಾಗವತ ಇಷ್ಟು ಹೇಳು, ದುರ್ಗಾದೇವಿ ಅಲ್ಲಿಂದ ಹೊರಟ್ಲು ಎಂಬುದಾಗಿ ಅಷ್ಟು ಹೇಳಿ ನಿಲ್ತು. ಮುಂದೆ ಅವತಾರ ಮಾಡ್ತಾಳೆ. ಯಾವಾಗ ಪಯಸ್ವಿನಿ ನದಿಯಲ್ಲಿ ಅವಳು ಅವತಾರ ಮಾಡ್ತಾಳೆ ಒಂದೊಂದು ದಿವಸ ಅಂತ ಮಧ್ವ ವಿಜಯದಲ್ಲಿ ಹೇಳಿದ್ದಾರೆ. ಅಂತ ದುರ್ಗಾದೇವಿ ಹೋದ್ಲು. ಕಂಸ ಅವನಿಗೆ ಬಾರಿ ತಪ್ಪಿನ ಪ್ರಾಯಶ್ಚಿತ್ತವಾಯ್ತು. ಯಾಕಪ್ಪ ನಾನು ಇವರನ್ನು ಕೊಂದೆ ಅಂತ. ಮತ್ತೆ ದೇವತೆಗಳು ಕೂಡ ಸುಳ್ಳು ಹೇಳ್ತಾಳ ಅಂತ ಅವಳಿಗೆ ಆಶ್ಚರ್ಯ. ಇದು ಏಳನೇ ಮಗು, ಎಂಟನೇ ಮಗ ಅಲ್ಲ, ಏಳನೇ ಮಗು ಇದು. ಅವನಿಗೆ ಗರ್ಭ ಟ್ರಾನ್ಸ್ಫರ್ ಆಗೋದು ಗೊತ್ತಿಲ್ಲ. ದೇವತೆಗಳು ಸುಳ್ಳು ಹೇಳಿಲ್ಲ, ದೇವತೆಗಳು ಎಂಟನೇ ಮಗು ನಿನ್ನನ್ನು ಕೊಲ್ತದೆ ಅಂತಲೇ ಹೇಳಿತ್ತು. ಹಾಗೆ ಆಯ್ತು. ಅವಳ ಗರ್ಭ ಮೂರು ತಿಂಗಳಿರುವಾಗ ಗರ್ಭ ಸಾವ ಎಲ್ಲಿದ್ದರು ಈಗ ಬಲರಾಮ ಹೋಗಿ ಯಶೋಧೆಯಲ್ಲಿ ಗರ್ಭದಲ್ಲಿ ಕೂತ್ಕೊಂಡ. ಅದು ಅವನಿಗೆ ಗೊತ್ತಿಲ್ಲ. ಅವ ಅನ್ಕೊಂಡು ದೇವತೆಗಳು ಕೂಡ ಸುಳ್ಳು ಹೇಳ್ತಾರಾ, ಎಂಟನೇ ಮಗು ಕೊಲ್ತದೆ ಅಂತ ಹೇಳಿದ್ದು, ಈಗ ಹುಟ್ಟಿದ್ದ ಏಳನೇ ಮಗು, ಆ ಏಳನೇ ಮಗು ನನ್ನನ್ನು ಕೊಲ್ಲಿಕ್ಕೆ ಹೇಗೆ ಸಾಧ್ಯ? ಅದು ದೇವತೆಗಳು ಕೂಡ ಸುಳ್ಳು ಹೇಳ್ತಾರೆ. ಬೊಬ್ಬೆ ಹೊಡ್ಲಿಕ್ಕೆ ಶುರು ಮಾಡಿದ. ಮತ್ತೊಂದು, ಕೃಷ್ಣ ಅಲ್ಲಿ ಬೆಳೀತಾ ಇದ್ದ. ಬೆಳೆದು ಜಾತಕರ್ಮ ಜಾತಕರ್ಮ ಸಂಸ್ಕಾರ ಅವನಿಗೆ ಮಾಡುದಂತ. ಮಗು ಹುಟ್ಟಿದ ಮೇಲೆ ಅದು ಸಂಸ್ಕಾರ ಎಲ್ಲ ಮಾಡ್ತಾರೆ, ಮೂರನೇ ದಿವಸಕ್ಕೆಲ್ಲ ಮಾಡುವ ಸಂಸ್ಕಾರ. ಏಳನೇ ದಿವಸ, ಆ ದಿವಸ ಹುಟ್ಟಿದ ಏಳು ದಿವಸದಲ್ಲಿ ಒಬ್ಬರು ಬಂದು ಕೃಷ್ಣ ಶುರು ಮಾಡಿದವರು ಸಂಹಾರ ಶುರು ಮಾಡಿದ. ಅಲ್ಲಿಂದನೇ ಶುರು ಮಾಡಿ ಆಗಿ ಏಳನೇ ದಿವಸಕ್ಕೆ ಶುರು ಮಾಡಿ ಆಗಿದ ಕಾರ್ಬ. ಹುಟ್ಟಿದೇಳು ದಿವಸದಲ್ಲಿ ದುಷ್ಟ ಪೂತನಿಯ ಕೊಂದೆ. ಹುಟ್ಟಿ ವಿಷದ ಮಲೆಯುಂಡ ಕಾರಣ ದೃಷ್ಟಿ ತಾಗಿತೆ ರಂಗಯ್ಯ. ನಿನಗೆ ರಂಗಯ್ಯ ಅಂತ ದಾಸರಂತ. ಏಳು ದಿವಸ ಆಯಿತು, ಪೂತನಿ ಬಂದ್ಲು. ಒಂದು ಒಳ್ಳೆಯ ಚೇತನ, ಇನ್ನೊಂದು ಕೆಟ್ಟ ಚೇತನದಲ್ಲಿತ್ತು. ಒಂದು ಊರ್ವಶಿ, ಇನ್ನೊಂದು ಪಾಠಕ್ಕೆ, ಇಬ್ಬರ ಸನ್ನಿಧಾನ ಆ ಪೂತನಿಯಲ್ಲಿತ್ತು. ಪೂತನಿ ವಿಷ ಕೊಡಲಿಕ್ಕೆ ಮಲೆಯನ್ನು ಕೊಟ್ಲು. ಭಗವಂತನ ಮೆಲ್ಲ ಕರ್ಕೊಂಡು ಹೋಗಿ ಅಲ್ಲಿಂದ ಅವರಿಗೆ ಹಾಲನ್ನು ಕೊಡಲಿಕ್ಕೆ ಶುರು ಮಾಡಿದ್ರು. ಭಗವಂತ ವಿಷವನ್ನು ಅವರಿಗೆ ವಾಪಸ್ ಕೊಟ್ಟ, ಅವರನ್ನು ಕೊಂದು ಹಾಕಿದ. ದೇವರಿಗೆ ನಾವು ಯಾವುದನ್ನು ಅರ್ಪಣೆ ಮಾಡ್ತೇವೆ ಅದೇ ದೇವರು ನಮಗೆ ತಿರುಗಿಸಿ ಕೊಡ್ತಾನೆ ರೀ. ದೇವರಿಗೆ ಒಳ್ಳೆಯದನ್ನು ಅರ್ಪಣೆ ಮಾಡಿತು ಅಂತಾದರೆ ದೇವರು ನಮಗೆ ಒಳ್ಳೆಯದನ್ನು ಕೊಡ್ತಾನೆ. ದೇವರಿಗೆ ಕೆಟ್ಟ ಕೆಟ್ಟದ್ದನ್ನು ನಾವು ಅರ್ಪಣೆ ಮಾಡಿತು ಅಂತಾದರೆ ದೇವರು ನಮಗೆ ಅದೇ ತಿರುಗಿಸಿ ವಾಪಸ್ಸು ಕೊಡ್ತಾನೆ. ಇದನ್ನೇ ವಾದಿರಾಜ ಗುರು ಸಾರ್ವಭೌಮರು ನಾನು ನಿನ್ನೆ ಹೇಳಿದಂತೆ, ವ್ರಜಸ್ಥ ಬಾಲ ಗ್ರಹ ಪೀಡಿತಾಸ ವಿಷ ಪ್ರಧಾನಸ್ಯ ಫಲಂ ಪ್ರಭೇದೆ. ಏನು ವಿಷ ಕೊಟ್ಟು ಅದರ ಫಲವನ್ನು ಅವಳೇ ಉಂಡ್ಲು, ಅದರ ಫಲವನ್ನು ಅವಳೇ ಒಂದು. ತಥಾ ವಿಕೃತ್ಯ ಮಹತಿ ಪ್ರಯುಕ್ತ ಸ್ವಕೀಯ ಮೃತ್ಯುತ್ವಂ ಉಪಯಿತಿ ಮೃತ್ಯು. ಆದ್ರಿಂದನೇ ದೊಡ್ಡವರ ಸುದ್ದಿಗೆ ಹೋಗಬೇಡಿ, ದೊಡ್ಡವರಿಗೆ ಕೆಡುಕನ್ನು ಬಯಸಲಿಕ್ಕೆ ಹೋಗಬೇಡಿ, ಅದು ನಿಮಗೆ ವಾಪಸ್ಸು ಬರ್ತದೆ. ಆದ್ರಿಂದ ಅದನ್ನೇ ವಾದಿರಾಜ ಗುರು ಯಾರೋ ತೀರ್ಥ ಪ್ರಬಂಧದಲ್ಲಿ ಹೇಳಿದಂತಹ ವಿಷಯ ಆ ರುಗ್ಮಿಣೀಶ ವಿಜಯದಲ್ಲಿ ಹೇಳಿದ್ದು.
ಆದ್ರಿಂದ ಪೂತನಿ ವಿಷ ಕೊಟ್ಲು, ಆ ವಿಷ ಅವಳಿಗೆ ವಾಪಸ್ ಹೋಯ್ತು, ಅವಳನ್ನು ಕೊಂದು ಹಾಕಿದ. ಅದು ಏನು ಮಾಡಿದ? ಒಳ್ಳೆಯ ಚೇತನಕ್ಕೆ, ಊರ್ವಶಿ ಎಂಬ ಒಳ್ಳೆಯ ಚೇತನಕ್ಕೆ ಅವಳು ಶಾಪಗ್ರಸ್ತಳಾಗಿದ್ದು, ಕುಬೇರನಿಂದ ಶಾಪಗ್ರಸ್ತಳಾಗಿದ್ಲು. ಅವಳದ್ದು ಗಂಧರ್ವ ಗಂಧರ್ವ ಕನ್ಯೆ ಅಪ್ಸರಾ ಸ್ತ್ರೀ. ಅವಳಿಗೆ ಅವರಿಗೆ ನಿಯತ ಪತ್ನಿಗಳಂತ ಪತ್ನಿಯರ ಪತ್ನಿ ಪತಿಯರಂತ ಯಾರಿಲ್ಲ. ಎಷ್ಟು ಕಾಲ ಯಾರ ಜೊತೆ ಇರ್ತಾರೋ ಅಷ್ಟು ಕಾಲ ಅವಳ ಪತಿ. ಕುಬೇರನ ಜೊತೆಗೆ ಇರುವಾಗ ಕುಬೇರನ ಜೊತೆಗೆ ಇದ್ಲು, ಅವಳು ಇನ್ನೊಬ್ಬರ ಸಂಘ ಮಾಡಿದ್ಲು, ಅದನ್ನು ಕುಬೇರ ಶಾಪ ಕೊಟ್ಟ, ರಾಕ್ಷಸ ಯೋನಿಯಲ್ಲಿ ಹುಟ್ಟು ಅಂತ. ಆದ್ರಿಂದ ಆ ಪೂತನಿಯ ಶರೀರದಲ್ಲಿ ಬಂದಿದ್ಲು. ಅವಳನ್ನು ಭಗವಂತ ಅವಳ ತಪ್ಪನ್ನು ಮನ್ನಿಸಿ, ಕ್ಷಮೀನಾಂ ವರಾಯನ, ಅವಳ ತಪ್ಪನ್ನು ಕ್ಷಮೆ ಮಾಡಿ ಭಗವಂತ ಅವಳನ್ನು ಒಳ್ಳೆಯ ಲೋಕ ಕಳಿಸಿದ. ಈ ಕೆಟ್ಟ ಚೇತನ ಅಧೋ ಲೋಕಕ್ಕೆ ಕಳಿಸಿದ. ಆದ್ರಿಂದ ಇದನ್ನಿಟ್ಕೊಂಡು ಕೆಲವರು ಅಂತಾರೆ, ಭಗವಂತನ್ನು ಯಾರು ದ್ವೇಷ ಮಾಡ್ತಾರೆ ಅವರಿಗೆ ಮುಕ್ತಿ ಸಿಗ್ತದೆ ಅಂತ ಈ ಪ್ರಕರಣವನ್ನಿಟ್ಟುಕೊಂಡು ಕೆಲವರೆಲ್ಲ ವಾದ ಮಾಡ್ತಾರೆ. ಭಗವಂತನನ್ನು ದ್ವೇಷ ಮಾಡುವವರಿಗೆ ಎಂದೂ ಕೂಡ ಮುಕ್ತಿ ಇಲ್ಲ. ಯಾಕೆ ಗೊತ್ತಾ? ಅದನ್ನು ಹೇಳ್ತಾರೆ, ನಚೇದ್ ಗವಾಮಿ ಪ್ರಶಿಕಾಮಣೀನಾಂ ಹತಿಶ್ಚ ಪುಣ್ಯಾಯ ಭವೇದ್ಧಿ ಮೂಢ ತದಂಗ ಸಸ್ಪರ್ಶನ ದರ್ಶನಾದ್ಯೈ ತದೀಯ ನಾಮ ಗ್ರಹಣಾದಿ ಬಿರುವ. ದ್ವೇಷದ ಮೂಲಕ ಕೆಲವರಿದ್ದಾರೆ, ಭಗವಂತನನ್ನು ಬೈದೆ ಅವರಿಗೆ ಒಂದು ಕೆಲಸ, ದ್ವೇಷದ ಮೂಲಕ ಮುಕ್ತಿ ಸಿಗ್ತದೆ. ಕೆಲವರು ಉದಾಹರಣೆ ಕೊಡೋದು ಯಾರನ್ನು ಗೊತ್ತಾ? ಒಂದು ಈ ಪೂತನಿಯನ್ನು, ಒಂದು ಆ ಶಿಶುಪಾಲನನ್ನು, ಒಂದು ರಾವಣನನ್ನು, ಒಂದು ಕುಂಭಕರ್ಣನನ್ನು, ಒಂದು ದಂತವಕ್ರನನ್ನು, ಒಂದು ಹಿರಣ್ಯಕಶಿಪುವನ್ನು, ಹಿರಣ್ಯಾಕ್ಷರನ್ನೆಲ್ಲ ಉದಾಹರಣೆ ಕೊಡ್ತಾರೆ. ಇವರೆಲ್ಲ ದ್ವೇಷ ಮಾಡಿದ್ರು, ಇವರಿಗೆ ಮುಕ್ತಿ ಸಿಕ್ಕಿತು ಅಂತ. ದ್ವೇಷ ಮಾಡಿದ್ರೆ ಮುಕ್ತಿ ಇಲ್ಲ. ಭಗವಂತನ ದ್ವೇಷದ ಮೂಲಕ ಅಲ್ಲ, ದ್ವೇಷ ಮಾಡಿದ್ರೆ ಅಲ್ಲಿ ಭಗವಂತನ ಅವನು ವಿತಂಡವಾದ ನೋಡಿ. ದ್ವೇಷ ಮಾಡಿದ್ರೆ ಭಗವಂತನ ಸ್ಮರಣೆ ಯಾವತ್ತು ನೀವು ಮಾಡ್ತಾ ಇರ್ತೀರಲ್ವ ಅಂತ ಅವರ ವಿತಂಡವಾದ. ಈ ಪುಣ್ಯವಂತ ನಾವು ಯಾವತ್ತು ದೇವರ ಸ್ಮರಣೆ ಮಾಡುವುದಿಲ್ಲ, ದ್ವೇಷ ಮಾಡುವವರು ಯಾವತ್ತು ದೇವರನ್ನು ಬೈತಾ ಇರ್ತಾರೆ. ಆಗ ಭಗವಂತನ ಸ್ಮರಣೆ ಮಾಡಿದಂತ ಆಗುದಿಲ್ವಾ? ಆ ಯಾವತ್ತು ಭಗವಂತನ ಸ್ಮರಣೆ ಮಾಡಿದಂತಾಗುವುದಿಲ್ಲ. ಆದ್ರಿಂದ ದ್ವೇಷದಿಂದನೇ ಮುಕ್ತಿ ಅಂತ ಹೇಳ್ತಾರೆ. ಅದಕ್ಕೆ ವಾದಿರಾಜರು ಕೇಳುತ್ತಾರೆ, ಒಬ್ಬ ಹಸು, ಒಂದು ಹಸು ಇರ್ತದೆ, ಒಂದು ಬ್ರಾಹ್ಮಣ ಇರ್ತಾರೆ, ಅವರನ್ನು ಕೊಲ್ಲು, ತೆಗೆದು ತಲೆ ಕಡ್ದಾಕು. ಅವನನ್ನು ಕೊಲ್ಲಬೇಕಾದ್ರೆ, ಹಸುವನ್ನು ಕೊಲ್ಲಬೇಕಾದ್ರೆ ಹಸುವಿನ ಮೈ ಮುಟ್ಟಬೇಕಲ್ವ? ಹಸುವಿನ ಮೈ ಮುಟ್ಟಿದ್ರೆ ಭಾರಿ ಪುಣ್ಯ ಅಲ್ವಾ? ಅದರ ರೋಮ ನಮ್ಮ ಕೈಗೆ ಎಷ್ಟು ಬರ್ತದೆ? ಅಷ್ಟು ವರ್ಷ ನಾವು ವೈಷ್ಣವರಾಗಿ ಬಿಡ್ತೇವಲ್ವ? ಅಷ್ಟು ಕಾಲ ನಾವು ಸ್ವರ್ಗದಲ್ಲಿ ಇರ್ತೇವಲ್ವ? ಒಂದು ಹಸುವನ್ನು ಕೊಲ್ಲುವಾಗ ಅದರ ಬೆನ್ನು ಹಿಡ್ಕೊಳ್ಬೇಕು, ಏನು ಹಿಡ್ಕೊಳ್ಬೇಕು, ಹಿಡ್ಕೊಳ್ಳುವ ರೋಮ ತಾಗ್ತದೆ, ಹಸು ತಲೆ ಕಡಿ, ಪುಣ್ಯ ಬರ್ತದ? ಬ್ರಾಹ್ಮಣನ ಕೊಲ್ಲಬೇಕು, ಬ್ರಾಹ್ಮಣ ಮೈ ಮುಟ್ಟು, ಅವರಿಗೆ ಬೈತಾ ಅದು ತಗೊಳ್ಳು, ಪುಣ್ಯ ಬರ್ತದ? ಪಾಪವೇ ಬರ್ತದೆ, ಪುಣ್ಯ ಏನು ಬರೋದಿಲ್ಲ. ಹಸುವನ್ನು ಮುಟ್ಟಿದ್ರಿಂದ ಪುಣ್ಯ ಬರ್ತದ? ಅದೇ ರೀತಿಯಾಗಿ ಭಗವಂತನ ದ್ವೇಷ ಮಾಡಿದ್ರೆ ಪುಣ್ಯ ಬರಲ್ಲ. ನೀವು ಹೇಳ್ತಾ ಇರ್ಬೋದು ಭಗವಂತನ ಸ್ತುತಿ, ಅದು ಸ್ತುತಿ ಅಲ್ಲ, ಅದರಿಂದ ಸ್ತುತಿ ಆಗಲ್ಲ, ಅದರಿಂದ ಯಾವುದೇ ರೀತಿಯಾದಂತ ಒಳ್ಳೆಯ ಲೋಕಗಳು ಸಿಗಲ್ಲ. ದೇವರನ್ನು ದ್ವೇಷ ಮಾಡುವುದರಿಂದ ಒಳ್ಳೆಯ ಲೋಕಗಳು ನಿಮಗೆ ಸಿಗಲ್ಲ ಎಂಬುದನ್ನು ತಿಳಿಸ್ತಾರೆ. ಹಾಗೆ ದನವನ್ನು ಕೊಂದ್ರೆ, ಬ್ರಾಹ್ಮಣನನ್ನು ಕೊಂದ್ರೆ ಯಾವ ರೀತಿಯಾಗಿ ಮುಕ್ತಿ ಇಲ್ಲವೋ ಅದು ಏಳೇಳು ಜನ್ಮಕ್ಕೂ ಆ ಪಾಪಗಳು ನಮ್ಮನ್ನು ಕಾಡ್ತಾವೋ, ಆದ್ರಿಂದ ಅಂಥವರಿಗೆ ಮುಕ್ತಿ ಇಲ್ಲ. ಆದ್ರಿಂದ ದನವನ್ನು ಕೊಲ್ಲುವುದು, ಗೋಹತ್ಯೆ ಮಾಡುವುದು ಅದು ಭಾರಿ ತಪ್ಪು. ಗೋಹತ್ಯೆ ಮಾಡುವವರನ್ನು ಸಪೋರ್ಟ್ ಮಾಡುವುದು ಕೂಡ ದೊಡ್ಡ ತಪ್ಪು. ಗೋಹತ್ಯೆ ಮಾಡಲಿಕ್ಕೆ ನಾವು ಪರ್ಮಿಷನ್ ಕೊಡ್ತೇವಂತ ಹೇಳ್ತೇವಲ್ಲ, ಅಂಥವರಿಗೆ ವೋಟ್ ಹಾಕುವುದು ಕೂಡ ತಪ್ಪು. ಆದ್ರಿಂದ ಗೋಹತ್ಯೆ ಮಾಡಿದ್ರಿಂದ, ಬ್ರಾಹ್ಮಣರನ್ನು ಕೊಂದದ್ರಿಂದ ಅವರನ್ನು ಮುಟ್ತೇವೆ, ಮುಟ್ಟಿದ್ರಿಂದ ನಮ್ಮ ಪಾಪ ಪರಿಹಾರ ಆಯ್ತು, ಪಾಪ ಪರಿಹಾರ ಮಾಡಿ ಅವರನ್ನು ಕೊಲ್ತೇವೆ, ಇದರಿಂದ ಯಾವ ಪುಣ್ಯವೂ ಬರಲ್ಲೋ. ಹೇಗೋ ಹಾಗೆಯೇ ದೇವರನ್ನು ದ್ವೇಷ ಮಾಡುವುದರಿಂದ ಮುಕ್ತಿ ಆಗಲ್ಲ ಎಂಬುದನ್ನು ತಿಳಿಸ್ತಾರೆ. ಆದ್ರಿಂದ ಅಲ್ಲಿ ಪೂತನಿಗೆ ಮುಕ್ತಿಯಾದದ್ದಲ್ಲ, ಊರ್ವಶಿಗೆ ಮುಕ್ತಿಯಾದದ್ದು. ಅವಳು ಒಳ್ಳೆಯವಳು,
ಅವಳ ತಪ್ಪನ್ನು ಭಗವಂತ ಕ್ಷಮೀನಾಂ ವರಾಯನ್ಮ ಅನಘಾಯ ನಮಃ. ಅನಗ ಅವನು ಪಾಪ ಇಲ್ಲದವನು, ಅವಳು ಭಗವಂತನು ಪಾಪ ಇಲ್ಲದವನು ಇಲ್ಲದವನು ಅಂತ ಉಪಾಸನೆ ಮಾಡ್ತಾ ಇದ್ಲು ಊರ್ವಶಿ. ಆದ್ರಿಂದ ಅವಳ ಪಾಪ ಇಲ್ಲದಂತೆ ಮಾಡಿ ಅವಳಿಗೆ ಮುಕ್ತಿಯನ್ನು ಕೊಟ್ಟ. ಅನಘಾಯ ನಮಃ. ಅನಗ ಅಂದ್ರೆ ನ ಅಗ, ಅಗ ಅಂದ್ರೆ ಪಾಪ, ಪಾಪ ಇಲ್ಲದವನು ಭಗವಂತ. ಆ ಊರ್ವಶಿ ಪೂತನಿಯ ಶರೀರದಲ್ಲಿ ಇದ್ದು ಅನಗ ನಾಮಕ ಭಗವಂತನ ಉಪಾಸನೆ ಮಾಡಿದ್ಲು, ಮುಕ್ತಿ ಕೊಟ್ಟ. ಶ್ರೀಕೃಷ್ಣಾಯ ನಮಃ. ಶ್ರೀ ಪೂತ ಊರ್ವಶಿಯ ಪಾಪವನ್ನು ಕರ್ಷಣೆ ಮಾಡಿದ್ರಿಂದ ಅವನನ್ನು ಕೃಷ್ಣ ಈ ರೀತಿಯಾಗಿ ಪೂತನ ಜೀವಿತ ಹರ, ಶ್ರೀ ಪೂತನ ಜೀವಿತ ಹರಾಯ ನಮಃ. ಕೃಷ್ಣಾಷ್ಟೋತ್ರ ನಾವು 108 ನೋಡಿದ್ರೆ ಇಡೀ ಕೃಷ್ಣನ ಅರ್ಧ ಕೃಷ್ಣನ ಕಥೆ ಬರ್ತದೆ. ಮುಂದೆ ಪೂತನಿಯನ್ನು ಸಂಹಾರ ಮಾಡಿದ, ಪೂತನಿಯನ್ನು ಸಂಹಾರ ಮಾಡಿ ಶಕಟಾಸುರ ಭಂಜನ. ಮುಂದೊಂದು ಭಗವಂತ ಇನ್ನೊಂದು ಲೀಲೆ, ಶಕಟಾಕ್ಷನ ಸಂಹಾರ. ಈ ಶಕಟಾಕ್ಷ ಒಮ್ಮೆ ಭಗವಂತನನ್ನು ಏನು ಮಾಡಿದ್ಲು ಕೇಳಿದ್ರೆ, ಯಶೋದೆ ಬಂಡಿಯ ಕೆಳಗೆ ಮಲಗಿಸಿದ್ಲು. ಆ ಬಂಡಿಯಲ್ಲಿ ಶಕಟ ರೂಪದಲ್ಲಿ ಬಂದು ಆ ರಾಕ್ಷಸ ಕೂತ್ಕೊಂಡಿದ್ದ. ಭಗವಂತನಿಗೆ ಎಷ್ಟು ಚಿಕ್ಕ ಮುಖವಾದ್ರೂ ಭಗವಂತನಿಗೆ ಎಲ್ಲವೂ ಕೂಡ ಗೊತ್ತಾಗ್ತದೆ, ಗೊತ್ತಾಗದ್ದು ನಮಗೆ ಮಾತ್ರ. ಭಗವಂತ ಏನು ಮಾಡಿದ, ಅವನ ಪಾದದಿಂದ ಅದನ್ನು ಒದ್ದ. ಒದ್ದ ತಕ್ಷಣ ಏನಾಯಿತು, ಅದು ಪುಡಿ ಪುಡಿಯಾಗಿ ಹೋಯ್ತು. ಅಲ್ಲಿದ್ದ ದೈತ್ಯನೂ ಕೂಡ ಶಕಟನೂ ಕೂಡ ಪುಡಿ ಪುಡಿಯಾಗಿ ಸತ್ತು ಹೋದ. ಶಕಟನನ್ನು ಸಂಹಾರ ಮಾಡಿದ. ಭಗವಂತನೇ ದೊಡ್ಡ ಮಾಯೆ. ಇವ ಮಾಯಾ ರೂಪದಲ್ಲಿ ಬಂದ ಅಂದ್ರೆ ಭಗವಂತ ಬಿಡ್ತಾನ ಇವ ಯಾರಿಗೆ? ಅದಕ್ಕೋಸ್ಕರನ ಭಗವಂತನ್ರಿ ಮಹಾಮಾಯಾ ಅಂತ ಕರೆಯುತ್ತೆ. ವಿಷ್ಣು ಸಹಸ್ರ ಅಂದ್ರೆ ಮಹಾಮಾಯಾ ಅಂತ ಬರ್ತದೆ. ಶ್ರೀ ಮಹಾಮಾಯಾಯ ನಮಃ. ಶ್ರೀ ಮಹಾಮಾಯ ಅಂದ್ರೆ ಏನ್ ಗೊತ್ತಾ, ದೊಡ್ಡ ಮಾಯೆ ಉಳ್ಳವ. ಭಗವಂತನನ್ನು ದೊಡ್ಡ ಮಾಯೆ ಉಳ್ಳವ ಅಂದ್ರೆ ನಮ್ಮನ್ನು ಮಾಯೆಯಿಂದ ದಾಟಿಸ್ತಾನೆ. ನಮಗೂ ಕೆಲವೊಮ್ಮೆ ಮಾಯೆಗಳು ತುಂಬಾ ಬರ್ತದಲ್ವಾ, ಅದೋ ಇದೋ ಯಾಕೆ ಮಾಡಬೇಕು, ಇದೆಲ್ಲ ಮಾಯೆಗಳು. ನಮ್ಮ ನಿಮ್ಮ ಜೀವನದಲ್ಲಿ ತುಂಬಾ ಬಾರಿ ನಮಗೆ ಮಾಯೆಗಳು ಆವರಣ ಆವರ್ತ ಮಾಡ್ತವೆ. ನಮಗೆ ತಪ್ಪು ಅಂತದ್ದು ಗೊತ್ತೇ ಆಗಲ್ಲ. ಈ ರೀತಿಯಾದ ಮಾಯೆ ನಮ್ಮನ್ನು ಆವರಕ ಮಾಡಿರ್ತದೆ. ಈ ಕಥೆಯನ್ನು ಪ್ರತಿನಿತ್ಯ ಚಿಂತನೆ ಮಾಡೋಣ. ಮಾಯಾರೂಪದಿಂದ ಬಂದ ಶಕಟ, ಮಾಯಾರೂಪದಿಂದ ಬಂದ ಭಗವಂತನಿಗೆ ಅದು ತಿಳಿಯಿತು. ತಿಳಿದು ಏನು ಮಾಡಿದ, ತನ್ನ ಕಾಲಿನಿಂದ ಒದ್ದ. ಒದ್ದಾಗ ಪುಡಿ ಪುಡಿ ಆಯಿತು, ಅವನು ಸತ್ತು ಹೋದ. ಆದ್ರಿಂದ ಭಗವಂತ ನಮಗೆ ಮಾಯೆ ಆವರಣ, ಮಾಯಾರೂಪದಲ್ಲಿರುವ ಶಕಟ ನಮಗೆ ನಮ್ಮನ್ನು ಆವರಣ ಮಾಡಿದ ಎಂಬ ಪಕ್ಷದಲ್ಲಿ ಭಗವಂತ ಕಾಲಿನಿಂದ ಅವನನ್ನು ಒದಿಲಿ ಅಂತ ನಾವು ಪ್ರತಿನಿತ್ಯ ಪ್ರಾರ್ಥನೆ ಮಾಡೋಣ. ನಮಗೆ ಬಂದ ಮಾಯೆಯನ್ನು ಕೂಡ ಭಗವಂತ ಪರಿಹಾರ ಮಾಡ್ತಾನೆ. ಮಾಯೆ ಬಂದಾಗ ಪ್ರಾರ್ಥನೆ ಮಾಡೋದು ಬೇಡ, ಪ್ರತಿನಿತ್ಯ ನಾವು ನೀವು ಚಿಂತನೆ ಮಾಡೋಣ. ಪ್ರತಿನಿತ್ಯನು ಚಿಂತನೆ ಮಾಡೋಣ. ಮಾಯಾ ರೂಪದಲ್ಲಿದ್ದ ಶಕಟನನ್ನು ತನ್ನ ಕಾಲಿನಿಂದ ಒದ್ದವ ಅಂತ ಚಿಂತನೆ ಮಾಡಿದ್ರೆ ನಮಗೆ ಯಾವ ಮಾಯೆಯೂ ಬಾರದಂತೆ. ದೇವರ ವಿಷಯದಲ್ಲಿ ಯಾವ ಇದವನಿಗೆ ಮಾಯೆ ನೋಡಿ, ಶಕಟನಿಗೆ ಮಾಯೆ ಅಲ್ಲ, ಅವನಿಗೆ ದೇವರಿಗೆ ಎಲ್ಲ ಗೊತ್ತಾಗ್ತದೆ ಎಂಬ ಪರಿಜ್ಞಾನ ಅವನಿಗೆ ಬರಲಿಲ್ಲ ಅಲ್ವಾ. ನಾವು ನೀವು ಕೆಲವೊಮ್ಮೆ ಮಾಯೆಯಿಂದ ದೇವರಿಗೆ ಗೊತ್ತಾಗದಂತೆ ಕೆಲಸ ಮಾಡ್ತೇವಲ್ವಾ. ಯಾವುದು ಬೇಡರಿ, ಪ್ರತಿನಿತ್ಯ ನೀರನ್ನು ಕುಡಿತೇವಲ್ಲ ನಾವು, ದೇವರಿಗೆ ಸಮರ್ಪಣೆ ಮಾಡದೆ ನೀರನ್ನು ಕುಡಿದ್ರೆ ಮೂತ್ರ ಕುಡಿದಂತೆ. ಇದೊಂದು ಧರ್ಮಶಾಸ್ತ್ರದ ನಿಯಮ. ದೇವರಿಗೆ ಸಮರ್ಪಣೆ ಮಾಡದೆ ಒಂದು ತೊಟ್ಟು ನೀರನ್ನು ಮಹಾಭಾರತದ ಅನುಶಾಸನ ಪರ್ವದಲ್ಲಿ ಈ ವಿಷಯ ಬರ್ತದೆ. ಭಗವಂತನಿಗೆ ಸಮರ್ಪಣೆ ಮಾಡಿದೆ ನೀರನ್ನು, ಒಂದು ತೊಟ್ಟು ನೀರನ್ನು. ಅಲ್ಲಿ ಏನು ಮಾಡೋದು ಕೇಳ್ಬೋದು, ಬೆಳಿಗ್ಗೆ ತರ್ತೀರಲ್ಲ ಒಂದು ಕೊಳಪ, ಅದಕ್ಕೆ ಸಮರ್ಪಣೆ ಮಾಡಿಬಿಡಿ. ಮತ್ತೆ ಬಿಸಿ ನೀರು ಬಿಸಿನೀರು ಮಾಡಿಕೊಳ್ಳಿ, ಏನು ಬೇಕಾದರೂ ಮಾಡಿಕೊಳ್ಳಿ, ಅನಂತರ ಆ ನೀರನ್ನು ಕುಡಿಯಿರಿ.
ಸ್ವರ್ಣಸ್ಥೇಯ ಭುಜದ್ವಯಂ ಅಂತ ಬ್ರಹ್ಮಹತ್ಯಾ ಶಿರಸ್ಕಂಜ ಅಂತ ಹೇಳ್ತೇವಲ್ಲ, ಖಿನ್ನವನ್ನು ಕದ್ದ ಪಾಪ ಅಂದ್ರೆ ಏನು ಗೊತ್ತಾ? ಭಗವನ್ ಚಿನ್ನ ಅಂದ್ರೆ ಬಂಗಾರ ಸರ ಅಲ್ಲ, ಅದನ್ನು ಕದ್ರೆ ಮಾತ್ರ ಪಾಪ ಅಲ್ಲ. ಚಿನ್ನ ಅಂದ್ರೆ ಭಗವಂತ ಸೃಷ್ಟಿ ಮಾಡಿದ್ದು, ಯದ್ಯದ್ ವಸ್ತುಗಳುಂಟು ಅದೆಲ್ಲವೂ ಕೂಡ ಚಿನ್ನವೇ. ಆ ವಸ್ತುಗಳನ್ನು ದೇವರಿಗೆ ಅರ್ಪಣೆ ಮಾಡದೆ ನಾವು ಸ್ವೀಕಾರ ಮಾಡಿದ್ರೆ ಅದು ಕಳ್ಳತನ ಮಾಡಿದಂತೆ. ಆದ್ರಿಂದ ಒಂದು ತೊಟ್ಟು ನೀರನ್ನು ಕುಡಿಯುವಾಗಲೂ ಕೂಡ ದೇವರಿಗೆ ಸಮರ್ಪಣೆ ಮಾಡಿದ ನೀರನ್ನೇ ಕುಡಿಬೇಕು. ಮಹಾಭಾರತ ಅನುಶಾಸನ ಪರ್ವದಲ್ಲಿ ವೇದವ್ಯಾಸರು ನಮಗೆ ಎಚ್ಚರವನ್ನು ಕೊಟ್ಟಿದ್ದಾರೆ. ಆದ್ರಿಂದ ಮಹಾಮಾಯೆ, ಇಂತಹ ಮಾಯೆಯಿಂದ ಭಗವಂತ ನಮ್ಮನ್ನು ದಾಟಿಸಬೇಕು. ಯಾವುದೇ ಒಂದು ವಸ್ತುವನ್ನು ಸ್ವೀಕಾರ ಮಾಡುವಾಗ ದೇವರ ಮುಂದಿಟ್ಟು ದೇವರ ಪಾದೋ ನೈವೇದ್ಯ ಶೇಷಂ ತುಳಸಿ ವಿಮಿಶ್ರಿತಂ ವಿಶೇಷತ ಪಾದ ಜಲೇನ ಸಿಕ್ತಂ ಯೋಷ್ಣಾತಿ ನಿತ್ಯಂ ಪುರತೋ ಮುರಾರೇ ಪ್ರಾಪ್ನೋತಿ ಯಜ್ಞಾಯುತ ಕೋಟಿ ಪುಣ್ಯ. ತುಳಸಿ ವಿಮಿಶ್ರಿತವಾದಂತಹ ತೀರ್ಥ ಮಿಶ್ರಿತವಾದಂತಹ ಭಗವಂತನ ಪಾದೋದಕ ಸಿಕ್ತವಾದಂತಹ ನೈವೇದ್ಯವನ್ನು, ನೈವೇದ್ಯ ಅಂದ್ರೆ ಅನ್ನ ಅಲ್ಲ, ನೈವೇದ್ಯ ಅಂದ್ರೆ ಅನ್ನಕ್ಕೆ ಮಾತ್ರ ನೈವೇದ್ಯ ಅಂತ ಹೇಳುವುದಲ್ಲ, ನೀರು ಕೂಡ ಅದು ಕೂಡ ಅನ್ನವೇ. ಅದ್ಯತೆ ಅತ್ತಿಚ ಭೂತಾನಿ ತಸ್ಮಾದ್ ಅನ್ನಂ ತದುಚ್ಚತೆ ಅಂತ ತೈತ್ತರೀಯ ಉಪನಿಷತ್ತೊಂದು ಮಾತನ್ನು ತಿಳಿಸುತ್ತದೆ. ಅದ್ಯತೆ ಅತ್ತಿಚ, ಯಾವುದು ಯಾವುದೆಲ್ಲ ನಮ್ಮಿಂದ ತಿನ್ನಲ್ಪಡುತ್ತದೆ ಅವೆಲ್ಲವೂ ಕೂಡ ಅನ್ನರಿ. ಅನ್ನ ಅಂದ್ರೆ ಕೇವಲ ಈ ಅನ್ನಕ್ಕೆ ಅನ್ನ ಅಂತ ಶಾಸ್ತ್ರಕಾರರು ಅಂದದ್ದಲ್ಲ, ನಮ್ಮ ಗ್ರಾಮ ಭಾಷೆಯಲ್ಲಿ ಅದು ಒಂದು ಯಾವುದು ಅನ್ನ, ಈಗ ನಾವು ಬಿಳಿ ಅನ್ನ ಏನು ಅದಕ್ಕೆ ಮಾತ್ರ ಅನ್ನ ಅಂತ ಕರೆಯುದು ನಾವು, ಅದು ಅನ್ನ ಅಲ್ಲ, ಅದಕ್ಕೆ ಮಾತ್ರ ಅನ್ನ ಅಂತ ಹೇಳಿದ್ದಲ್ಲ, ಸೇಬು ಕೂಡ ಅನ್ನವೇ. ಅದ್ಯತೆ ಅತ್ತಿತ ಭೂತಾನಿ ತಸ್ಮಾದ್ ಅನ್ನಂ ತದುಚ್ಚತೆ, ಯಾವುದೆಲ್ಲ ನಮ್ಮಿಂದ ತಿನ್ನಲ್ಪಡ್ತದೆ ಅದೆಲ್ಲವೂ ಕೂಡ ಅನ್ನ, ಅದೆಲ್ಲವೂ ಕೂಡ ನಾನು ಹೇಳಿದಲ್ಲ ಉಪನಿಷತ್ತು, ಅಪೌರುಷೇಯವಾದ ಉಪನಿಷತ್ತು ಹೇಳ್ತಾ ಇರೋದು, ತೈತ್ತರೀಯ ಉಪನಿಷತ್ತು ಹೇಳ್ತಾ ಇರುವಂತಹ ಮಾತು ಇದು. ಆದ್ರಿಂದ ಅದೆಲ್ಲವನ್ನೂ ಕೂಡ ಭಗವಂತನಿಗೆ ಸಮರ್ಪಣೆ ಮಾಡಿ ನಾವು ತಿನ್ನಿ ತಂದದೆ ಐದ ಕೋಟಿ ಪುಣ್ಯಂ. ಕೂತ್ಕೊಂಡಲ್ಲೇ ಪುಣ್ಯ ಸಂಪಾದನೆ, ಕೇವಲ ತಿಂದದ್ರಿಂದ ಉಂಟಲ್ಲ ಕೋಟಿ ಐದ ಕೋಟಿ ಪುಣ್ಯ ಬರ್ತದೆ ತಿಂದದ್ರಿಂದ. ಕೂತ್ಕೊಂಡು ತುಳಸಿ ಮನೆಯಲ್ಲಿ 10,000 ಜಪ ಮಾಡೋದು ಬೇಡ, 1,800 ಗಾಯತ್ರಿ ಮಾಡ್ಬೇಕಂತಿಲ್ಲ, ಊಟ ಮಾಡಿದ್ರಿಂದ ಅಷ್ಟು ಪುಣ್ಯ ಬರ್ತದೆ. ಊಟ ಮಾಡಿದ್ರಿಂದ ಸಾಧನೆ ಬಹು ಸುಲಭ, ಅಷ್ಟೇ ಕಷ್ಟ ಅಂತ ದಾಸರು ಹೇಳ್ತಾರೆ. ಬಾರಿ ಸುಲಭವಾಗಿ ಗೊತ್ತುಂಟು ಸಾಧನೆ, ಇದಕ್ಕೆ ಆರಾಮಾಗಿ ಕೂತ್ಕೊಂಡು ಊಟ ಮಾಡಿ, ಟಿವಿ ನೋಡಿ ಊಟ ಮಾಡಿದ್ರೆ ಹಾರ್ಟ್ ಪ್ರಾಬ್ಲಮ್ ಬರ್ತದೆ. ಹಾರ್ಟ್ ಪ್ರಾಬ್ಲಮ್ ನಾನು ಹೇಳಿದ್ದಲ್ಲ, ಈಗಿನ ವಿಜ್ಞಾನಿಗಳು ಹೇಳಿತ್ತು. ಆದ್ರಿಂದ ಅದನ್ನು ಊಟ ಮಾಡಿದ್ರೆ, ಭಗವಂತನ ಪ್ರಸಾದ ಅಂತ ಊಟ ಮಾಡಿದ್ರೆ ಅಷ್ಟು ಪುಣ್ಯ ಉಂಟು ನಮಗೆ. ಆದ್ರಿಂದ ನೀರು ಕುಡಿಯುವ ಅನುಶಾಸನ ಪರ್ವತದಲ್ಲಿ ಹೇಳಿದಂತೆ ನೀರು ಕುಡಿಯುವಾಗ ಬೆಳಿಗ್ಗೆ ನಾವು ನೀರು ಕುಡಿತೀವಲ್ಲ, ಅದನ್ನು ಮೊದಲು ದೇವರಿಗೆ ಸಮರ್ಪಣೆ ಮಾಡಿ ಬಿಡೋಣ, ಇಲ್ಲದ್ರೆ ಮೂತ್ರ ಕುಡ್ದಂತೆ. ದೇವರಿಗೆ ಸಮರ್ಪಣೆ ಮಾಡಿದ ತಿಂದೆ ಮಲವನ್ನು ತಿಂದಂತೆ. ನಿಮಗೆ ಡೌಟ್ ಬಂದ್ರೆ ಅನುಶಾಸನ ಪರ್ವತದ್ದು ನೋಡಿ, ವೇದವ್ಯಾಸರು ಹೇಳಿದ ಮಾತು ಉಂಟಾ ಇಲ್ವಾ ಅಂತ ಈ ರೀತಿಯಾಗಿ ಹೇಳ್ತಾರೆ, ಇಷ್ಟು ಖಡಕ್ ಆಗಿ ಹೇಳ್ತಾರೆ. ಆದ್ರಿಂದ ದೇವರಿಗೆ ಸಮರ್ಪಣೆ ಮಾಡಿದ್ದನ್ನೇ ನಾವು ತಿನ್ನಬೇಕು ಉಣ್ಣಬೇಕು. ಈ ರೀತಿ ಇದೇ ಮಾಯೆ, ಇದು ಮಾಯೆ, ಈ ಮಾಯೆಯನ್ನು ನಾವು ದಾಟಬೇಕು. ಯಾವುದನ್ನು ತಿನ್ನುವಾಗಲೂ ದೇವರ ತಿನ್ನುವಾಗ ದೇವರ ಸ್ಮರಣೆ, ಅದನ್ನು ದೇವರಿಗೆ ಅರ್ಪಣೆ ಮಾಡಿ ತಿನ್ನಬೇಕೆನ್ನುವ ಸ್ಮರಣೆ. ಈ ಮಾಯೆಯಿಂದ ಭಗವಂತ ನಮ್ಮನ್ನು ದಾಟಿಸಬೇಕು. ಹಾಗಾದ್ರೆ ಭಗವಂತನು ಶ್ರೀ ಮಹಾಮಾಯಾಯ ನಮಃ, ಶ್ರೀ ದೊಡ್ಡ ಮಾಯೆ ಉಳ್ಳವ, ಅವನನ್ನು ದೊಡ್ಡ ಮಾಯೆ ಉಳ್ಳವ ಅಂತ ನಾವು ಉಪಾಸನೆ ಮಾಡಿದ್ರೆ ನಮ್ಮನ್ನು ನಿಮ್ಮನ್ನು ಮಾಯೆಯಿಂದ ದಾಟಿಸ್ತಾನೆ, ದಾಟಿಸಿ ನಮ್ಮನ್ನು ಕಾಪಿಡುತ್ತಾನೆ. ಅದರಿಂದ ಆಯುಧ ಕೋಟಿ
ಕೋಟಿ ಪುಣ್ಯ ಬರುವಂತೆ ನಮಗೆ ಅನುಗ್ರಹ ಮಾಡ್ತಾನೆ. ಶಕಟಾಸುರ ಭಂಜನ, ಶಕಟ ಮಾಯಾ ರೂಪದಿಂದ ಬಂದ ಭಗವಂತನಿಗೆ ಇದು ತಿಳಿಯಿತು. ಭಗವಂತ ತನ್ನ ಪಾದದಿಂದ ಒದ್ದ, ಅದನ್ನು ಪುಡಿ ಪುಡಿ ಮಾಡಿದ. ಅದೇ ರೀತಿಯಾಗಿ ನಮಗೂ ಕೂಡ ಶಕಟನಂತ ಮಾಯೆ ಆವರಿಸ್ತಾ ಇರ್ತದೆ. ನೀನು ನಮ್ಮ ಆ ಮಾಯೆಯನ್ನು ತನ್ನ ಪಾದದಿಂದ ತುಳಿ ಅಂತ ಭಗವಂತನ ಉಪಾಸನೆ ಮಾಡೋಣ. ಆಗ ಶಕಟನ ಕತೆ ನಮ್ಮ ಕತೆನೇ ಆಗ್ತದೆ. ಶಕಟಾಸುರ ಭಂಜನ, ಇದನ್ನು ಪ್ರತಿನಿತ್ಯ ಉಪಾಸನೆ ಮಾಡೋಣ. ಸಾಮಾನ್ಯ ಎಲ್ಲರಿಗೂ ಕೂಡ ಕೃಷ್ಣಾಷ್ಟೋತ್ತರ ಬರ್ತದಲ್ಲ, ಶ್ರೀ ಶಕಟಾಸುರ ಭಂಜನಾಯ ನಮಃ ಶ್ರೀ, ಅದನ್ನೇ ಒಂದು 10 ಬಾರಿ ದಿವಸ ಸ್ಮರಣೆ ಮಾಡೋಣ. ಮುಂದೆ ಆ ಶಕಟನ ಇದಾದ್ಮೇಲೆ ಭಗವಂತ ಶಕಟಾಸುರ ಸತ್ತ. ಆಮೇಲೆ ತೃಣಾವರ್ತ ಇನ್ನೊಬ್ಬ ತೃಣೀಕೃತ ತೃಣಾವರ್ತ. ಏನಾಯ್ತು ಕೇಳಿದ್ರೆ, ಈ ತೃಣಾವರ್ತ ಇದ್ದಾಗ ಯಶೋದೆ ಕೃಷ್ಣನ್ ಹೊತ್ಕೊಳ್ತಾ ಇದ್ಲು. ಕೃಷ್ಣನ ಭಾರವನ್ನು ತಡ್ಕೊಳ್ಳಿಕ್ಕೆ ಆಗಲಿಲ್ಲ ರೀ ಅವಳಿಗೆ. ಭಾರಭೃತವ, ಶ್ರೀ ಭಾರಭೃತೇ ನಮಃ ಅಂತ ಹೇಳ್ತೇನೆ. ಭಾರವನ್ನು ಧಾರಣೆ ಮಾಡಿಕೊಂಡವ, ನಮ್ಮ ನಿಮ್ಮ ಭಾರವನ್ನು ಧಾರಣೆ ಮಾಡಿಕೊಂಡವ. ನಾನು ಕೊಟ್ಟೆ, ನನ್ನ ಇಡೀ ಭಾರವನ್ನು ಅವರು ಧಾರಣೆ ಮಾಡಿಕೊಂಡಿದ್ದಾರೆ. ಗಂಡ ಹೆಂಡತಿಯಲ್ಲಿ ಕೇಳಿದ್ರೆ ನನ್ನ ಹೆಂಡತಿಯು ನನ್ನ ಭಾರ ನನ್ನ ಗಂಡ, ಗಂಡನ ಹತ್ರ ಕೇಳಿದ್ರೆ ನನ್ನ ಭಾರ ನನ್ನ ಹೆಂಡತಿ ಧಾರಣೆ ಮಾಡ್ಕೊಂಡು, ಅವಳಿಲ್ಲದೆ ನಂಗೆ ಬದುಕಲಿಕ್ಕೆ ಸಾಧ್ಯ ಉಂಟ? ಇವಳು ಕೇಳಿದ್ರೆ ಅವಳನ್ನು, ಇವಳು ಮಕ್ಕಳು ಕೇಳಿದ್ರೆ ನನ್ನ ಅಪ್ಪ ನಮ್ಮ ಭಾರವನ್ನು ಧಾರಣೆ ಮಾಡು. ಕಡೆಗೆ ದೇವ್ರಿ ಅಂತ ದೇವ್ರಿ ಹಾಕಿರೋದು. ಅವರು ಇವರು ಭಾರ ಧಾರಣೆ ಮಾಡ್ಕೊಂಡಂತಾದ್ರೆ ದೇವ್ರಿ ಅಂತ. ಮತ್ತೆ ಭಾರಭೃತ್ ಅವ, ನಮ್ಮ ಭಾರವನ್ನು ಧಾರಣೆ ಮಾಡಿಕೊಂಡವನ ಭಾರಭೃತ್. ಅದನ್ನೇ ಭಗವಂತ ವಿಷ್ಣು ತೀರ್ಥರಿಗೆ ಕೊಟ್ಟ ಭೂವರ ರೂಪದಿಂದ ತೋರು. ಲಕ್ಷ್ಮಿಯನ್ನೂ ಕೂಡ ಧಾರಣೆ ಮಾಡಿಕೊಂಡು ನಾನೇ ಕಂಡಿ, ಲಕ್ಷ್ಮಿಯನ್ನೇ ಧಾರಣೆ ಮಾಡಿಕೊಂಡು ನಿಮ್ಮನ್ನು ಧಾರಣೆ ಮಾಡಿಕೊಂಡು ನಾನೇ. ಅದು ಎಷ್ಟು ಚಂದ ಕೊಟ್ಟಿದ್ದಾರೆ ನೋಡಿ ಆಚಾರ್ಯ ಮದ್ದೂರು. ಆ ಪ್ರತಿಮೆಯನ್ನು, ಆ 4 ಪ್ರತಿಮೆ ಕೊಟ್ಟದ್ದವ್ರು. ರಾಮಕೃಷ್ಣ ಒಂದು ಆಕಾರ ಉಕಾರ ಮಕಾರ ನಾದ, ಅದರಲ್ಲಿ ಪ್ರತಿಪಾದ್ಯವಾದಂತೆಯವರು ರಾಮ ಕೃಷ್ಣ ನರಸಿಂಹ ಭೂವರಾಹ. ಅಲ್ಲಿ ನಾದದಿಂದ ಭೂವರಾಹ ಪ್ರತಿಪಾದ್ಯ, ಅದನ್ನು ಒಬ್ಬರಿಗೆ ಮಾತ್ರ ಕೊಟ್ಟರು, ವಿಷ್ಣು ತೀರ್ಥರಿಗೆ ಮಾತ್ರ ಕೊಟ್ಟು. ಅದು ಎಲ್ಲರೂ ಉಪಾಸನೆ ಮಾಡಲಿಕ್ಕೆ ಆಗದಂತಹ ಮೂರ್ತಿ ಅದು. ಅದು ವಿಷ್ಣು ತೀರ್ಥರು ಅವರ ತಮ್ಮ, ಅವರಿಗೆ ಅದನ್ನು ಉಪಾಸನೆ ಮಾಡುವ ತಾಕತ್ತಿತ್ತು. ಅದಕ್ಕೆ ವಿಷ್ಣು ತೀರ್ಥರಿಗೆ ಆ ನಾದ ಪ್ರತಿಪಾದ್ಯವಾದ ಭೂವರಾಹವನ್ನು ಕೊಟ್ಟರು. ರಾಮನನ್ನು ಋಷಿಕೇಶ ತೀರ್ಥರಿಗೆ ಕೊಟ್ಟರು. ಕೃಷ್ಣನನ್ನು ಅದಮಾರು ಮಠ, ಕೃಷ್ಣಾಪನ ಮಠ, ಶಿರೂರು ಮಠ, ಪುತ್ತಿಗೆ ಮಠ, ಪೇಜಾವರ ಮಠ, 5 ಮಠಕ್ಕೆ ವಿಠಲ ವಿಠಲ ಬೇರೆ ಅಲ್ಲ, ಕೃಷ್ಣ ಬೇರೆ ಅಲ್ಲ. ಕೃಷ್ಣನದ್ದೇ ಒಂದು ರೂಪ ಅದು ವಿಠಲ. ಅದಕ್ಕೂ ಕೂಡ ಕೃಷ್ಣ ಮಂತ್ರವೇ ಜಪ ಮಾಡು. ನರಸಿಂಹನನ್ನು ರಾಮತೀರ್ಥರಿಗೆ ಕೊಟ್ಟರು. ಎಲ್ಲವೂ ಕೂಡ ನಮ್ಮ ಉಪಾಸನೆಗೆ ಬೇಕಾದಾಗೆ ರಾಮನೂ ನಮಗೆ ಈಗ ಬೇಕು, ಕೃಷ್ಣನೂ ಬೇಕು. ಕೃಷ್ಣನ ಕಥೆಯೆಲ್ಲ ತಿಳಿದು ಆ ಕೃಷ್ಣನ ಮೂಲಕ ಉಪಾಸನೆ ಮಾಡುವುದು. ನರಸಿಂಹ ನಮ್ಮ ಪಾಪ ಪರಿಹಾರಕ್ಕೆ ಬೇಕು, ಮೃತ್ಯು ಪರಿಹಾರಕ್ಕೆ ಬೇಕು. ಅದಕ್ಕೆ ನರಸಿಂಹನನ್ನು ಕೊಟ್ಟರು. ಭೂವರಾಹನ ಮೂಲಕ ಭಗವಂತ ನಮ್ಮನ್ನು ಧಾರಣೆ ಮಾಡಿಕೊಂಡ ಅನುಸಂಧಾನ ಮಾಡಿಕೊಳ್ಬೇಕು. ಅದಕ್ಕೆ ಭೂವರಾಹನ ಕೊಟ್ಟರು. ಇಲ್ಲ ಬೇರೆ ಭಗವದ್ಮೂರ್ತಿಗಳು ಇಲ್ಲ, ಎಷ್ಟುಂಟು ಇನ್ನು ಬೇಕಾದಷ್ಟುಂಟು, ಅದನ್ನೆಲ್ಲ ಕೊಡಲಿಲ್ಲ, ಸಾಕು ಇಷ್ಟು ಮಾಡಿ ಅಂತ. ಇದನ್ನು ಕೂಡ ಅನುಸಂಧಾನ ಮಾಡಿಕೊಳ್ಬೇಕು. ಆ ಭಾರಭೃತ್ ಅವ, ಆದ್ರಿಂದ ಆ ಭಾರಭೃತ್ ನಾಮಕನಾದ ಭಗವಂತನ ಭಾರವನ್ನು ತಡ್ಕೊಳ್ಳಿಕ್ಕೆ ಆಗಲಿಲ್ಲ. ತಡ್ಕೊಳ್ಳಿಕ್ಕಾಗದೆ ಕೆಳಗಿಟ್ಟ, ಕೆಳಗಿಟ್ಲು ಯಶೋದೆ. ಇಟ್ಟಾಗ ಬಂದ ತೃಣಾವರ್ತ, ಬಂದ ತೃಣಾವರ್ತ ಬಂದು ಏನು ಮಾಡಿದ? ಗಾಳಿಯ ರೂಪದಿಂದ ಬಂದ. ಬಂದು ಸರಿ ಧೂಳೆಬ್ಬಿಸಿದ ನೋಡಿ, ಧೂಳೆಬ್ಬಿಸು. ಅವರಿಗೆ ಮತ್ತೇನು ಸಾಧ್ಯ ಇಲ್ಲ. ಕೆಲವು ಹಂದಿಗಳಿಗೆ ಮಾಡಲಿಕ್ಕೆ ಏನು ಗೊತ್ತಿಲ್ಲ, ಧೂಳೆಬ್ಬಿಸ್ತಾರೆ. ನಾವು ಹಾಗೆ ಮಾಡ್ತೇವೆ, ಹೀಗೆ ಮಾಡ್ತೇವೆ. ಧೂಳೆಬ್ಬಿಸುವುದರಲ್ಲಿ ಬಾರಿ ಎಸ್ಬಿಟ್ಟು ಮತ್ತೆ ಏನು ಮಾಡುವುದಿಲ್ಲ. ಧೂಳೆಬ್ಬಿಸುದು ಅದೇ ಧೂಳೆಬ್ಬಿಸುದನ್ನು ಬಂದದ್ದು ಹೀಗೆ. ಇವಾಗ ಬೇರೆ ಏನು ಮಾಡ್ಲಿಕ್ಕೆ ಆಗುದಿಲ್ಲ ಅವರಿಗೆ, ಬೇರೆ ಅವರಿಗೆ ಬೇರೆ ಏನು ಮಾಡ್ಲಿಕ್ಕೆ ಆಗಲಿ. ಸರಿ ಧೂಳೆಬ್ಬಿಸ, ಧೂಳೆಬ್ಬಿಸಿ ಕಣ್ಣಿಗೆಲ್ಲ ನೋವು ಕೊಟ್ಟ. ಆಯ್ತು, ಏನು ಮಾಡಿದ? ಕೃಷ್ಣನ್ನು ಹೊತ್ಕೊಂಡು ಹೋದದ್ದೆ, ಹೊತ್ಕೊಂಡು ಹೋದ. ಹೊತ್ಕೊಂಡು ಹೋದಾಗ ಕೃಷ್ಣನ ಭಾರವನ್ನು ತೃಣಾವರ್ತನಿಗೂ ಕೂಡ ಸಹಿಸಿಕೊಳ್ಳಿಕ್ಕಾಗಲಿಲ್ಲ. ಕೃಷ್ಣ ಅಲ್ಲಿಂದನೇ ಅವನ ತಲೆಯನ್ನು ಚಿರುಕಿ ಕಣ್ಣು ಹೊರಗೆ ಕಣ್ಣುಗಳ ಹೊರಗೆ ಬರುವಂತೆ ಮಾಡಿ
ಅಲ್ಲಿಂದನೇ ಒದ್ದು ಕೆಳಗೆ ಹಾಕಿದ. ಅವನು ಅಲ್ಲಿಯ ಕೊಂದು ಸಾಯಿಸಿ ಬಿಟ್ಟ. ತೃಣೀಕೃತ ತೃಣಾವರ್ತ ಏನ ತೃಣಾವರ್ತನನ್ನು ಸಂಹಾರ ಮಾಡಿದವನು. ಶತ್ರುಜಿತೇ ನಮಃ, ಇದನ್ನೇ ವಿಷ್ಣು ಸಹಸ್ರನಾಮದಲ್ಲಿ ಶತ್ರುಜಿತೆ, ಶತ್ರುವನ್ನು ಗೆಲ್ಲುವಂತೆ. ಶತ್ರುವನ್ನು ಗೆಲ್ಲುವವ ಭಗವಂತನ, ಶತ್ರುವನ್ನು ಗೆಲ್ಲುವ ಅಂತ ನಾವು ಉಪಾಸನೆ ಮಾಡಿತು ಅಂತಂದ್ರೆ ನಮ್ಮ ನಾವು ಕೂಡ ಶತ್ರುವನ್ನು ಗೆಲ್ಲುವಂತೆ ಮಾಡ್ತಾನೆ. ನಮಗೂ ನಿಮಗೂ ಜೀವನದಲ್ಲಿ ತುಂಬಾ ಒಳಗಿನ ಆರು ಶತ್ರುಗಳಿಂದ ನಾವು ಸೋಲ್ತಾ ಇರುತ್ತೇವೆ. ಆ ಆರು ಶತ್ರುಗಳಿಂದ ನಮ್ಮನ್ನು ಗೆಲ್ಲುವಂತೆ ಮಾಡ್ತಾನೆ. ಗಾಡಿಯ ರೂಪದಲ್ಲಿ ಬಂದಂತ ತೃಣಾವರ್ತನನ್ನು ಭಗವಂತ ಏನು ಮಾಡಿದ? ಸಂಹಾರ ಮಾಡಿದ. ಮನಸ್ಸು ತುಂಬಾ ವೇಗ, ಮನಸ್ಸು ಗಾಳಿಗಿಂತನೂ ಕೂಡ ವೇಗ. ಆ ಮನಸ್ಸಿಗೆ ಕಲಿಯ ಆಕ್ರಮಣ ಆಗ್ತಾ ಇರ್ತದೆ. ಕಲಿ ರೂಪದಲ್ಲಿರುವ ತೃಣಾವರ್ತನ ಆಕ್ರಮಣ ಆಗ್ತಾ ಇರ್ತದೆ. ನೀನು ಹೇಗೆ ಗಾಳಿಯ ರೂಪದಲ್ಲಿ ಬಂದಂತಹ ತೃಣಾವರ್ತನನ್ನು ಸಂಹಾರ ಮಾಡಿದೆಯೋ ಅದೇ ರೀತಿಯಾದ ನನ್ನ ಮನಸ್ಸು ಗಾಳಿಗಿಂತ ವೇಗವಾದದ್ದು. ಅಲ್ಲಿಗೆ ತೃಣಾವರ್ತ ಬರ್ತಾ ಇರ್ತಾನೆ, ನಿನ್ನನ್ನು ಹೊತ್ಕೊಳ್ಬೇಕಂತ ನಾನು ಆಸೆ ಪಡ್ತಾ ಇರ್ತೇನೆ. ನಿನ್ನನ್ನು ಹೊತ್ಕೊಳ್ಬೇಕಂತ ಆಸೆ ಪಡುವಾಗ ಈ ತೃಣಾವರ್ತ ಬಂದು ಈ ಮನಸ್ಸನ್ನು ನಿನ್ನ ಕಡೆಯಿಂದ ಎತ್ಕೊಂಡು ನಿನ್ನ ಕಡೆಗೆ ಅದು ಬಾರದಂತೆ ಮಾಡಿ ನಿನ್ನ ಕಡೆಗೆ ನಮ್ಮ ಮನಸ್ಸು ಅಭಿಮುಖವಾಗಿರ್ತದೆ. ಈಗ ನಾವು ನೀವು ಪ್ರವಚನ ಕೇಳ್ತಾ ಇದ್ದೇವೆ, ನಮ್ಮ ಮನಸ್ಸು ದೇವರ ಕಡೆಗೆ ಈಗ ಹೋಗ್ತಾ ಉಂಟು. ತೃಣಾವರ್ತ ಬಂದು ನಮ್ಮ ಮನಸ್ಸನ್ನು ಕೆಟ್ಟ ಕಡೆಗೆ ಹೋಗುವಂತೆ ಎಳ್ಕೊಂಡು ಹೋಗ್ತಾನೆ. ಕೃಷ್ಣ, ನೀನು ಹೇಗೆ ಗಾಳಿಯ ರೂಪದಲ್ಲಿ ಬಂದಂತಹ ತೃಣಾವರ್ತನನ್ನು ಸಂಹಾರ ಮಾಡಿದೆಯೋ ಅದೇ ರೀತಿಯಾಗಿ ನನ್ನ ಮನಸ್ಸು ನಿನ್ನ ಕಡೆಗೆ ಹೋಗುವಾಗ ತೃಣಾವರ್ತ ಬರ್ತಾನೆ, ಅವನನ್ನು ಸಂಹಾರ ಮಾಡು. ತೃಣಾವರ್ತಾಯ ನಮಃ, ಶತ್ರುಜಿತೇ ನಮಃ. ಶತ್ರುವನ್ನು, ಆ ತೃಣಾವರ್ತ ಎಂಬ ಶತ್ರುವನ್ನು ನಾನು ಗೆಲ್ಲುವಂತೆ ಮಾಡು. ಉಪಾಸನೆ ಮಾಡ್ಬೋದಲ್ಲ ನಾವು ನೀವು. ಶ್ರೀ ಶತ್ರುಜಿತೇ ನಮಃ. ಬಂದ ಸತ್ತೋದ. ಯಾಕೆ ಹೀಗಾಯ್ತು? ವಾದಿರಾಜ ಗುರು ಸಾರುವ ಭೌಮರು ರುಗ್ಮಿಣೀಶಿ ಜಲಗಕ್ಕೆ ಒಂದು ಒಳ್ಳೆಯ ಅನುಸಂಧಾನ ಕೊಡ್ತಾರೆ. ಯಾರಿಗೆ ನೋವು ಕೊಟ್ಟರೆ ನಮಗೆ ಏನಾಗ್ತದೆ? ಅದೊಂದು ಮಿನಿ ಭಾಗವತ. ರುಗ್ಮಿಣೀಶಿ ಜಯ ಉಂಟಲ್ವಾ, ಅದೊಂದು ಮಿನಿ ಭಾಗವತ. ಇಡೀ ಭಾಗವತ ಸಾರವನ್ನು ವಾದಿರಾಜ ಗುರು ಸಾರವು ತುಂಬಿಟ್ಟಿದ್ದಾರೆ. ಅದರ ಚಕ್ಷುಶೌರ್ಯಾಪಲಂ ಜಗಾಮ ಪರಿವೃತ್ತಾಕ್ಷ ಪ್ರಭೋರೋಜಸ ವಿಶ್ವಸಂಭ್ರಮಣೇನ ದತ್ತ ತಮಸೋ ವಿಭ್ರಾಂತ ಮೂರ್ಧಾಫಲಂ ಸಾಧೂನಾಂ ಹೃದಯಾರ್ತಿ ದಾನ ಫಲಿತಂ ಕ್ಲೇಶ ಪ್ರಪನ್ನ ಕ್ಷಿತೋ ಮಾತುಃ ಪಾತಕರ ಪರಸ್ಯ ಸಖಿರ ಪಾಷಾಣ ಪೃಷ್ಠೇ ಪತತ್. ಕೃಷ್ಣ ಅವನ ತಲೆಯನ್ನು ತಿರುಗಿ ಕಣ್ಣನ ರೆಪ್ಪೆನೆಲ್ಲ ಹೊರಗೆ ಬರುವಂತೆ ಮಾಡಿದ. ಇದು ಯಾವುದರ ಫಲ ಗೊತ್ತಾ? ಗೋಕುಲಕ್ಕೆ ಬಂದು ಧೂಳು ಎಬ್ಬಿಸಿ ಅವರ ಕಣ್ಣುಗಳಿಗೆ ನೋವು ಕೊಟ್ಟೆ ಅಲ್ವಾ, ಅದರ ಫಲ. ಸಜ್ಜನರಿಗೆ ಅವರ ಕಣ್ಣಿಗೆ ಸುಮ್ಮನೆ ನೋವು ಕೊಟ್ಟರೆ ನಾಳೆ ಭಗವಂತ ಕಣ್ಣನ್ನೇ ಕಿತ್ತು ಹಾಕ್ತಾನೆ ಎಂಬುದನ್ನು ತೃಣಾವರ್ತನ ಮೂಲಕ ತೋರಿಸಿದ. ಇದು ವಾದಿರಾಜರು ಕೊಟ್ಟ ಅನುಸ. ನಾವು ನೀವು ಕೆಲವೊಮ್ಮೆ ಸಜ್ಜನಿಗೆ ತಮಾಷೆಗೆಂದು ಯಾವುದಾದ್ರೂ ವಸ್ತುವನ್ನು ತೆಗೆದು ಆಚೆ ಇಡ್ತೇವೆ, ಅವರಿಗೆ ಸಿಗಬಾರ್ದಂತ ಅವರ ಕಣ್ಣಿಗೆ ನೋವು ಕೊಡ್ತೇವೆ. ಹಾಗೆ ಮಾಡಿದರೆ ಭಗವಂತ ನಮ್ಮ ನಿಮ್ಮ ಕಣ್ಣನ್ನು ಕಿತ್ತು ಹಾಕ್ತಾನೆ. ಗೋಕುಲದ ಜನರಿಗೆ ನೀನು ಧೂಳನ್ನು ಎಬ್ಬಿಸುವ ಮೂಲಕ ನೋವು ಕೊಟ್ಟೆ ಅಲ್ವಾ, ಅದಕ್ಕೋಸ್ಕರ ಈ ಫಲ. ನಿನ್ನ ಕಣ್ಣು ಕೂಡ ಕಿತ್ತು ಹೋಯ್ತು. ಇನ್ನು ಅಷ್ಟೇ ಅಲ್ಲ, ತಲೆಯನ್ನು ಯಾಕೆ ತಿರುಗಿಸಿದ? ಕಣ್ಣನ್ನು ತಲೆಯನ್ನು ಯಾಕೆ ತಿರುಗಿಸಿದ ಕೇಳಿದ್ರೆ, ಆ ಗೋಕುಲದ ಜನರಿಗೆ ಧೂಳು ಎಬ್ಬಿಸಿದಾಗ ಏನಾಯ್ತು ಕೇಳಿದ್ರೆ, ಬೆಳಕಿತ್ತು, ಇದ್ದಕ್ಕಿದ್ದಂತೆ ಕತ್ತಲೆ ಆಗಿ ಹೋಯ್ತು. ಅವ್ರಿಗೆ ತಲೆ ಎಲ್ಲ ಹಾಳಾಯ್ತು. ಒಂದು ಇದ್ದಕ್ಕೆ ಏನು ಇಷ್ಟು ಈ ರೀತಿಯಾಗಿ ಧೂಳು ಬರುದಾ, ಈ ರೀತಿಯಾಗಿ ಕತ್ತಲೆ ಆಗುದು ಅಂತ ಅವರಿಗೆ ತಲೆ ಎಲ್ಲ ಇದಾಯ್ತು, ತಲೆನೋವಾಯ್ತು ಅವರಿಗೆ. ಸುಮ್ಮನೆ ತಲೆನೋವು ಕೊಟ್ಟರೆ ತಲೆಯನ್ನು ಕಿತ್ತು ಹಾಕ್ತೇನೆ. ಗೋಕುಲದ ಜನರಿಗೆ ತಲೆನೋವು ಕೊಟ್ಟೆ ಅಲ್ವಾ ನೀನು, ಅದಕ್ಕೆ ನಿನ್ನ ತಲೆಯನ್ನೇ ನಾನು ತಿರುಗಿಸಿ ಬಿಡ್ತೇನೆ.
ಸಜ್ಜನರಿಗೆ ಸುಮ್ಸುಮ್ನೆ ತಲೆನೋವನ್ನು ಕೊಡಬಾರದು. ಸುಮ್ಸುಮ್ನೆ ಕೆಲವರಿಗೆ ನಾವು ಉಪದ್ರವವನ್ನು ಕೊಡ್ತಾ ಇರ್ತೇವೆ. ಸುಮ್ಸುಮ್ನೆ ಸಜ್ಜನರಿಗೆ ಉಪದ್ರವವನ್ನು ಕೊಡ್ತಾ ಇದ್ರೆ ಅವರ ತಲೆ ತಿರುಗಿ ಹೋಗ್ತದೆ, ಅವರ ತಲೆ ಒಂದು ದಿವಸ ತಿರುಗಿ ಹೋಗ್ತದೆ, ಅದು ಖಂಡಿತ. ಕೃಷ್ಣ ತಿರುಗಿಸ್ತಾನೆ ಮತ್ತೆ. ಆದ್ರಿಂದ ನಮ್ಮ ನಿಮ್ಮ ಜೀವನದಲ್ಲಿ ನಮಗೆ ಸುಮ್ಸುಮ್ನೆ ತಲೆ ನೋವು ಕೊಟ್ಟವರಿಗೆ ಕೃಷ್ಣ ನೀನು ಹೇಗೆ ತೃಣಾವರ್ತ ಗೋಕುಲದ ಜನರಿಗೆ ತಲೆನೋವು ಕೊಟ್ಟಂತ ಅವನ ತಲೆ ತಿರುಗಿಸಿದೆಯೋ ಅದೇ ರೀತಿಯಾಗಿ ನಮಗೆ ಜೀವನದಲ್ಲಿ ಯಾರ ತಲೆನೋವು ಕೊಟ್ಟರೆ ಅವರ ತಲೆಯನ್ನು ತಿರುಗಿಸುವಂತ ನಾವು ದೇವರಲ್ಲಿ ಉಪಾಸನೆ ಮಾಡಬೇಕು. ಆಗ ಅವರ ತಲೆಯನ್ನು ತಿರುಗಿಸ್ತಾನೆ ಭಗವಂತ, ತಿರುಗಿಸಿ ಆಗ್ತಾನೆ. ಮುಂದೆ ಭೂಮಿಯಲ್ಲಿ ಬಿದ್ದ ಅಲ್ವಾ, ಕೆಳಗೆ ಬಂದು ಬಿದ್ದ, ಭೂಮಿಯ ಕೆಳಗೆ ಬಂದು ಬಿದ್ದ. ಯಾಕೆ ಗೊತ್ತಾ, ಯಶೋದೆಯ ಕಣ್ಣಿನಲ್ಲಿ ಅವಳ ಕಣ್ಣೀರು ಭೂಮಿಗೆ ಬಿತ್ತು. ಕೃಷ್ಣ ಕಾಣ್ತಾ ಇಲ್ಲ ಅಂತ ಆಗುವಾಗ ಯಶೋದೆಯ ಕಣ್ಣೀರು ಉಂಟಲ್ವ ಅದು ಭೂಮಿಗೆ ಬಿತ್ತು. ನನ್ನ ಅಮ್ಮನಿಗೆ ಕಣ್ಣೀರು ಸುರಿಸಿ ಆ ಕಣ್ಣೀರು ಭೂಮಿಗೆ ಬೀಳುವಂತೆ ನೀನು ಮಾಡಿದ್ಯಲ್ವಾ ಎಲೆ ಈ ತೃಣಾವರ್ತ, ನೀನು ಕೂಡ ಭೂಮಿಗೆ ಬಿದ್ದೆ ಸಾಯಿ ಅಂತ ಅಲ್ಲಿನ ಮೇಲಿಂದ ಕೆಳಗೆ ದಬ್ಬಿ ಹಾಕಿದ. ಆದ್ರಿಂದ ಸಜ್ಜನರಿಗೆ ಸುಮ್ಸುಮ್ನೆ ಕಣ್ಣೀರು ಕೊಟ್ಟಿತು ಅಂತಾದ್ರೆ ಅವರನ್ನು ಭೂಮಿಗೆ ಬಿದ್ದು ಸಾಯಿಸ್ತೇನೆ ಎಂಬುದನ್ನು ಸೂಚಿಸಿದ. ಆದ್ದರಿಂದ ನಾವು ಸಜ್ಜನರಾಗುವುದು ಯಾವಾಗ, ಸಜ್ಜನರಿಗೆ ಉಪದ್ರ ಕೊಡದೇ ಇದ್ದಾಗ. ನಾವು ಸಜ್ಜನನು ದೊಡ್ಡ ದೊಡ್ಡ ಸ್ಥಾನದಲ್ಲಿದ್ದೇವೆ, ದೊಡ್ಡ ದೊಡ್ಡ ಪೂಜೆ ಮಾಡ್ತೇವೆ ಅಂತೇಳಿ ಇದ್ದ ಸಜ್ಜನರಿಗೆಲ್ಲ ಉಪದ್ರ ಕೊಡ್ತಾ ಕೂತ್ಕೊಂಡ್ರೆ ಅವರು ಎಂಥ ಸಾಧನೆ ಮಾಡಿದ್ರೂ ಕೂಡ ದೇವರು ಒಲಿಯಲ್ಲ. ದೇವರು ಒಂದಲ್ಲ ಒಂದು ದಿವಸ ಅವರನ್ನು ಎಂಥದೇ ದೊಡ್ಡ ಸ್ಥಾನದಲ್ಲಿ ಇರಲಿ, ಎಂಥದೇ ದೊಡ್ಡ ಪೂಜೆ ಮಾಡ್ತಾ ಇರಲಿ, ದೇವರು ಒಲಿಯಲ್ಲ, ದೇವರು ಭೂಮಿಗೆ ಹಾಕ್ತಾನೆ. ಇದು ಕೃಷ್ಣ ಸೂಚಿಸಿದಂತ ಬಲ. ನನ್ನ ಅಮ್ಮನಿಗೆ ಕಣ್ಣೀರು ಹಾಕ್ತೀಯಾ, ಅಮ್ಮನ ಕಣ್ಣೀರನ್ನು ಭೂಮಿಗೆ ಬೀಳುವಂತೆ ಮಾಡಿದ್ಯಾ, ನೀನು ಕೂಡ ಭೂಮಿಗೆ ಬಿದ್ದೇ ಸಾಯಿಯ ಅಂತ ಅಲ್ಲಿಂದ ಮೇಲೆ ಕರ್ಕೊಂಡು ಹೋಗಿದ್ದ. ಅಲ್ಲಿಂದನೇ ಶ್ರೀಕೃಷ್ಣ ಪರಮಾತ್ಮ ಕೆಳಕ್ಕೆ ದಬ್ಬಿ ಹಾಕಿದ. ಈ ರೀತಿಯಾಗಿ ತೃಣಾವರ್ತನ ಸಂಹಾರದಲ್ಲಿ ಒಳ್ಳೆಯ ಅನುಸಂಧಾನವನ್ನು ವಾದಿರಾಜ ಗುರು ಸಾರ್ವಭೌಮರು ರುಗ್ಮಿಣೀಶ ವಿಜಯದಲ್ಲಿ ತಿಳಿಸ್ತಾರೆ. ಆದ್ದರಿಂದ ಸಜ್ಜನರಾದ ನಾವು ನೀವು ಜೀವನದಲ್ಲಿ ಹೇಗಿರಬೇಕಂತ ನಮಗೆ ವಾದಿರಾಜರು ತಿಳಿಸ್ತಾರೆ. ತೃಣಾವರ್ತನನ್ನು ಸಂಹಾರ ಮಾಡಿದವನು. ಈ ರೀತಿಯಾಗಿ ತೃಣಾವರ್ತನನ್ನು ಸಂಹಾರ ಮಾಡಿ ಭಗವಂತ, ಇದು ಭಗವಂತನ ಒಂದು ಇದು ಆಟ, ಬೆಣ್ಣೆ ಕದಿಯುವುದು, ಹಾಲು ಕದಿಯುವುದು, ಮೊಸರು ಕದಿಯುವುದು, ಇದನ್ನೆಲ್ಲ ಭಗವಂತ ಮಾಡ್ತಾ ಇದ್ದ. ಜೋರು, ಏನು ಕಮ್ಮಿ ಇಲ್ಲ, ಯಾರಿಗೂ ಕಮ್ಮಿ ಇಲ್ಲದ ರೀತಿ ಮಾಡ್ತಾ ಇದ್ದ ಭಗವಂತ. ಭಗವಂತ ಬೆಣ್ಣೆಯನ್ನೆಲ್ಲ ಕದಿತಾ ಇದ್ದ. ಮುಖ್ಯವಾಗಿ ಬೆಣ್ಣೆಯನ್ನು ಯಾಕೆ ಕದ್ದ ಎಂಬುದನ್ನು ನಾನು ಮೊದಲು ತಿಳಿಸಿಬಿಡ್ತೇನೆ, ಆದ್ಮೇಲೆ ಅದರ ಕಥೆಯನ್ನು ಹೇಳೋಣ. ಭಗವಂತ ಬೆಣ್ಣೆ ಕದಿತಾ ಇದ್ದಲ್ವಾ, ಒಂದು ಕಾರಣ, ನಿಮ್ಮ ಮನಸ್ಸೆಲ್ಲ ಭಾರಿ ಗಟ್ಟಿಯಾಗಿ ಉಂಟು, ಅಂತ ಗಟ್ಟಿಯಾಗಿದ್ದವರ ಮನೆಯಲ್ಲಿ ಬೆಣ್ಣೆ ಇರಬಾರ್ದು. ಅದಕ್ಕೋಸ್ಕರ ನಿಮ್ಮ ಮನಸ್ಸು ಮೃದು ಆಗ್ಬೇಕು. ನಿಮ್ಮ ಮನಸ್ಸು ಮೃದು ಇಲ್ಲ ಅಲ್ಲ, ಅಂಥವ್ರ ಮನೆಯಲ್ಲಿ ಬೆಣ್ಣೆ ಇರಬಾರ್ದು, ಅದಕ್ಕೋಸ್ಕರ ನಾನು ಬೆಣ್ಣೆ ಕದಿತೇನೆ ಅಂತ ಕೃಷ್ಣ ಆ ಕಾರಣಕ್ಕೆ ಬೆಣ್ಣೆ ಕದಿತಾ ಇದ್ದ. ಇನ್ನೊಂದು ಕಾರಣ ಕೊಡ್ತಾರೆ, ಇದು ಚಂದದ ಕಾರಣ. ಈ ಬೆಣ್ಣೆಯಲ್ಲಿರುವ ದೇವರು ಯಾರು ಗೊತ್ತಾ, ನಮ್ಮ ಆಚಾರ್ಯ ಮಧ್ವರು, ಅಂದ್ರೆ ವಾಯುದೇವರು. ವಾಯುದೇವರು ಬೆಣ್ಣೆಯಲ್ಲಿದ್ದಾರೆ. ಇದಕ್ಕೊಂದು ಬೆಣ್ಣೆ ಒಂದು ಶಾಸ್ತ್ರ ಹೇಳ್ತದೆ, ಬೆಣ್ಣೆಯಲ್ಲಿ ವಾಯುದೇವರು ಇದ್ದಾರೆ ಅಂತ ಒಂದು ಕಡೆ ಬರ್ತದೆ. ಈ ವಾಯುದೇವರನ್ನು ಕಂಡ್ರೆ ಭಗವಂತನಿಗೆ ಭಾರೀ ಪ್ರೀತಿ ಕಂಡ್ರೆ, ಅವ್ರು ಎಲ್ಲಿದ್ರೆ ಅಲ್ಲಿಗೆ ಹೋಗ್ತಾನೆ ಅವ ಅಲ್ವಾ. ಸುಗ್ರೀವ ಇದ್ದಲ್ಲಿ ಹನುಮಂತ ಇದ್ದಂತ ಅಲ್ಲಿಗೆ ಹೋದ, ಅರ್ಜುನ ಇದ್ದಲ್ಲಿ ಭೀಮ ಇದ್ದ ಅಂತ ಅಲ್ಲಿಗೆ ಹೋದ, ಇಲ್ಲಿ ಮಧ್ವಾಚಾರ್ಯರು ಬಂದು ವೇದವ್ಯಾಸರಾಗಿ ಬಂದರು. ಈ ರೀತಿ ವಾಯುದೇವರು ಎಲ್ಲೆಲ್ಲಿ ಇರ್ತಾರೆ ಅಲ್ಲೆಲ್ಲ ಹೋಗ್ತಾರೆ ಅವರು. ಬೆಣ್ಣೆ ಅವರು ಆ ಗೋಪಿಕೆಯರ ಮನೆಯಲ್ಲಿ ಬೆಣ್ಣೆ ಇತ್ತು. ಬೆಣ್ಣೆ ಏನ್ಕಂದ್ರೆ ಅಲ್ಲಿ ವಾಯುದೇವರು ಇದ್ದಾರೆ ಎಂಬ ಕಾರಣಕ್ಕೆ ಭಗವಂತ ಅವರ ಮನೆಗೆ ಹೋಗಿ ಬೆಣ್ಣೆಯನ್ನು ಕದಿತಾ ಇದ್ದ. ಆದ್ರಿಂದ ನಮ್ಮ ನಿಮ್ಮ ಮನೆಯಲ್ಲಿ ಚೂರಾದರೂ ನಾವು ಬೆಣ್ಣೆಯನ್ನು ಹಿಡ್ಕೊಂಡಿರಬೇಕು. ನಮ್ಮ ಮನೆಯಲ್ಲಿ ಬೆಣ್ಣೆ ಇರಬೇಕು, ಬೆಣ್ಣೆಯನ್ನು ಖಾಲಿ ಮಾಡಿ ಕೂತ್ಕೊಳ್ಳುವುದಲ್ಲ, ಬೆಣ್ಣೆ ಚೂರಾದರೂ ಇರಬೇಕು.
ಬೆಣ್ಣೆ ಇತ್ತು ಅಂತ ಆದ್ರೆ ವಾಯುದೇವರು ಇರ್ತಾರೆ, ವಾಯುದೇವರು ಇದ್ರಾದ್ರೆ ನಮ್ಮ ಅಪ್ಪ ಕೃಷ್ಣ ಪರಮಾತ್ಮ ನಮ್ಮ ಮನೆಗೆ ಬರ್ತಾನೆ. ಇನ್ನೊಂದು ಬೆಣ್ಣೆ ಅಂದ್ರೆ ಬೆಣ್ಣೆಯಂತಹ ಶಾಸ್ತ್ರ, ಬೆಣ್ಣೆಯಂತಹ ಮೃದುವಾದಂತಹ ಶಾಸ್ತ್ರ. ಯಾವ ಶಾಸ್ತ್ರ? ಆಚಾರ್ಯ ಮಧ್ವರ ಶಾಸ್ತ್ರ. ಆಚಾರ್ಯ ಮಧ್ವರ ಶಾಸ್ತ್ರ ನಮ್ಮ ಮನೆಯಲ್ಲಿ ಇರಬೇಕು. ಆಚಾರ್ಯ ಮಧ್ವರ ಶಾಸ್ತ್ರ ನಮ್ಮ ಮನೆಯಲ್ಲಿ ಇರಬೇಕಂದ್ರೆ ಆಚಾರ್ಯ ಮಧ್ವರ ಶಾಸ್ತ್ರವನ್ನು ಓದುವವರು ನಮ್ಮ ಮನೆಯಲ್ಲಿ ಇರಬೇಕು. ಹಾಗಿದ್ರೆ ಏನಾಗ್ತದೆ, ಆಚಾರ್ಯ ಮಧ್ವರ ಶಾಸ್ತ್ರ ಹೀಗೆ ಹೇಳ್ತದೆ ಹೀಗೆ ಹೇಳ್ತದೆ ಅಂತ ಆ ಮನೆಯಲ್ಲಿ ಹೇಳ್ತಾ ಇರ್ತಾರೆ. ಆವಾಗ ಶ್ರೀಕೃಷ್ಣ ಪರಮಾತ್ಮ ನಮ್ಮ ಮನೆಗೆ ಬರ್ತಾನೆ ಇಲ್ವಾ? ಅಷ್ಟು ನಮ್ಮಿಂದ ತಾಕತ್ತಿಲ್ವಾ? ಮಧ್ವರ ಸರ್ವ ಮೂಲವನ್ನಾದ್ರೂ ನಮ್ಮ ಮನೆಯಲ್ಲಿ ಇಟ್ಕೊಳ್ಳೋಣ, ಆ ಪುಸ್ತಕವನ್ನು ಖರೀದಿ ಮಾಡ್ಕೊಂಡಾದ್ರೂ ನಮ್ಮ ಮನೆಯಲ್ಲಿ ಇಟ್ಕೊಳ್ಳೋಣ, ಮುಂದೆ ಯಾರಾದ್ರೂ ಒಬ್ರು ನಮ್ಮ ಮನೆಯಲ್ಲಿ ಆ ಸಂತಾನ ಬಂದು ಆ ಗ್ರಂಥವನ್ನು ಓದ್ತದೆ, ನಾವು ಓದ್ಲಿಲ್ಲದಿದ್ರು ಕೂಡ ಯಾರಾದ್ರೂ ಒಬ್ರು ಬಂದು ಓದ್ತಾರೆ ಆ ಪುಸ್ತಕ. ಸರ್ವ ಮೂಲ ಮನೆಯಲ್ಲಿದ್ರೆ ಇಡೀ ಭಗವಂತನ ಸನ್ನಿಧಾನ ಮನೆಯಲ್ಲಿ ಬಂದಂತೆ. ಆಚಾರ್ಯ ಮಧ್ವರ ಆಚಾರ್ಯರ ಇನ್ನೊಂದು ಇದೆ ಸರ್ವ ಮೂಲ, ನಾನು ಸರ್ವ ಮೂಲದಲ್ಲಿ ಇದ್ದೇನೆ ಅಂತ ಆಚಾರ್ಯ ಹೇಳ್ತಾರೆ. ಆ ಸರ್ವ ಮೂಲ ಗ್ರಂಥ ನಮ್ಮ ಮನೆಯಲ್ಲಿ ಇಟ್ಕೊಳ್ಳೋಣ, ನಾವು ಓದಲಿಲ್ಲದಿದ್ರು ಕೂಡ ಮುಂದೆ ಯಾರಾದ್ರೂ ಒಂದು ಆ ಗ್ರಂಥವನ್ನು ಓದುವಂತೆ ಆಗ್ತದೆ. ಬೆಣ್ಣೆ ಮನೆಯಲ್ಲಿ ಇತ್ತು ಅಂತಾದ್ರೆ, ಆಚಾರ್ಯ ಮಧ್ವರ ಸರ್ವ ಮೂಲ ನಮ್ಮ ಮನೆಯಲ್ಲಿ ಇತ್ತು ಅಂತಾದ್ರೆ ಯಾರಾದ್ರೂ ಒಬ್ರು ಬಂದು ಅದನ್ನು ಓದ್ತಾರೆ, ಒಂದು ನಮಗೆ ಓದುವಂತ ತಾಕತ್ತು ಕೊಡ್ತಾನೆ, ಇಲ್ಲದಿದ್ರೆ ಯಾರಾದ್ರೂ ಬಂದು ಓದುವಂತ ಒಂದು ಅವಕಾಶ ನಮ್ಮ ಮನೆಯಲ್ಲಿ ಒದಗಿ ಬರ್ತದೆ. ಅದೇ ಬೆಣ್ಣೆಯಂತ ಶಾಸ್ತ್ರ ಬೇಡ, ಮೊದಲು ದ್ವಾದಶ ಸ್ತೋತ್ರವನ್ನೇ ನಮ್ಮ ಮನೆಯಲ್ಲಿ ಇಟ್ಕೊಳ್ಳೋಣ. ಆಚಾರ್ಯ ಮಧ್ವರು ಮಾಡಿ ಅದನ್ನು ಎಲ್ಲರೂ ಕೂಡ ಓದ್ಬೋದಲ್ವಾ, ಎಲ್ಲರೂ ಕೂಡ ಅದನ್ನು ಅಧ್ಯಯನ ಮಾಡಬಹುದಲ್ವಾ, ಅದನ್ನೇ ಮೊದಲು ಅಧ್ಯಯನ ಮಾಡಲಿಕ್ಕೆ ಪ್ರಾರಂಭ ಮಾಡೋಣ. ಒಂದು ಬೆಣ್ಣೆ, ಪ್ರಾರಂಭದ ಬೆಣ್ಣೆ ಬಂದು ಅಲ್ಲಿ ಎಲ್ಲವೂ ಕೂಡ ಅದರಲ್ಲಿದೆ. ಇಡೀ ಸರ್ವ ಮೂಲ ಸಾರವೇ ದ್ವಾದಶ ಸ್ತೋತ್ರದಲ್ಲಿದೆ. ಅದರಿಂದ ಅಂತಹ ಬೆಣ್ಣೆ ಇದ್ದಲ್ಲಿ ನಾನು ಬರ್ತೇನೆ ಎಂಬುದನ್ನು ಸೂಚಿಸಿದಕ್ಕೋಸ್ಕರ ಕೃಷ್ಣ ಗೋಪಿಕೆಯರ ಮನೆಗೆ ಹೋಗಿ ಬೆಣ್ಣೆಯನ್ನು ಕದಿತಾ ಇದ್ದ ಎಂಬುದನ್ನು ತೋರಿಸು. ಈ ರೀತಿಯಾಗಿ ತೋರಿಸಿ ಒಂದು ಬಾರಿ ಬೆಣ್ಣೆಯನ್ನು ಸ್ವೀಕಾರ ಮಾಡಿದ. ಎಲ್ಲರೂ ಕೂಡ ಬಂದು ಕಂಪ್ಲೇಂಟ್ ಕೊಟ್ರಿ, ಕೃಷ್ಣ ಬೆಣ್ಣೆಯನ್ನು ತಿಂದ ಅಂತ. ಅಮ್ಮ ನಾನು ಬೆಣ್ಣೆಯನ್ನು ತಿನ್ನಲಿಲ್ಲ, ಎಲ್ಲರೂ ಸೇರಿ ನನ್ನ ಬಾಯಿಗೆ ಬೆಣ್ಣೆ ಹಾಕಿದ್ದು, ನಾನು ತಿನ್ನಲಿಲ್ಲ, ಹಾಗಾದ್ರೆ ಬಾಯಿ ತೆಗೆದು ತೋರ್ಸ ಅಂತ ಯಶೋಧೆ ಹೇಳಿದ. ಅದಕ್ಕೆ ಹೇಳಿದ, ನಾಹಂ ಭಕ್ಷಿತವಾನ್ ಅಂಬ, ಅಂಬ ನಾನು ಬೆಣ್ಣೆಯನ್ನು ತಿನ್ನಲಿಲ್ಲ, ಸರ್ವೇ ಮಿಥ್ಯಾಭಿಶಂಸಿನ, ಎಲ್ಲರೂ ಕೂಡ ಮಿಥ್ಯ ಸುಳ್ಳನ್ನು ಹೇಳ್ತಾರೆ, ಸುಳ್ಳನ್ನು ಆಡ್ತಾರೆ, ಎಲ್ಲರೂ ಕೂಡ ನಿತ್ಯ ಸುಳ್ಳಾದ ಮಾತನ್ನಾಡ್ತಾರೆ. ನಾನು ಬೆಣ್ಣೆ ತಿಂದೆ ಅಂತ ಸುಳ್ಳಾದ ಮಾತನ್ನಾಡ್ತಾ ಇದ್ದಾರೆ. ಎದ್ದಿ ಎದಿ ಸತ್ಯಗಿರಾಸ್ತರಿ ಸಮಕ್ಷಂ ಪಶ್ಯಮೇ ಮುಖಂ, ಒಂದು ವೇಳೆ ನಾನು ಬೆಣ್ಣೆ ತಿಂದೆ ಅಂತಾದ್ರೆ ನಿನ್ನ ಮುಂದೆನೆ ಬಾಯಿ ತೆಗೆದು ತೋರಿಸ್ತೇನಮ್ಮ, ನಾನು ಬೆಣ್ಣೆ ತಿಂದಿದ್ದೇನೆ ಇಲ್ಲ ಅಂತ ನಿನ್ ಗೊತ್ತಾಗ್ತದೆ, ಎಲ್ಲರೂ ಸುಳ್ಳು ಸುಳ್ಳು ಮಾತಾಡ್ತಾರೆ ಅಂತ ಶ್ರೀಕೃಷ್ಣ ಪರಮಾತ್ಮ ಹೇಳಿದ. ಸತ್ಯ ಮಾತಾಡುದಲ್ಲ, ಎಲ್ಲ ಸುಳ್ಳು ಮಾತಾಡು ಅಲ್ಲ, ಕೃಷ್ಣ ಬೆಣ್ಣೆ ತಿಂದದ್ದು ಹೌದಲ್ಲ, ಮತ್ತೆ ಯಾಕೆ ಸುಳ್ಳು ಹೇಳಿದ, ಅವನೇ ಸುಳ್ಳು ಹೇಳಿದ, ಅವನೇ ಸುಳ್ಳು ಹೇಳಲಿಕ್ಕೆ ಹೇಳಿಕೊಟ್ಟು ನಮಗೆ ನಾವು ಸುಳ್ಳು ಹೇಳಬಾರ್ದು ಅಂತ ಹೇಳ್ತಾನೆ. ಪುನಃ ಕೃಷ್ಣನ ಮಾತನ್ನು ಅರ್ಥ ಮಾಡ್ಕೊಳ್ಳಿಲ್ಲ. ನಾ ಅಹಂ ಭಕ್ಷಿತವಾನ್, ನಾ ಅಹಂ ಭಕ್ಷಿತವಾನ್, ಅಮ್ಮ ನಾನು ಬೆಣ್ಣೆ ತಿಂದಿದ್ದೇನೆ, ನಾಹಂ ಭಕ್ಷಿತವಾನ್ ಅಮ್ಮ, ಅಲ್ಲಿ ಅಲ್ಲಿ ಅವರೆಲ್ಲ ಅರ್ಥ ಮಾಡ್ಕೊಂಡದ ಹಾಗೆ. ನಿಜವಾಗಿ ಕೃಷ್ಣ ಏನು ಹೇಳಿದ್ರು ಅಂತ, ನಾ ಅಹಂ ಭಕ್ಷಿತವಾನ್, ಅಮ್ಮ ನಾನು ಬೆಣ್ಣೆ ತಿಂದಿದ್ದೇನೆ. ಮತ್ತೆ ಆ ಬೆಣ್ಣೆಗೆ ಅಲ್ಲಿ ಮಣ್ಣು ಕೂಡ, ಆ ಮಣ್ಣು ತಿಂದಾಗೂ ಕೂಡ ಅದೇ ಪ್ರಸಂಗ ಬರುತ್ತೆ. ಬೆಣ್ಣೆಯೂ ತಿಂದೆ, ಬೆಣ್ಣೆ ತಿಂದಾಯಿತು, ಈಗ ಮಣ್ಣು ತಿನ್ನೋ ಪ್ರಸಂಗ, ಮಣ್ಣು ಕೂಡ ನಾನು ತಿಂದೆ, ಅಲ್ಲಿ ಮಣ್ಣು ತಿಂದಕ್ಕೆ ಕಂಪ್ಲೇಂಟ್ ಮಾಡು, ಬೆಣ್ಣೆ ತಿಂದ ಕಂಪ್ಲೇಂಟ್ ಮಾಡ್ತಾರೆ, ಅದನ್ನು ಮುಗಿಸ್ತಾರೆ, ಮತ್ತೆ ಮಣ್ಣು ತಿಂತಾನೆ, ಮಣ್ಣು ತಿಂದ ಅವನು ಕಂಪ್ಲೇಂಟ್ ಮಾಡ್ತಾರೆ, ಅಮ್ಮ ನಾನು ಮಣ್ಣು ತಿಂದಿದ್ದೇನೆ. ಸರ್ವೇ ಅಮಿತ್ಯಾಭಿಶಂಸಿನ, ಸರ್ವೇ ಮಿಥ್ಯಾಭಿಶಂಸಿನ, ಸರ್ವೇ ಸರ್ವ ಅಲ್ಲಿ ಸರ್ವೇ ಆ ಅಂತ ಬರ್ತದೆ, ಸರ್ವೇ ಅಮಿತ್ಯಾಭಿಶ, ಎಲ್ಲರೂ ಕೂಡ ಸುಳ್ಳು ಹೇಳ್ತಾ ಇದ್ದಾರೆ ನಾನು ಮಣ್ಣು ತಿನ್ನಲಿಲ್ಲ ಅಂತ. ಅಲ್ಲಿ ಪದಚ್ಛೇದ ಹೀಗೆ ಮಾಡ್ಕೊಳ್ಳಿ, ಅವನು ಸತ್ಯನೇ ಹೇಳಿದ್ದು, ಇವ್ರಿಗೆ ಯಾರಿಗೂ ಅರ್ಥ ಆಗಲಿಲ್ಲ,
ಸರ್ವೇ ಅಮಿತ್ಯಾಭಿಶಂಸಿನ, ಎಲ್ಲರೂ ಕೂಡ ಸುಳ್ಳು ಹೇಳ್ತಾ ಇದ್ದಾರೆ. ನಾನು ಮಣ್ಣು ತಿಂದಿಲ್ಲ ಅಂತ ಸುಳ್ಳು ಹೇಳ್ತಾ ಇದ್ದಾರೆ, ನಾನು ಮಣ್ಣು ತಿಂದಿದ್ದೇನೆ. ನಿಮಗೆ ಯಾರು ಗೊತ್ತಾಗಲಿಲ್ಲ ಅಷ್ಟೇ, ಅವರೆಲ್ಲ ಸುಳ್ಳು ಹೇಳುದು ನಾನು ಮಣ್ಣು ತಿನ್ನಲಿಲ್ಲ ಅಂತ. ನಾನು ನಿಜವನ್ನೇ ಹೇಳ್ತಾ ಇದ್ದೇನೆ. ಯದಿ ಸತಿ ಅಗಿರಹ, ಒಂದು ವೇಳೆ ನಾನು ಮಣ್ಣು ತಿನ್ನಲಿಲ್ಲ ಅಂತ ಅವ್ರು ಹೇಳ್ತಾ ಇದ್ದಾರಲ್ವ, ನನ್ನ ಬಾಯಿ ತೆಗೆದು ತೋರಿಸುದಾ ಅಂತ ಕೃಷ್ಣ ಕೇಳ್ತ. ನನ್ನ ಬಾಯಿ ತೆಗೆದು ತೋರಿಸುದ ಅಲ್ಲಿ ಮೇಲ್ನೋಟಕ್ಕೆ ಇವರಿಗೆಲ್ಲ ಏನರ್ಥ ಆಯ್ತು ಯಶೋಧೆಗೆಲ್ಲ, ಕೃಷ್ಣ ಮಣ್ಣು ತಿನ್ನಲಿಲ್ಲ ಅಂತ. ಆ ಶ್ಲೋಕಕ್ಕೆ ನಿಜವಾಗಿ ಕೃಷ್ಣ ಏನು ಹೇಳಿದ್ದು ಕೇಳಿದ್ರೆ, ಅಮ್ಮ ನಾನು ಮಣ್ಣು ತಿಂದಿದ್ದೇನೆ, ಎಲ್ಲರೂ ಕೂಡ ಸುಳ್ಳು ಹೇಳ್ತಾ ಇದ್ದಾರೆ ನಾನು ಮಣ್ಣು ತಿನ್ನಲಿಲ್ಲ ಅಂತ. ಅವರೆಲ್ಲ ನಿಜವನ್ನೇ ಹೇಳ್ತಾ ಇದ್ದಾರೆ ನಾನು ಮಣ್ಣು ತಿಂದಿದ್ದೇನೆ. ನೀಗ ಬಾಯಿ ತೆಗೆದು ತೋರಿಸುದ, ನಿಮಗೆ ಬಾಯಿ ತೆಗೆದು ತೋರಿಸುದ ನಾನು ಏನು ಇದರ ಆಂತರ್ಯ ಏನು ಕೇಳಿದ್ರೆ, ಈ ಮಣ್ಣುಂಟಲ್ವಾ ಒಂದು ಹಿಡೀ ಮಣ್ಣಿನ ಬಾಯಿ ತೆಗ್ದ, ಬಾಯಿ ತೆಗ್ದಾಗ ಏನಾಯ್ತು, ಇಡೀ ಬ್ರಹ್ಮಾಂಡವನ್ನು ತೋರಿಸಿ ಬಿಟ್ಟ. ತೋರಿಸಿ ಯಶೋಧೆಗೆ ಕಂಗಾಲಾಗಿ ಹೋಯ್ತು. ಯಶೋಧೆ ಕಂಗಾಲಾಗಿ ಹೋದ್ಲು, ಬಾಯಿ ಮುಚ್ಚಪ್ಪ ಅಂತ ಹೇಳಿದ್ಲು. ಮತ್ತೆ ಅವ್ರು ಬಾಯಿ ತೆಗಿಲಿಕ್ಕೆ ಹೇಳಿದ್ರು ನೋಡಿ, ಒಂದು ಬಾರಿ ಬಾಯಿ ತೆಗಿಲಿಕ್ಕೆ ಹೇಳಿದ್ರು ಬ್ರಹ್ಮಾಂಡ, ಮತ್ತೆ ಬಾಯಿ ತೆಗಿಲಿಕ್ಕೆ ಇಲ್ಲ. ಮತ್ತೆ ಬೆಚ್ಚ ಏನು ಕೇಳಿದೆ, ಆ ಮಣ್ಣಿನಿಂದ ಇಡೀ ಒಂದು ಇಡೀ ಮಣ್ಣಿನಿಂದ ನಾನು ಇಡೀ ಬ್ರಹ್ಮಾಂಡವನ್ನು ತೋರಿಸ್ತೇನೆಂಬುದನ್ನು ಸೂಚಿಸಿದ. ಅಲ್ಲಿ ಕೂಡ ಸುಳ್ಳು ಹೇಳಲಿಲ್ಲ ಕೃಷ್ಣ, ಬಾಯಿ ತೆಗೆದು ತೋರಿಸುದ, ತೋರಿಸಾಗ ಬ್ರಹ್ಮಾಂಡ ತೋರಿದ್ದಲ್ಲ, ಮಣ್ಣಿನಲ್ಲಿ ತೋರಿತ್ತು ಅಂದ್ರೆ ನಾವು ಪ್ರಶ್ನೆ ಹಾಕೋದು. ಆ ಮಣ್ಣಿನಿಂದನೇ ಬ್ರಹ್ಮಾಂಡ ಆದದ್ದು, ಆ ಮಣ್ಣಿನಿಂದನೇ ಏನಾಯ್ತು ಕೇಳಿದ್ರೆ, ಸೂಕ್ಷ್ಮ ರೂಪದಿಂದ ಮಹತ್ತತ್ವ ಅಹಂಕಾರ ತತ್ವ 24 ತತ್ವಗಳಾದದ್ದು ಆ ಹಿಡೀ ಮಣ್ಣಿನಿಂದನೇ ಆದದ್ದು. ಎಲ್ಲಿ ಕೃಷ್ಣ ಸುಳ್ಳು ಹೇಳಿದ? ಕೃಷ್ಣ ಸತ್ಯವನ್ನೇ ಹೇಳಿದ, ಮಣ್ಣು ತಿಂದದ್ದು ಹೌದು, ಆ ಮಣ್ಣಿನಿಂದ ಬ್ರಹ್ಮಾಂಡ ಆದದ್ದು. ಆ ಯಶೋಧೆಗೆ ಆ ತನ್ನ ಬಾಯಿಯಿಂದ ಆ ಮಣ್ಣಿನಿಂದ ಇಡೀ ಬ್ರಹ್ಮಾಂಡವನ್ನು ತೋರಿಸಿದ. ಈ ರೀತಿಯಾಗಿ ಮನೆ ಮನೆಗೆ ಹೋಗಿ ಬೆಣ್ಣೆ ತಿಂತಾ ಇದ್ದ, ಹಾಲು ಕದಿತಾ ಇದ್ದ, ಮೊಸರು ಕದಿತಾ ಇದ್ದ. ಯಾಕೆ? ಒಂದು, ಆ ಬೆಣ್ಣೆ ರೂಪ ಬೆಣ್ಣೆಗೆ ಅಭಿಮಾನಿ ವಾಯುದೇವರು, ಅದಕ್ಕೋಸ್ಕರ ಆ ವಾಯುದೇವರು ಎಲ್ಲಿರ್ತಾರೆ ಅಲ್ಲಿಗೆ ನಾನು ಬರ್ತೇನೆ ಎಂಬುದನ್ನು ಸೂಚಿಸೋಸ್ಕರ ಆ ಗೋಪಿಕರ ಮನೆಗೆ ಬೆಣ್ಣೆಯನ್ನೆಲ್ಲ ತಿಂತಾ ಇದ್ದ. ಮಣ್ಣನ್ನು ತಿನ್ನುವ ಮೂಲಕ ಇಡೀ ಬ್ರಹ್ಮಾಂಡವನ್ನು ಸೃಷ್ಟಿ ಮಾಡಿದವನು ನಾನೇ ಎಂಬುದನ್ನು ತೋರಿಸುವುದಕ್ಕೋಸ್ಕರ ಮಣ್ಣು ತಿಂದ. ಈ ರೀತಿಯಾಗಿ ಅದೆಲ್ಲ ಮಾಡಿ ಮುಂದೆ ಭಗವಂತನ ಇನ್ನೊಂದು ಅತ್ಯದ್ಭುತವಾದದ್ದು, ಕಾಳೀಯ ಪಣಮಾಣಿಕ್ಯ ರಂಜಿತ ಶ್ರೀ ಪದಾಂಬುಜ, ಕಾಳೀಯನನ್ನು ಮರ್ದನೆ ಮಾಡಿದ ಕಥೆ. ಆದ್ದರಿಂದ ವಿಷ್ಣು ಈ ಬೆಣ್ಣೆ ಮಣ್ಣು ತಿಂದದಕ್ಕೆ ವಿಷ್ಣು ಸಹಸ್ರನಾಮದಲ್ಲಿ ಅದನ್ನೇ ವಿಷ್ಣುವೇ ನಮಃ, ಎಲ್ಲದರಲ್ಲೂ ವ್ಯಾಪ್ತನಾಗಿ ನಾನಿದ್ದೇನೆ, ಎಲ್ಲದರಲ್ಲೂ ಕೂಡ ನಾನಿದ್ದೇನೆ ಎಂಬುದನ್ನು ಸೂಚಿಸಲೋಕ್ಕೋಸ್ಕರ ಭಗವಂತ ಮಣ್ಣು ತಿಂದ. ವಿಷ್ಣುವೇ ನಮಃ. ಮುಂದೆ ಕಾಳಿಯನನ್ನು ಮರ್ದನೆ ಮಾಡಿತ್ತು. ಕಾಳಿಯ ಯಮುನಾ ನದಿಯ ನೀರಿನಲ್ಲಿದ್ದು ಅಲ್ಲಿ ಯಾರೆಲ್ಲ ಆ ನೀರನ್ನು ಸೇವಿಸ್ತಾರೆ ಅವರೆಲ್ಲರೂ, ಆ ಹಸುಗಳು ಎಲ್ಲರೂ ಕೂಡ ಸಾಯ್ತಾ ಇತ್ತು ತನ್ನ ವಿಷದ ಪ್ರಭಾವದಿಂದ. ಯಾರಿಗೂ ಕೂಡ ಆ ನೀರನ್ನು ಕುಡಿಲಿಕ್ಕೆ, ಎಷ್ಟೋ ದೂರಕ್ಕೆ ವಿಷಗಳು ಬರ್ತಾ ಇತ್ತು, ಅದರ ಪ್ರಭಾವದಿಂದ ದನಗಳೆಲ್ಲ ಸಾಯ್ತಾ ಇತ್ತು. ಭಗವಂತನಿಗೆ ಸಿಟ್ಟು ಬಂದು ಭಗವಂತ ಏನು ಮಾಡಿದ, ಅಲ್ಲಿಂದಲೇ ಯಮುನಾ ನದಿಗೆ ಹಾರಿಬಿಟ್ಟ. ಹಾರಿದಾಗ ಎಲ್ಲರಿಗೂ ಒಂದ್ಸರಿ ಹೆದರಿಕೆ, ಭಗವಂತನು ಸುತ್ತ ಹಾಕಿದ ಈ ಕಾಳಿಯ ಭಗವಂತನು ಸುತ್ತ ಹಾಕಿ ಭಗವಂತ ಅಲ್ಲಿ ಅವನನ್ನು ಬಂಧಿಸಿದ. ಭಗವಂತ ಅದರಿಂದೆಲ್ಲ ಬಿಡುಗಡೆ, ಅಲ್ಲಿ ಈ ಇವರಿಗೆಲ್ಲ ಯಶೋಧೆ ನಂದಗೋಪನಿಗೆಲ್ಲ ಭಾರಿ ಬೇಜಾರಾಯಿತು. ಬೇಜಾರಾಗಿ ಅವರು ಕೂಡ ನೀರಿಗೆ ಹಾರಲಿಕ್ಕೆ ಬಂದರು. ನೀರಿಗೆ ಹಾರಲಿಕ್ಕೆ ಬರುವಾಗ ಶೇಷ ತಡ್ದ, ಹೋಗ್ಬೇಡಿ ಶೇಷ ಅಂದ್ರೆ ಬಲರಾಮ, ಹೋಗ್ಬೇಡಿ ಅಂತ ತಡ್ದ. ಅಂದ್ರೆ ದೇವರ ಬಗ್ಗೆ ವೈಷ್ಣವ ಅಗ್ರೇಸರ, ವಾಯುದೇವರನ್ನು ಬಿಟ್ಟು ವೈಷ್ಣವರಲ್ಲಿ ಉತ್ತಮರು ಯಾರು? ಗರುಡ ಶೇಷ ರುದ್ರರು. ವಾಯುದೇವರನ್ನು ಬಿಟ್ಟು ಹೇಳ್ತಾ ಇರೋದು, ವಾಯುದೇವರ ಶ್ರೇಷ್ಠ, ಅವರನ್ನು ಬಿಟ್ಟು ವೈಷ್ಣವರಲ್ಲಿ ಉತ್ತಮರು ಈ ಮೂರು ಜನ. ಅದನ್ನ ಬಲರಾಮನಿಗೆ ಗೊತ್ತು, ಅವರು ಆ ಕಾಳಿಯನನ್ನು ಮರ್ದನೆ ಮಾಡ್ತಾ ಅಂದ್ರೆ ಬಲರಾಮನಿಗೆ ಗೊತ್ತು. ಯಾಕೆ ಗೊತ್ತು ಗೊತ್ತಾ? ತನ್ನವನೇ ಅವನು, ನನ್ನ ಕುಲದವನೇ ಕಾಳಿಯ, ನನ್ನ ಕುಲದವನೇ. ಆದ್ರಿಂದ ಕಾಳಿಯನಿಗೆ ಭಗವಂತನನ್ನು ಏನು ಮಾಡ್ಲಿಕ್ಕೆ ಆಗುದಿಲ್ಲ. ಅವನನ್ನು ಮರ್ದನ ಮಾಡಿಯೇ ಅವನು ಕೃಷ್ಣ ಮೇಲಕ್ಕೆ ಬರ್ತಾನೆ ಎಂಬುದು ಬಲರಾಮನಿಗೆ ಚೆನ್ನಾಗಿ ಗೊತ್ತು. ಅದಕ್ಕೆ ಬಲರಾಮ ಏನು ಮಾಡಿದ,
ಈ ನಂದಗೋಪಾಲರು ಕೂಡ ನೀರಿಗೆ ಹಾಲು ಅಗತ್ತಡ್ಡ ಹೋಗಬೇಡಿ ನಿಮಗೆ ಅವನಿಗೆ ಏನು ಆಗಲ್ಲ ಎಂಬುದು ಬಲರಾಮನಿಗೆ ಗೊತ್ತಿದ್ದರಿಂದ ಅವರನ್ನು ತಡ್ಡ ಇವಾಗ ಬಲರಾಮನೇ ಹಾರ್ಬೋದಿತ್ತಲ್ವಾ ಬಲರಾಮನ ಹಾರ್ಬೋದಿತ್ತಲ್ಲ ಮೊದಲು ಬಲರಾಮ ಹಾರಲಿಲ್ಲ ಅವನಿಗೆ ಗೊತ್ತು ಅವನಿಗೆ ಶೇಷನಿಗೆ ಗೊತ್ತು ನನ್ನ ಕುಲದವನೇವ ಅವನಿಗೆ ಏನು ಕೃಷ್ಣನನ್ನು ಏನು ಮಾಡಲಿಕ್ಕೂ ಕೂಡ ಆಗಲ್ಲ ತಡ್ದು ಕೃಷ್ಣ ಕಾಳಿಯನ್ನು ಮರ್ದನೆ ಮಾಡುವ ಘಟನೆಯನ್ನು ಹೇಳ್ತಾರೆ ಚೆನ್ನಾಗಿ ಮರ್ದನೆ ಮಾಡ್ತಾನೆ ಯಾವುದನ್ನು ಮರ್ದನೆ ಮಾಡ್ತಾನೆ ಗೊತ್ತಾ ಬೀರವನ್ನು ಮರ್ದನೆ ಮಾಡಲ್ಲ ಬಾಲವನ್ನು ಮರ್ದನೆ ಮಾಡಲ್ಲ ಕೇವಲ ಬಾಯಿಯನ್ನು ಮಾತ್ರ ಅಲ್ಲಿರುವ ವಿಷವನ್ನು ಮಾತ್ರ ಕಕ್ಕಿಸ್ತಾನೆ ಅದಕ್ಕೆ ವಾದಿರಾಜ ಗುರು ಸಾರ್ವಭೌಮರು ಅಂತಾರೆ ಯಾಕೆ ಹಾಗೆ ಮಾಡಿದ ಕೃಷ್ಣ ಅವರು ಹೇಳ್ತಾರೆ ದೇವರು ತಪ್ಪು ಮಾಡಿದ್ರೆ ಮಾತ್ರ ಶಿಕ್ಷೆ ಕೊಡು ಸುಮ್ಮನೆ ನಮ್ಮ ದೇವರು ಶಿಕ್ಷೆ ಕೊಡುವುದೇ ಇಲ್ಲ ತಪ್ಪು ಮಾಡಿದ್ಯಾವುದು ಬಾಯಿಯ ಬೀಲವ ಬಾಲವ ತಪ್ಪು ಮಾಡಿದ್ದು ಬಾಯಿ ಬಾಲ ಏನು ಮಾಡಲಿಲ್ಲ ಬಾಲದಿಂದ ಅವನು ಏನು ಮಾಡಲಿಲ್ಲ ಬಾಯಿಯಿಂದ ವಿಷವನ್ನು ಕಕ್ತಾ ಇದ್ದ ಆ ಬಾಯಿಯಲ್ಲಿರುವ ವಿಷವನ್ನು ಭಗವಂತ ತೆಗ್ದ ಕಕ್ಕದ ಆ ವಿಷವನ್ನು ಮರ್ದನೆ ಮಾಡಿ ಅವನಿಗೆ ಅವನು ಮೂರ್ಛೆ ತಪ್ಪಿ ಬೀಳುವಂತೆ ಮಾಡಿದ ಅದರಿಂದ ಪ್ರತಿನಿತ್ಯ ಈ ಕಾಳಿಯನ ಕತೆ ನಮ್ದೇ ಕತೆ ಬಾಯಿ ಉಂಟಂತ ವಿಷವನ್ನು ಕಕ್ತಾ ಇರುವಲ್ಲ ಬಾಯಿಯಲ್ಲಿ ವಿಷವನ್ನು ಇಟ್ಕೊಳ್ಬೇಕು ಯಾರಾದರೂ ಒಬ್ರು ಏನೋ ಮಾಡಿದ್ರು ಅದನ್ನು ಹೋಗಿ ಎಲ್ಲರಿಗೆ ಹೇಳ್ತಾ ಅವರು ಅವ್ರು ಹಾಗೆ ಮಾಡಿದ್ರು ಅವ್ರು ಹೀಗೆ ಮಾಡಿದ್ರು ಅದನ್ನೇ ಹೇಳೋ ಕೆಲಸ ಕೆಲವರಿಗೆ ಅದೇ ಕೆಲಸ ಕೆಲವರಿಗೆಲ್ಲ ಊಟ ಮಾಡುವಾಗ ದೇವರ ಸ್ಮರಣೆ ಮಾಡಲಿಕ್ಕೆ ಪುರುಸೋತಿಲ್ಲ ಅದಕ್ಕೊಂದು ಕೆಲವು ಪಂಗಡಗಳೆಲ್ಲ ಉಂಟು ಊಟ ಮಾಡುವಾಗ ಅದೇ ಕೆಲಸ ಅವರಿಗೆ ಬೈಯುವುದು ಇವರಿಗೆ ಬೈಯುವುದು ವಿಷವನ್ನು ಕಕ್ಕಬೇಡಿ ಕಕ್ಕಿದ್ರೆ ನಾನು ನಿಮ್ಮನ್ನು ಬಿಡಲ್ಲ ಎಂಬುದನ್ನು ಕೃಷ್ಣ ತೋರಿಸಿದ ನಮಗೆ ಕಾಳಿಯನನ್ನು ಮರ್ದನೆ ಮಾಡುವಾಗ ತೋರಿಸಿದ ಈ ರೀತಿಯಾಗಿ ಮರ್ದನೆ ಮಾಡಿ ಮೂರ್ಛೆ ತಪ್ಪಿ ಬಿದ್ದ ಆವಾಗ ಅವನ ಹೆಂಡತಿ ಎಲ್ಲ ಬಂದು ಅವನ್ನು ಕ್ಷಮಿಸು ಅಂತ ಹೇಳಿದರು ಆವಾಗ ಭಗವಂತ ಏನು ಮಾಡಿದ ಕೇಳಿದರೆ ಕ್ಷಮಿಸ್ತಾನೆ ಆ ಕಾಳಿಯನನ್ನು ಮರ್ದನೆ ಮಾಡುವಾಗ ಉಂಟಲ್ವಾ ದೇವತೆಗಳು ಒಳ್ಳೆ ಅನುಸಂಧಾನ ಮಾಡ್ತಾ ಇದ್ರಂತೆ ಯಾವ ಅನುಸಂಧಾನ ಗೊತ್ತಾ ಅನೀನ ಪದ್ಮ ಭವೋ ಮೃದಂಗಂ ಜಗೋ ಹನುಮಾನ್ ಜಗತಾಮಧೀಶಂ ಅದರ್ಶಯತ್ ತಾಳ ಗತಿ ಕಪರ್ದಿ ನನರ್ಥ ಗೋಪಾಲಕ ಬಾಲ ಮೌಲಿ ದೇವತೆಗಳೆಲ್ಲ ಹೇಗೆ ಅನುಸಂಧಾನ ಮಾಡ್ತಾ ಇದ್ರು ಅಂತ ವಾದಿರಾಜ ಗುರು ಸಾರ್ವಮಲು ರುಗ್ಮೀಶ ವಿಜಯದಲ್ಲಿ ತಿಳಿಸ್ತಾರೆ ಈ ಕಾಳಿಯನ ಕತೆ ಕೇಳಿದ್ರೆ ತುಂಬಾ ಪುಣ್ಯ ಅದು ಈಗ ಕೇಳಿದ್ರೆ ಇನ್ನೂ ಪುಣ್ಯ ಯಾಕೆ ಗೊತ್ತಾ ಕಾಳಿಯ ಇಲ್ಲೇ ಇದ್ದಾನೆ ಈ ಮಠದ ಪಟ್ಟದೇವರು ಈ ಪರ್ಯಾಯ ಮಠದ ಪಟ್ಟದೇವರು ಕಾಳಿಯ ದಿಭುಜ ಕಾಳಿಂಗ ಮರ್ದನ ಅದೇ ಈ ಕಥೆಯನ್ನು ನಾವು ಕಾಳಿಂಗ ಮರ್ದನ ಮುಂದೆನೇ ಕೇಳ್ತಾ ಇದ್ದೇವೆ ಅದರಿಂದ ತುಂಬಾ ಪುಣ್ಯ ಬಂದೇ ಬರ್ತದೆ ಆದ್ದರಿಂದ ಕಾಳಿಯನ ಹೆಡಗಳ ಮೇಲೆ ಭಗವಂತ ಕುಣಿತಾ ಇರುವಾಗ ಅವನು ಹೇಗೆ ಕುಣಿತಾನೆ ಭಗವಂತ ಹೇಗೆ ಕುಣಿತಾ ಇದ್ದಾನೆ ಅದಕ್ಕೆ ತಕ್ಕಂತೆ ಬ್ರಹ್ಮದೇವರು ಮಗ್ಗಲೆಯನ್ನು ಬಾರಿಸ್ತಾ ಇದ್ದಾರಂತೆ ಅವ ಯಾವ ಸ್ಟೆಪ್ ಹಾಕ್ತಾ ಇದ್ದಾನೆ ಆ ಸ್ಟೆಪ್ಪಿಗೆ ಅನುಗುಣವಾಗಿ ಭಗವಂತ ಮದ್ದಲೆ ಹಾಕ್ತಾ ಇದ್ದಾನೆ ಈ ಭಗವಂತನಿಗೆ ನಾವು ನೃತ್ಯ ಸಮರ್ಪಣೆ ಮಾಡ್ತೇವೆ ಅಂದ್ರೆ ಈ ರಾಜೋಪಚಾರ ಪೂಜೆ ಅಂತ ಉಂಟು ನಾವು ನೃತ್ಯ ಸಮರ್ಪಣೆ ನಾವೇನು ನೃತ್ಯ ಆಡುವುದಿಲ್ಲ ನಾವು ನೃತ್ಯ ಮಾಡಲಿಲ್ಲದಿದ್ರೂ ಕೂಡ ಒಂದು ಪ್ರಾಕ್ಟೀಸ್ ಈ ಶ್ಲೋಕವನ್ನು ಹೇಳಿ ಭಗವಂತ ನೃತ್ಯ ಸಮರ್ಪಣೆಯನ್ನು ಮಾಡುವೆ ಈ ಛತ್ರ ಚಾಮರ ವ್ಯಜನ ದರ್ಪಣ ಗೀತೆ ಅಂದ್ರೆ ಇದಕ್ಕೆಲ್ಲ ಏನಾದರೂ ಮಾಡು ಛತ್ರ ಚಾಮರ ವ್ಯಜನ ಗೀತ ಎಲ್ಲ ನಾವು ಮಾಡ್ತೇವೆ ಮನೆಯಲ್ಲಿ ನೃತ್ಯ ಸಮರ್ಪಣೆ ಮಾಡಲ್ಲ ರಾಜೋಪಚಾರ ಮಾಡುವಾಗ ಇದಕ್ಕೆಲ್ಲ ಒಂದೊಂದು ಛತ್ರವನ್ನು ತೋರಿಸ್ತೇವೆ ಹಣ ಅದನ್ನೆಲ್ಲ ಬಂಗಾರ ಛತ್ರ ಚಾಮರ ಎಲ್ಲ ನಾವು ಮನೆಯಲ್ಲಿ ತೆಗೆದುಕೊಂಡಿರ್ಬೋದು ಅದನ್ನೆಲ್ಲ ಹಾಕ್ತೇವೆ ಛತ್ರ ಹಾಕ್ತೇವೆ ಚಾಮರ ಹಾಕ್ತೇವೆ ವ್ಯಜನ ಹಾಕ್ತೇವೆ ಕನ್ನಡಿ ತೋರಿಸ್ತೇವೆ ಗೀತ ಒಂದು ಪದ್ಯ ಹಾಡ್ತೇವೆ ಅದು ನೃತ್ಯ ಮಾಡಲ್ಲ ನೃತ್ಯ ಬಿಟ್ಟು ನಾವು ಮಾಡಲಿಲ್ಲದಿದ್ರೂ ಕೂಡ ಈ ಅನುಸಂಧಾನ ಮಾಡಿಕೊಳ್ಳುವನು ಭಗವಂತ ಕಾಳಿಯನಲ್ಲಿ ಮಾಡುವಾಗ ಚತುರ್ಮುಖ ಬ್ರಹ್ಮದೇವರೆಲ್ಲ ಹೀಗೆ ಮಾಡ್ತಾ ಇದ್ರು ಈ ಶ್ಲೋಕವನ್ನು ನಾವು ಉಚ್ಚಾರಣೆ ಮಾಡೋಣ ಆರನೇ ಇದು ಈ ಶ್ಲೋಕ ಬರುವಂತದ್ದು 68ನೇ ಶ್ಲೋಕ 4ನೇ ಅಧ್ಯಾಯ ರುಗ್ಮಿಣೀಶ ವಿಜಯದಲ್ಲಿ 4ನೇ ಅಧ್ಯಾಯದ 68ನೇ ಶ್ಲೋಕ ಇದು ಈ ಶ್ಲೋಕವನ್ನು ನಾವು ಪ್ರತಿನಿತ್ಯ ಪಠನೆ ಮಾಡೋಣ ಸಾಕ್ಷಾತ್ ಬ್ರಹ್ಮದೇವರು ಆಗುವವರು ಈ ಶ್ಲೋಕವನ್ನು ಹೇಳಿದ್ರು
ಆ ಚತುರ್ಮುಖ ಬ್ರಹ್ಮದೇವರು ಮದ್ದಲೆ ಬಾರಿಸ್ತಾ ಇದ್ರಂತೆ. ಅವನು ಹೇಗೆ ಕುಣಿತಾನೆ ಆ ಕುಣಿತಕ್ಕೆ ಸರಿಯಾಗಿ. ಇನ್ನು ಆಂಜನೇಯ ಹನುಮಪ್ಪ, ಹನುಮಪ್ಪ ಏನು ಮಾಡಿಸ್ತಾ ಇದ್ದ ಕೇಳಿದ್ರೆ ಅವನ ಮಹಾತ್ಮೆಯನ್ನು ವರ್ಣಿಸ್ತಾ ಹಾಡ ಹಾಡ ಆಡ್ತಾ ಇದ್ದಂತೆ. ಅವನು ಹೇಗೆ ಹಾಡ, ಜಗೋ ಹನುಮಾನ್ ಜಗತಾಂ ಅಧೀಶಂ, ಅವನು ಇದಕ್ಕೆ ಸರಿಯಾಗಿ ಹಾಡಾಡ್ತಾ ಇದ್ದಂತೆ. ಆ ನೃತ್ಯಕ್ಕೆಲ್ಲ ಸರಿಯಾಗಿ ಹಾಡಾಡ್ತಾ ಇದ್ದ. ಇನ್ನು ಶಂಕರ ಏನು ಮಾಡ್ತಾ ಇದ್ದ ಹೇಳಿದ್ರೆ ತಾಳವನ್ನು, ಅವನ ಗತಿ ಇರ್ತದೆ ಈಗ ತಾಳ ತಾಳ ಹಾಕ ತಾಳ ಒಟ್ಟು ಹಾಕುದಲ್ಲ ಟೈನೇ ಬೆಳೆಯುವುದಲ್ಲ, ಅದಕ್ಕೊಂದು ಚಂದ ಉಂಟು. ಅವನು ಹೇಗೆ ಇದು ಮಾಡ್ತಾ ಇದ್ದಾನೆ ಅದಕ್ಕೆ ಸರಿಯಾಗಿ ತಾಳ ಹಾಕ್ತಾ ಇದ್ದಂತೆ. ಅವನು ಮದ್ದಲೇ ಬಾರಿಸ್ತಾ ಇದ್ದ, ಇವನು ತಾಳ ಹಾಕ್ತಾ ಇದ್ದ, ರುದ್ರ ಇವರು ತಾಳ ಹಾಕ್ತಾ ಇದ್ದ. ಅಲ್ಲಿ ಇಬ್ರು ಮಕ್ಕಳು ಏನು ಮಾಡಿದ್ರು ಕೇಳಿದ್ರೆ ಚತುರ್ಮುಖ ಬ್ರಹ್ಮ ಮತ್ತೆ ಆಂಜನೇಯ ಒಬ್ಬ ಹಾಡಾಡಿದ, ಒಬ್ಬ ಮದ್ದಲೇ ಬಾರಿಸಿದ, ಮೊಮ್ಮಗ ಏನು ಮಾಡಿದ ಕೇಳಿದ್ರೆ ತಾಳ ಹಾಕಿದ. ಈ ರೀತಿಯಾಗಿ ಆ ಏನಾಯ್ತು, ನನರ್ಥ ಗೋಪಾಲಕ ಬಾಲಮೌಲಿ, ಈ ರೀತಿಯಾಗಿ ಆ ಕೃಷ್ಣನ ನೃತ್ಯ ಏನಾಯ್ತು ಕೇಳಿದ್ರೆ ಅದು ಲೋಕಮಯವಾಯಿತು, ಲೋಕದಲ್ಲೆಲ್ಲ ಪ್ರಸಿದ್ಧವಾಯಿತು. ಆ ಕೃಷ್ಣನ ಈ ನೃತ್ಯ ಲೋಕದಲ್ಲೆಲ್ಲ ಪ್ರಸಿದ್ಧವಾಯಿತು. ಆದ್ರಿಂದ ಈ 4ನೇ ಅಧ್ಯಾಯದ 68ನೇ ಶ್ಲೋಕವನ್ನು ನಾವು ಭಗವಂತನಿಗೆ ನೃತ್ಯ ಸಮರ್ಪಣೆ ಮಾಡುವಾಗ ಈ ಶ್ಲೋಕವನ್ನು ಹೇಳಿ, ಯಾಕಂದ್ರೆ ಶ್ಲೋಕಕ್ಕೆ ತಾಕತ್ತು ಬರುವುದು ಯಾವಾಗ ಗೊತ್ತಾ, ನಾವು ಸಂಸ್ಕೃತ ಗೊತ್ತಿದ್ದವರು ಕೂಡ ಶ್ಲೋಕ ಮಾಡ್ತೇವೆ, ಆದರೆ ಆ ಶ್ಲೋಕಕ್ಕೆ ಅಷ್ಟು ತಾಕತ್ತು ಬರಲ್ಲರಿ. ಶ್ಲೋಕಕ್ಕೆ ತಾಕತ್ತು ಬರುದು ಯಾವ ಗೊತ್ತಾ, ದೇವರನ್ನು ಸಾಕ್ಷಾತ್ತಾಗಿ ಯಾರು ಕಂಡಿರ್ತಾರೆ ಅಪರೋಕ್ಷ ಜ್ಞಾನಿಗಳು ಅವರು, ಅದರಲ್ಲಿ ತುಂಬಾ ತಾಕತ್ತಿರ್ತದೆ. ಅದರಲ್ಲೂ ಕೂಡ ಮುಂದಿನ ಕಲ್ಪದಲ್ಲಿ ವಾಯುದೇವರ ಆಗೋರೇ ಈ ಶ್ಲೋಕವನ್ನು ಮಾಡಿದಾರಂತೆ. ಅಲ್ಲಿ ಮನೆಯಲ್ಲಿ ಒಂದು ವೈಬ್ರೇಷನ್ ಬರ್ತದೆ. ಪ್ರತಿನಿತ್ಯ ಈ ಶ್ಲೋಕವನ್ನು ನಾವು ನಮ್ಮ ಮನೆಯಲ್ಲಿ ಹೇಳಿತು ಅಂತಾದ್ರೆ ಪ್ರಾಯ ಯಾವ ನಾಗದೋಷವೂ ಕೂಡ ನಮ್ಮ ಮನೆಗೆ ಬರಲ್ಲ, ನಾಗನಿಗೆ ಸಂಬಂಧಪಟ್ಟ ಯಾವ ದೋಷಗಳು ಕೂಡ ನಮ್ಮ ಮನೆಗೆ ಬರಲ್ಲ. ಯಾಕಂದ್ರೆ ನಾಗ ಆ ಕಾಳಿಯನ್ನು ಮರ್ದನ ಮಾಡ್ತಾ ಇರುವಾಗ ಚತುರ್ಮುಖ ಬ್ರಹ್ಮಾದಿಗಳು ಹೀಗೆ ಮಾಡ್ತಾ ಇದ್ರು ಅಂತ ನಾವು ಉಪಾಸನೆ ಮಾಡಿತು ಅಂತಾದ್ರೆ ನಮ್ಮ ಮನೆಯಲ್ಲಿ ಯಾವ ನಾಗದೋಷಗಳು ಕೂಡ ಬರಲ್ಲ. ಅದನ್ನೇ ವಿಷ್ಣು ಸಹಸ್ರನಾಮದಲ್ಲಿ ಭಯ ಕೃತ್, ಕಾಳಿಯನಿಗೆ ಭಯ ಕೊಟ್ಟು ಅವನಿಗೆ ಭಯವನ್ನು ಅಂದ್ರೆ ಮತ್ತೆ ಭಯ ಕೊಡ್ಲಿಲ್ಲ, ಅವನಿಗೆ ಭಯವನ್ನು ನಾಶ ಮಾಡಿದ. ಭಯಕೃತ್ ಭಯನಾಶನ ಶ್ರೀ ಭಯಕೃತ್, ಅದು ಭಯಕೃತೇ ನಮಃ ಭಯನಾಶನ ಎನ್ನುವ ಸಪ್ರೇಟ್ ಆಗಿಯೂ ಕೂಡ ಅದನ್ನು ಇದು ಮಾಡ್ಬೋದು, ಬಿಡಿಸ್ಬೋದು, ಪದಚ್ಛೇದ ಮಾಡ್ಬೋದು. ಆದ್ರೆ ಭಯಕೃತ್ ಭಯನಾಶನ ಎನ್ನುವ ಅಂತಲೂ ಮಾಡ್ಬೋದು, ತೊಂದರೆ ತಪ್ಪಾಗಲ್ಲ. ಭಯಕೃತ್ ಭಯನಾಶನಾಯ ನಮಃ, ಈ ರೀತಿಯಾಗಿ ಅವನಿಗೆ ಭಯ ಕೊಟ್ಟು ಅವನ ಭಯವನ್ನು ನಾಶ ಮಾಡಿದ. ಮುಂದೆ ಏನಾಯ್ತು ಕೇಳಿದ್ರೆ ಅವ ಆ ಹೆಂಡತಿಗಳೆಲ್ಲ ಬಂದು ಅವನ ಕ್ಷಮಿಸಿ ಬಿಡು ಅಂತ ಕೇಳ್ತಾರೆ. ಆಗ ಭಗವಂತ ಏನು ಮಾಡ್ತಾನೆ, ಕ್ಷಮಿಸಿ ಬಿಡ್ತಾನೆ, ಕ್ಷಮಿಸಿ. ಯಾಕಂದ್ರೆ ಹೆಂಗಸರು ತುಂಬಾ ಭಾವುಕರು, ಈ ಗಂಡಸರಿಕ್ಕಿಂತ ಹೆಂಗಸರು ಸ್ವಲ್ಪ ದೇವರಲ್ಲಿ ಸ್ವಲ್ಪ ಭಾವುಕತೆ ಜಾಸ್ತಿ ಅವರಿಗೆ. ಅಂದ ಅದು ವಾದಿರಾಜರೇ ಅದನ್ನೇ ರುಗ್ಮಿಣೀಶ್ವರಿ ಮುಂದೆ ಹೇಳ್ತಾರೆ. ಯಾಕೆ ಕ್ಷಮಿಸಿದ ಕೇಳಿದ್ರೆ ಈ ಹೆಂಗಸರು ತುಂಬಾ ಭಾವುಕರು, ಆ ಭಾವುಕತನಕ್ಕೆ ಭಗವಂತ ಸೋತು ಹೋದ, ಅವರ ಭಾವಕತನಕ್ಕೆ ಸೋತ. ಇದು ವಾದಿರಾಜರೊಂದು ಆ ರುಗ್ಮಿಣೀಶ್ವರದಲ್ಲಿ ತಿಳಿ. ಮುಂದೆ ಆ ಕಾಳಿಯನ ಘಟನೆಯನ್ನು ವಾದಿರಾಜರು ತುಂಬಾ ಚೆನ್ನಾಗಿ ವಿವರಿಸ್ತಾರೆ ರುಗ್ಮಿಣೀಶ್ವರದಲ್ಲಿ. ಅದೇ ಮಿನಿ ಭಾಗವತ ಅದು, ಇಲ್ಲಿ ಭಾಗವತದಲ್ಲಿ ಹೇಗೆ ಬಂದೆ ಅದನ್ನು ಸೊಗಸಾಗಿ ಅವರು ವಿವರಿಸ್ತಾರೆ. ಯಾಕೆ ಹಾಗೆ ಮಾಡಿದ, ಅವ್ರು ಹೇಳಿದ ತಕ್ಷಣ ಯಾಕೆ ಬಿಡಿಸಿದ ಕೇಳಿದ್ರೆ ಅವರು ತುಂಬಾ ಭಾವುಕರು. ಆ ಭಾವುಕತನಕ್ಕೆ ಭಗವಂತ ಸೋತು, ಅವರ ಇರಲಿ ಆ ಹೆಂಡತಿ ಅಷ್ಟು ಹೇಳ್ತಾ ಇದ್ದಾರಲ್ಲ ಅವನನ್ನು ಬಿಟ್ಟು ಬಿಡುವ ಅಂತ ಬಿಡಿಸಿದ. ಮತ್ತೊಂದು ಭಗವಂತ ಹೇಳ್ತಾನೆ, ಇಲ್ಲಿ ಮುಂದೆ ನೀನು ಸೀದಾ ಇಲ್ಲಿ ಇರಬಾರ್ದು, ಇನ್ನು ಮುಂದೆ ನೀನು ಇಲ್ಲಿ ಇರಬಾರ್ದು, ನೀನು ಎಲ್ಲಿಗೆ ಹೋಗ್ಬೇಕು ಗೊತ್ತಾ, ರಮಣಕ ದೀಪಕ್ಕೆ ಹೋಗು, ಅಲ್ಲಿಗೆ ಹೋಗು. ಅಲ್ಲ, ಅಲ್ಲಿ ಗರುಡ ಇದ್ದಾನೆ, ಗರುಡ ನಿಂಗೆ ಏನು ಮಾಡುದಿಲ್ಲ. ಯಾಕೆ ಗೊತ್ತಾ, ನನ್ನ ಪಾದದ ಚಿಹ್ನೆ ನಿನ್ನ ಹೆಡೆಯ ಮೇಲೆ ಬಿದ್ದಿದೆ, ನನ್ನ ಪಾದದ ಚಿಹ್ನೆ ನಿನ್ನ ಹೆಡೆಯ ಮೇಲೆ ಬಿದ್ದದ್ರಿಂದ ನಿನಗೆ ಅವನು ಏನು ಮಾಡಲ್ಲ. ಭಗವಂತ ಪಾದದ ಚಿಹ್ನೆ ನಮ್ಮ ತಲೆ ಮೇಲೆ ಬೀಳ್ಬೇಕು, ಏನು ಗೊತ್ತಾ, ಭಗವಂತನ ಮುದ್ರೆ, ಭಗವಂತನ ಪಂಚಮುದ್ರೆಯನ್ನು ನಮ್ಮ ತಲೆಯಲ್ಲಿ ಎಲ್ಲ ನಾವು ಗೋಪೀಚಂದನ ಧಾರಣ ಮಾಡ್ಕೊಂಡ್ಮೇಲೆ ಆ 5 ಮುದ್ರೆಯನ್ನು ಒಟ್ಟು ಮಾಡಿ ನಮ್ಮ ತಲೆಯಲ್ಲಿ ಧಾರಣೆ ಮಾಡ್ಕೊಳ್ತೇವೆ. ಇದರ ಅನುಸಂಧಾನ ಏನು ಗೊತ್ತಾ, ಅದು ಭಗವಂತನ ಮುದ್ದೆ, ಇದು ಭಗವಂತನ ಚಿಹ್ನೆ ಅಂತಲ್ವಾ, ಚಕ್ರ ಶಂಖ ಗದಾ ಪದ್ಮ ಚಿಹ್ನೆ ಅಂತಲ್ವಾ, ಅದನ್ನು ನಮ್ಮ ತಲೆಯಲ್ಲಿ ಧಾರಣೆ ಮಾಡಿಕೊಂಡಿತು ಅಂತಾದ್ರೆ
ಯಾವ ಆಸುರಿ ಶಕ್ತಿಗಳು ಕೂಡ ನಮ್ಮನ್ನು ಆಕ್ರಮಣ ಮಾಡಲಿಕ್ಕೆ ಆಗಲ್ಲ. ಹೇಗೆ ಕಾಳಿಯನ ತಲೆಯ ಹೆಡೆಯ ಮೇಲೆ ಭಗವಂತನ ಚಿಹ್ನೆ ಬಿದ್ದದ್ರಿಂದ ಸರ್ಪಗಳಿಗೆ ಶತ್ರುವಾದಂತ ಗರುಡ ಅಲ್ಲಿ ರಮಣಕ ದ್ವೀಪಕ್ಕೆ ಹೋದ್ರೂ ಕೂಡ ಆ ಗರುಡನಿಗೆ ಕಾಳಿಯನಿಗೆ ಏನು ಮಾಡ್ಲಿಕ್ಕೆ ಆಗಲಿಲ್ಲ. ಯಾಕೆ? ಭಗವಂತನ ಚಿಹ್ನೆ ಬಿದ್ದದ್ರಿಂದಲ್ವ. ಹಾಗಾದ್ರೆ ಪ್ರತಿನಿತ್ಯನು ಭಗವಂತನ ಚಿಹ್ನೆಯನ್ನು ನಮ್ಮ ತಲೆಯಲ್ಲಿ ನಾವು ಧಾರಣೆ ಮಾಡಿಕೊಳ್ಳೋಣ. ಎಲ್ಲರೂ ಕೂಡ ಗೋಪಿಚಂದ್ರನ ಧಾರಣೆ ಮಾಡಿಕೊಳ್ಬೇಕಲ್ಲ, ಎಲ್ಲರೂ ಕೂಡ ಮುದ್ರಾದಿಗಳನ್ನು ಧಾರಣೆ ಮಾಡಿಕೊಳ್ಬೇಕಲ್ಲ. ಹೆಂಗಸರು ಧಾರಣೆ ಮಾಡಿಕೊಳ್ಬೇಕು, ಗಂಡಸರು ಧಾರಣೆ ಮಾಡಿಕೊಳ್ಳಿ, ಎಲ್ಲರೂ ಕೂಡ ಎಲ್ಲಾ ವರ್ಗದವರು ಕೂಡ ಮುದ್ರಾದಿಗಳನ್ನು ಧಾರಣೆ ಮಾಡಿಕೊಳ್ಬೇಕಲ್ವ. ಅದು ಕೆಲವರಿಗೆ ಎರಡು ಮುದ್ರೆ, ಹೆಂಗಸರಿಗೆ ಅದು ಎರಡು ಮುದ್ರೆ, ಗಂಡಸರಿಗೆ ಐದು ಮುದ್ರೆ ಅಂತ ಹೇಳಿದ್ದಾರೆ. ಇದಿರಲಿ, ಅವ್ರಿಗೆ ಎರಡು ಮುದ್ರೆಯನ್ನೇ ಧಾರಣೆ ಮಾಡಿಕೊಂಡ್ರೆ ಸಾಕು. ಆ ಮುದ್ರೆಯನ್ನು ಧಾರಣೆ ಮಾಡಿಕೊಂಡದ್ರಿಂದ ಎಲ್ಲವೂ ಯಾವ ಆಸುರಿ ಶಕ್ತಿಗಳು ನಮ್ಮ ಮೇಲೆ ಪ್ರಭಾವ ಬೀಳಲ್ಲ ಎಂಬುದನ್ನು ಆ ಕಾಳಿಯನ ಮರ್ದನೆ ಮಾಡುವ ಮೂಲಕ ಭಗವಂತ ನಮ್ಮ ನಿಮ್ಮ ಜೀವನದಲ್ಲಿ ತೋರಿಸ್ತಾ ಇದ್ದಾನೆ. ಕಥೆ ಅದೇ ನಾನು ಹೇಳಿದಂತೆ, ಒಂದೊಂದು ಕೃಷ್ಣನ ಕಥೆಯು ಕೂಡ ನಮ್ಮ ಕಥೆ. ಅಲ್ಲಿ ನಮಗೆ ಅನುಸಂಧಾನ ಮಾಡ್ಲಿಕ್ಕೆ ತುಂಬಾ ಹೇಳಿದ. ಆ ಹೇಳಿ ರಮಣಕ ದ್ವೀಪಕ್ಕೆ ನೀನು ಹೋಗುವಂತೆ ಹೇಳಿ ಈ ನೀರಿನಲ್ಲಿ ನೀನು ಇನ್ನೂ ಇರಬಾರ್ದು, ಇಲ್ಲಿರಬಾರ್ದು. ನಿನ್ನ ಎಲ್ಲರೂ, ನೀನು ಒಬ್ಬನೇ ಅಲ್ಲ, ನಿನ್ನ ಪರಿವಾರದವರನ್ನು ಎಲ್ಲರನ್ನೂ ಕೂಡ ಕರ್ಕೊಂಡು ಸೀದಾ ಸಮುದ್ರಕ್ಕೆ ಹೋಗು, ಈ ನದಿಯನ್ನು ಬಿಟ್ಟು ಹೋಗು ಎಂಬುದಾಗಿ ಕೃಷ್ಣ ಆರ್ಡರ್ ಮಾಡ್ತಾನೆ. ಮತ್ತೆ ಕೃಷ್ಣ ಅಂತಾನೆ, ಯಾರು ಈ ಕಥೆಯನ್ನು ಪ್ರತಿನಿತ್ಯ ಚಿಂತನೆ ಮಾಡ್ತಾರೋ, ಕೃಷ್ಣ ಕಾಳಿಯನನ್ನು ಮರ್ದನೆ ಮಾಡಿ ಈ ನೀರಿನಿಂದ ಸಮುದ್ರಕ್ಕೆ ಹೋಗು, ಇಲ್ಲಿ ಇರಬೇಡ, ನಿನ್ನ ಪರಿವಾರದವರನ್ನು ಕರ್ಕೊಂಡು ಸೀದಾ ಸಮುದ್ರಕ್ಕೆ ಹೋಗುವಂತ ಯಾರು ಪ್ರತಿನಿತ್ಯ ಉಪಾಸನೆ ಮಾಡ್ತಾರೆ ಅವರಿಗೆ ಯಾವ ಸರ್ಪಗಳ ಭಯ ಬಾರದಂತೆ ಇರಲಿ ಎಂಬುದಾಗಿ ಇದಕ್ಕಂತ ಫಲಶ್ರುತಿ ಕೊಡ್ತಾನೆ. ಅಂದ್ರೆ ಈ ಕಥೆಯನ್ನು ಕೇಳಿದ್ರೆ ನಿಮಗೆ ಯಾವ ಸರ್ಪ ಭಯಗಳು ಕೂಡ, ಕೇಳುದು ಮಾತ್ರ ಅಲ್ಲ, ಈ ಕಥೆಯನ್ನು ಪ್ರತಿನಿತ್ಯ ಯಾರು ಅನುಸಂಧಾನ ಮಾಡಿಕೊಳ್ತಾರೆ. ಕೃಷ್ಣ ಹೀಗೆ ಹೇಳಿದ್ದನ್ನು ಕೃಷ್ಣ ಅವನನ್ನು ಮರ್ದನ ಮಾಡಿ ನೀನು ಇಲ್ಲಿ ಇರಬಾರ್ದು, ಸಮುದ್ರಕ್ಕೆ ಹೋಗು, ನಿನ್ನ ಪರಿವಾರದೊಂದಿಗೆ ಸಮುದ್ರಕ್ಕೆ ಹೋಗು ಎಂಬುದಾಗಿ ಯಾವ ಮನುಷ್ಯರು ಪ್ರತಿನಿತ್ಯ ಚಿಂತನೆ ಮಾಡ್ತಾರೆ ಅವರಿಗೆ ಯಾವ ಸರ್ಪ ಭಯವೂ ಕೂಡ ಬರಲ್ಲ ಎಂಬುದಾಗಿ ಕೃಷ್ಣ ಇದಕ್ಕೊಂದು ಫಲಶ್ರುತಿ ಕೊಡ್ತಾನೆ. ಪ್ರತಿನಿತ್ಯ ನಾವು ಇದನ್ನು ಉಪಾಸನೆ ಮಾಡೋಣ, ಆವಾಗ ನಿಮಗೆ ಯಾವ ಸರ್ಪಗಳ ಭಯವೂ ಕೂಡ ಬರಲ್ಲ. ಇದು ಕೃಷ್ಣ ಕೊಟ್ಟ ಫಲಶ್ರುತಿ, ಕೃಷ್ಣನೇ ಹೇಳಿದಂತಹ ಫಲಶ್ರುತಿ. ಆದ್ರಿಂದ ಆ ಯಮುನಾ ನದಿಯಿಂದ ಕೃಷ್ಣ ಏನು ಮಾಡಿದ ಕೇಳಿದ್ರೆ, ಅವನನ್ನು ಅಲ್ಲಿಂದ ಕಾಳಿಯನನ್ನು ಕರೆದುಕೊಂಡು ಕಾಳಿಯ ಸೀದಾ ಮುಂದೆ ರಮಣಕ ದ್ವೀಪಕ್ಕೆ ಅಲ್ಲಿಂದ ನಡೆದ. ಮುಂದೆ ಈ ರೀತಿಯಾಗಿ ಮುಂದೆ ಇನ್ನು ಗೋವರ್ಧನವನ್ನು ಎತ್ತುವಂತಹ ಕಥೆ, ಗೋವರ್ಧನ ಪರ್ವತವನ್ನು ಎತ್ತುವಂತಹ ಕಥೆ ಬರ್ತದೆ. ಭಗವಂತ ಗೋವರ್ಧನ ಪರ್ವತವನ್ನು ಎತ್ತಿದ್ದಾನೆ. ಇಂದ್ರನಿಗೆಲ್ಲ ಕೂಡ ಪೂಜೆ ಮಾಡ್ತಾ ಇದ್ರು. ಇಂದ್ರನಿಗೆ ಯಾಕೆ ಪೂಜೆ ಮಾಡ್ತೀರಿ? ಇಂದ್ರಿಗೆ ಅಹಂಕಾರ ಬಂದಿತ್ತು, ಸ್ವಲ್ಪ ನಾನೇ ಮಲೆ ಕೊಡುವ ಅಂತ ಅವನ ಅಹಂಕಾರವನ್ನು ಇಳಿಸ್ಬೇಕು. ಇಂದ್ರನಿಗೆ ಯಾಕೆ ಪೂಜೆ ಮಾಡ್ತೀರಿ? ಮಾಡಬೇಡಿ, ಗೋವುಗಳಿಗೆ ಪೂಜೆ ಮಾಡಿ. ಈ ಗೋವುಗಳ ಪೂಜೆ ಸುರಾದದ್ದೇ ಅಲ್ಲಿಂದ ಕೃಷ್ಣ ಪ್ರಾರಂಭ ಮಾಡಿದ್ ನೋಡಿ. ಗೋವುಗಳ ಪೂಜೆ ಅಲ್ಲಿಂದ ಗೋವುಗಳ ಪೂಜೆ, ಗೋವುಗಳ ಪೂಜೆ ಮಾಡಿ. ಅದನ್ನೇ ಗೋವುಗಳಿಗೆ ಪೂಜೆ ಮಾಡಿದ್ರೆ ಒಳ್ಳೇದಾಗ್ತದೆ. ಗೋಹಿತ, ಗೋಪತಿ, ಗೋಪ್ತ, ಗೋಹಿತ ಅಂತ ಹೇಳ್ತೇವೆ ನಾವು. ಏನು ಗೊತ್ತಾ? ಗೋವುಗಳಿಗೆ ಹಿತ ಮಾಡುವವನು ಭಗವಂತ. ಗೋವುಗಳಿಗೆ ಹಿತ ಮಾಡುವಂತ ನಾವು ಉಪಾಸನೆ ಮಾಡಿದ್ರೆ ಗೋವುಗಳಿಂದ ನಮಗೆ ಹಿತ ಆಗ್ತದೆ. ಗೋವಿಗೆ ಪೂಜೆ ಮಾಡಿ, ಶ್ರೀ ಗೋಹಿತಾಯ ನಮಃ. ಶ್ರೀ ಗೋಪತಿ, ಗೋವುಗಳಿಗೆ ಪತಿ ಯಾರು ಗೊತ್ತಾ? ನಾನೇ. ಗೋವುಗಳಿಗೆ ಪೂಜೆ ಮಾಡಿ, ಗೋವುಗಳಿಗೆ ಪತಿ ಅಂತ ನೀವು ಉಪಾಸನೆ ಮಾಡಿದ್ರೆ ಏನಾಗ್ತದೆ? ನಮಗೂ ಕೂಡ ಒಂದು ಒಳ್ಳೆ, ನಿಮಗೂ ಕೂಡ ಒಳ್ಳೆ ಪತಿತ್ವ ಬರ್ತದೆ, ಒಡೆತನ ಬರ್ತದೆ. ಗೋಪ್ತ್ರ, ಗೋಪ್ತ್ರೇ ನಮಃ. ಗೋವುಗಳ ಮೂಲಕ ನಮ್ಮನ್ನು ರಕ್ಷಣೆ ಮಾಡುವವನು ಭಗವಂತ. ಗೋಪ್ತ್ರೇ ನಮಃ. ನಿಮಗೆ ರಕ್ಷಣೆ ಆಗ್ಬೇಕಲ್ವಾ, ಮಳೆ ಎಲ್ಲ ಬರಬೇಕಲ್ವಾ? ಮಳೆ ಬೆಳೆ ಬರಲಿಕ್ಕೋಸ್ಕರ ನೀವು ಇಂದ್ರನನ್ನು ಪೂಜೆ ಮಾಡುದಿಲ್ಲ? ಗೋವುಗಳಿಗೆ ಪೂಜೆ ಮಾಡಿ, ಮಳೆ ಬರ್ತದೆ. ಯಾಕಂದ್ರೆ ಗೋವುಗಳ ಮೂಲಕ ರಕ್ಷಣೆ ಮಾಡುವವ. ಆದ್ರಿಂದ ಇಂದ್ರನಿಗೆ ಬೇಡ,
ಗೋಗಳಿಗೆಲ್ಲ ಪೂಜೆ ಮಾಡಿ, ಪರ್ವತಗಳಿಗೆಲ್ಲ ಪೂಜೆ ಮಾಡಿ ಅಂತ ಭಗವಂತ ಹೇಳ್ತಾನೆ. ಆವಾಗ ಎಲ್ಲರೂ ಕೂಡ ಕೃಷ್ಣನ ಮಾತಿಗೆ ತಲೆ ಎಲ್ಲ ಆಡಿಸಿದ್ರು, ಆ ರೀತಿಯಾಗಿ ಮಾಡಿದ್ರು, ಆ ರೀತಿಯಾಗಿ ಪೂಜೆ ಮಾಡಿದ್ರು. ಪೂಜೆ ಮಾಡಿದ್ಮೇಲೆ ಇಂದ್ರನಿಗೆ ಏಕ ಸಾನ್ ಸಿಟ್ಟು ಬಂದ, ಸಿಟ್ಟು ಬಂದ ಮೇಲೆ ಧಾರಾಕಾರವಾಗಿ ಮಳೆ ಸುರಿಸಿದ. ಕೃಷ್ಣ ಮಂದರ ಪರ್ವತವನ್ನು ಎತ್ತಿ ಹಿಡಿದ. ಗೋವರ್ಧನ ಚಲೋ ಧರ್ತ್ರೇ ನಮಃ, ಗೋವರ್ಧನ ಮಂದರ ಪರ್ವತವನ್ನು ಎತ್ತಿ ಹಿಡಿದ, ಮಳೆ ಯಾರಿಗೂ ಕೂಡ ಉಪದ್ರ ಬಾರದಂತೆ ಭಗವಂತ ರಕ್ಷಣೆ ಮಾಡಿದ. ರಕ್ಷಣೆ ಮಾಡಿ ಎಲ್ಲರನ್ನು ಕೂಡ ಅಲ್ಲಿ ಕಾಪಾಡಿದ. ಮತ್ತು ಇಂದ್ರನೇ ಬಂದು ಏನು ಮಾಡಿದ, ಅವನನ್ನು ರಕ್ಷಣೆ ಮಾಡಿದ. ಇಂದ್ರನೇ ಬಂದು ಭಗವಂತನಲ್ಲಿ ಕ್ಷಮೆ ಕೇಳಿ ಹೋದ. ಈ ರೀತಿಯಾಗಿ ಆ ಗೋವರ್ಧವನ್ನು ಎತ್ತುವ ಮೂಲಕ ಎಲ್ಲರನ್ನು ರಕ್ಷಣೆ ಮಾಡಿದ. ಮುಂದೆ ಏಕಾದಶಿ ಉಪವಾಸ ಮಾಡಿದ ನಂದಗೋಪ. ಏಕಾದಶಿ ಉಪವಾಸ ಮಾಡಿ ಏನು ಮಾಡಿದ ಕೇಳಿದರೆ, ಮರುದಿವಸ ದ್ವಾದಶಿ, ಆ ದಿವಸ ಬೇಗ ಸ್ನಾನಕ್ಕೆ ಹೋದ. ಸ್ನಾನಕ್ಕೆ ಹೋದಾಗ ವರುಣನ ಭಟರು ಬಂದು ಅವನನ್ನು ಹೇಳ್ಕೊಂಡು ಹೋದರು. ಹೇಳ್ಕೊಂಡು ಹೋಗಿ ಅವನ ಪಾಶದಿಂದ ಹೇಳ್ಕೊಂಡು ಹೋದರು. ಮತ್ತೆ ಭಗವಂತನೇ ನೇರವಾಗಿ ಅಲ್ಲಿಗೆ ಹೋಗಿ, ಕೃಷ್ಣನೇ ಹೋಗಿ ಅಲ್ಲಿಂದ ಹೇಳ್ಕೊಂಡು ಬಂದ. ಇವತ್ತು ದ್ವಾದಶಿ, ಆದ್ರಿಂದ ಬೇಗ ಸ್ನಾನ ಮಾಡಬಹುದು, ಏನು ತಪ್ಪಿಲ್ಲ, ಮಾಡಿದ ತಪ್ಪಿಲ್ಲ. ನೀವು ಕರ್ಕೊಂಡು ಬಂದದ್ದೇ ತಪ್ಪು. ಅವನನ್ನು ನೀವು ಯಾಕೆ ಕರ್ಕೊಂಡು ಬಂದ್ರಿ? ಆ ದಿವಸ ಅವನು ಬೆಳಿಗ್ಗಿನ ಜಾವ 2 ಗಂಟೆ ಹೊತ್ತಿಗೆ ಸ್ನಾನ ಮಾಡ್ಲಿಕ್ಕೆ ಹೋಗಿ ಆಗಿದೆ, 1:30-2 ಗಂಟೆಗೆ ಸ್ನಾನ ಮಾಡ್ಲಿಕ್ಕೆ ಹೋಗಿ ಆಗಿದೆ. ದ್ವಾದಶಿ ಆವತ್ತು ಅವನು ಎಲ್ಲವನ್ನು ಬೇಗ ಮುಗಿಸ್ಬೇಕು, ಮುಗಿಸಿ ಪಾರಣ ಮಾಡಬೇಕವ. ಆ ದಿವಸ ದ್ವಾದಶಿ ಬೇರೆ ಚೂರು ಇರುದು, ತುಂಬ ಇಲ್ಲ. ಅದನ್ನು ಅವನು ಸ್ನಾನ ಮಾಡಿ ತಪ್ಪಲ್ಲ, ನೀವು ಹೇಳ್ಕೊಂಡು ಬಂದದ್ದೇ ತಪ್ಪು. ಆಗ ಅವರೆಲ್ಲ ಕೃಷ್ಣನ ಹತ್ರ ಕ್ಷಮೆ ಕೇಳಿದ್ರು. ಭಗವಂತ ಅವರ ತಪ್ಪನ್ನು ಸಹಿಸಿದ. ಅದನ್ನೇ ಸಹಿಷ್ಣವೇ ನಮಃ. ಭಕ್ತರ ತಪ್ಪನ್ನು ಸಹಿಸುವವ, ಭಕ್ತರು ತಪ್ಪು ಮಾಡಿದ್ರೂ ಕೂಡ ಅವರ ತಪ್ಪನ್ನು ಕ್ಷಮಿಸ್ತಾನೆ ಭಗವಂತ. ಈ ರೀತಿಯಾಗಿ ಅವರ ತಪ್ಪನ್ನು ಕ್ಷಮಿಸಿ ಭಗವಂತ ಏನು ಮಾಡಿದ, ಆ ಇವನನ್ನು ಹೇಳ್ಕೊಂಡು ಇವನನ್ನು ಕರ್ಕೊಂಡು ಬಂದ. ಯಾರನ್ನು? ವರುಣನ ಮೂಲಕ ತನ್ನ ತಂದೆಯನ್ನು ಕರ್ಕೊಂಡು ಬಂದ. ಈ ರೀತಿಯಾಗಿ ಭಗವಂತ ಅವರಿಗೆ ವರುಣನೇ ಅನುಗ್ರಹ ಮಾಡಿದ. ಅನಂತರ ಭಗವಂತನಿಗೆ ಉಪನಯನಾಗಿ ಸಾಂದೀಪಿನಿ ಮುನಿ ಹತ್ರ ವಿದ್ಯಾಭ್ಯಾಸಕ್ಕೆ ಕರ್ಕೊಂಡು ಹೋದ್ರು. ಅಲ್ಲಿ ವಿದ್ಯಾಭ್ಯಾಸ ಮಾಡಿ ಏನು ಮಾಡಿದ್ರು ಕೇಳಿದ್ರೆ, ಅವನ ಮಗ ಸತ್ತೋಗಿದ್ರು. ಸತ್ತೋದಾಗ ಏನು ಗುರುದಕ್ಷಿಣೆ ಏನು ಕೊಡುದು ಕೇಳಿದ್ರೆ, ನನ್ನ ಮಗನನ್ನು ವಾಪಸ್ ತಂದು ಕೊಡು ಕೇಳಿದಾಗ ಭಗವಂತ ಹೋಗಿ ಯಮನ ಹತ್ರ ಇದ್ದ, ಅಲ್ಲೆಲ್ಲ ಸಮುದ್ರಕ್ಕೆ ಹೋಗ್ತಾನೆ, ಅಲ್ಲಿ ಒಬ್ಬನ ಶತ್ರುವನ್ನು ಸಂಹಾರ ಮಾಡಿ ಮತ್ತೆ ಯಮನ ಹತ್ರ ಇರುವ ಮಗನನ್ನು ಭಗವಂತ ಯಮನ ಹತ್ರ ಕೇಳಿ ತಂದು ಕೊಡ್ತಾನೆ. ಯಮನನ್ನು ಕೂಡ ನಿಯಮನ ಮಾಡುವ ಭಗವಂತ. ಯಮ ಅದಕ್ಕೆ ಯಮ ಅಯನಮ, ಯಮನನ್ನು ಕೂಡ ನಿಯಮಿಸುವವನು ಅಂತ ಭಗವಂತನು ಹೇಳ್ತಾರೆ. ಆ ಯಮನನ್ನು ನಿಯಮಿಸಿ ಭಗವಂತ ಆ ಗುರುಗಳ ಮಗನನ್ನು ಕರೆದುಕೊಂಡು ಬಂದ. ಈ ರೀತಿಯಾಗಿ ಭಗವಂತ ಇನ್ನೂ ಬಾಲ್ಯಲೀಲೆಯನ್ನು ತೋರಿಸ್ತಾನೆ. ಆ ಬಾಲ್ಯಲೀಲೆಯನ್ನೆಲ್ಲ ನಾವು ನಾಳೆ ಸೇರಿದಾಗ ನೋಡೋಣ ಅಂತ ಹೇಳ್ತಾ ನಾಳೆ ಸಂಜೆ ಪುನಃ 4:45 ಭೇಟಿಯಾಗೋಣ ಅಂತ ಹೇಳ್ತಾ, ನಾಳೆ ಇಬ್ಬರು ಗುರುಗಳ ಉಪನ್ಯಾಸ ಇದೆ, ಅದರಿಂದ ಈ ದಶಮಸ್ಕಂದ ಮುಗಿಸಿ ಏಕಾದಶ ಸ್ಕಂದ ದ್ವಾದಶ ಸ್ಕಂದ ಮುಗಿಸಬೇಕು. ಅದರಿಂದ ನಾಳೆ ಸಂಜೆ ಪುನಃ 4:45 ಭೇಟಿಯಾಗೋಣ ಅಂತ ಹೇಳ್ತಾ ಶ್ರೀಕೃಷ್ಣಾರ್ಪಣಂ ಅಸ್ತೂ.